ಎಲ್ಲ ಬಂಧು ಮಿತ್ರರನ್ನ ಪ್ರೀತಿಯಿಂದ ಎಲ್ಲ ಬಂಧು ಮಿತ್ರರನ್ನ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ದಯವಿಟ್ಟು ಎಲ್ಲರೂ ಕೂಡ ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಮತ್ತಿಷ್ಟು ಮಾತಿಲ್ಲ ದಯಮಲ್ತದೆ ಈಗಲಗೋಸ್ಕರ ಒಂದು ಯಾತು ಕುರ್ಸಲ್ಲಿ ನಮ್ಮ ಐತ ಮಲ್ತೈತ ದಯಮಲ್ತೈತು ಓಲಗ ಹೊಡ್ಬಂದು ಭಿನ್ನಾಯತೆ ಮಾತ್ರ ದಯವಿಟ್ಟು ಎಲ್ಲರೂ ಕೂಡ ಹೋಗತುಂಡು ಮೂಲಕ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ವಿಘ್ನ ವಿನಾಯಕ ಬಿಡ್ಡ ಬರುವುದು ಆರ್ನ ಆಶೀರ್ವಾದ ಮಾತಂದೆ ಅಪ್ಪ ಉಳ್ಳಾಲ್ತಿನ ಮಟ್ಟೆಯಲ್ಲಿ ಬದಲು ಜೋಗ್ಲಿಂಗ್ಲಾದಪ್ಪ ಉಳ್ಳಾಲ್ತಿನ ಮಟ್ಟೆಲ್ಲ ಪ್ರಸಾದ ಉಡಲ್ಗೆದ್ರೊಂದು ನಮ್ಮ ನೆಂಚಿನ ಸತ್ತುಳು ಮಾತು ದೇವರ ಗಡ್ಡ ಬೋರೊಂದು ಅಗ್ಗ ಕೊರಪನಿಂಚಿನ ಪ್ರಸಾದ ಮುಂಡ ಹೋಗುಂಟ ಒಂದು ಲಿಸ್ಟ್ ರೀತಿಯ ಅಡೆತಡೆ ಅಡ್ಡಿ ಆತಂಕ ಬರಲಿಕ್ಕೆ ವ್ಯಾಪನಂಚಿನ ಆರವಾರ ಆ ದೇವರ ಪಂಪಿನ ಪುರ್ಲಾದಿಗಳ ಪಾತ್ರೊಟ್ಟಿಗೆ ಬತ್ತಿಂಚಿ ಮಾತ ಕಲಾವಿದರಿಗೆ ಈ ಒಂಜಿ ಪುರ್ತುರು ತರತಗ್ಗಾದ ಸೌಮ್ಯ ಸೌಲಭ್ಯದ ಎತ್ಕೊಂಡು ಲೇಸದ ಬಾಯ್ತಿಗೆ ಬೆಚ್ಚಿದೆ ಪಂಚಿನ ಪುರ್ತು ನಮಕ ನಮ್ಮ ಹಿರಿಯಾಕಲೊಂದು ಪುರ್ಲಾರ್ಮದ ಪಾತೆರ ಬಂದು ಕೊಡ್ತಾರೆ ಈ ಹೊನ್ನಗ ಪೆಜ್ಜೆದಿ ಹೊಡೆದುಂಬು ನಮ್ಮನ ಕಾಪನಂಚಿನ ಆ ದೇವರ ನೆನಪಲ್ಲದಲ್ಲ ಆ ದೇವರ ನಮಕ್ ಆಶೀರ್ವಾದ ತರಮಿತ್ತದ ಆಶೀರ್ವಾದ ಮಲ್ತನ ನಮಕ್ ಪೋಪನಂಚಿನ ವೇರಿತ ವಿಘ್ನ ಬಾರದಿಲಕ ಕಾಪು ಆ ದೇವರ ಪಂಪಿನ ಪುರ್ಲಾದಿಗಳ ಪಾತ್ರೊಟ್ಟಿಗೆ ಆ ಪುರ್ಲಾರ್ಮದ ಒಂಜಿ ಪುರ್ಲ ಸುಗ್ಬಿಗೈತೆ ನಮ್ಮ ನಿಖಲದ ಮದುವರೆಗೆ ಈ ಒಂಜಿ ಪುರ್ಲ ಮತ್ತಾರ್ಮಿಗಳ ತಂದಲ್ಲ ನಮ್ಮ ತುಳುನಾಡಿಗೆ ತುವಿನಂಚಿನ ಬಾರಿ ಒಂಜಿ ಪೆರ್ಮೆದ ಕಲಾವಿದರು ಮಾತ್ರ ತಂದೆ ತನ್ನ ತೆಲಿಕೆ ಮೂನಡೊಂದಿಗೆ ಮಾತ್ರ ಉಡಲ್ಗಿಂದಿನಂಚಿನ ವ್ಯಕ್ತಿತ್ವ ನೆಮ್ಮಲ್ ತಾಟಿ ಕೊರದು ಮತ್ತಾರ್ಮಿಗೆ ಎತ್ಕೊಂಡ ದಿನೇಶ್ ಬಳವಾಗ್ ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಮೆ ಸ್ಫುಟೇತ್ ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರೋ ಪ್ರಭೋ. ದೇವರನ್ನು ಸುಗಿತ್ತಿನಂಚಿನ ದಿನೇಶನಗ ಇವಂಜಿ ಪರ್ತರು ಸಂದಾಯತೆ ಮಲ್ತೊಂದು ಇನಿ ತಿಳಿಸು ದುಂಬಾಯ್ತೆ ಕೊನ್ಪುನಂಚಿನ ಬರ್ತು ಅಂಚನೆ ಎಲ್ಲೇಸದು ಬಾರಿ ಪುರ್ಲಾರ್ ಮಾಡಿ ದುಂಬುಕೊಂಡು ದುಂಬು ನಮ್ಮ ಆ ದೇವರನ್ನ ಅಂತಂಡು ಅರ್ನ ಆಶೀರ್ವಾದ ಆಗಿತ್ತು ನಾತ್ ನಮ್ಮ ಹಿರಿಯ ಕಲಾ ಆಶೀರ್ವಾದ ಆಗಿತ್ತು ಹಿರಿಯ ಕಲಾವಿದರ ಆಶೀರ್ವಾದ ಆಗಿತ್ತು ಅಂಚ ನಮ್ಮ ಕರ್ತವ್ಯ ಅಂತ ಮಗ ನಮಕ್ ಇನಿತ ಲೇಸಗು ಅತಿಥಿ ಅಭ್ಯಾಗತರ ಅದರ ಮುಟ್ಟುಗು ಒಟ್ಟಾರ್ಮಿಗೆ ಸೇರಿನಂಚಿನ ಮಮ್ಮಲ್ಲ ಬಿಂದಿರನೆ ಮತ್ತ ಆರ್ಮಿಗೆ ಲೆಪ್ಪನಂಚಿನ ಬರ್ತು ನಿಖಲ ಒಟ್ಟಾರ್ಮಿದ ತಾಟಿದ ಒಟ್ಟಿಗೆ ಎದ್ಕೊಂಡ್ಗ ನಮ್ಮ ಇನಿತ ಈ ಲೇಸದ ಮಮ್ಮಲ್ಲ ಬಿಂದಿರು ಜಗದೀಶ್ ಶೆಟ್ರ್ ನಮ್ಮ ಕಾರ್ಪೊರೇಟರ್ ಆದಿತ್ಯನಾರ ಮಾತ್ರ ತಂದೆ ಬಾರಿ ಒಂಜಿ ಪುರ್ಲಾರ್ಮೆದ ಬಯ್ಯದ ಪುರ್ತುಗು ಒಂಜಾತ ಉಡಲ್ಗು ಗಿಂದುನಂಚಿನ ಕಿಶೋರ್ಜಿ ಅಂಚನೆ ಒಂಜಾತ ಪಿರಾಕದ ಪದ್ಯಗಳನ್ನು ಬಂದ ಉಡಲ್ ಗಿಂದುನಂಚಿನ ಪದಗಾರ ದೇಮ ತಾಟಿಕೊರ ಜಗದೀಶ್ ಶೆಟ್ಟಿ ಅಂಚನೆ ನಮ್ಮೊಟ್ಟುಗುಳ್ಳಿರು ಬುಕ್ಕೊಂಚೆ ಬಿನ್ನಿರು ಗೋಪಾಲಣ್ಣೆ ಧರ್ಮತದ ಪದತ್ತ ಪದಗಾರಿಕೆ ಮಾತ್ರ ತಂದೆ ನಮ್ಮ ಉಡಲಿಡು ಒಂಜಾತ್ ತಿಳಿಕಿ ನಲಿಕೆದ ಕೊಲಿಕೆದ ಪಾತ್ರನ್ನು ಒಂಜಾತ್ ಕಲಾವಿದರಿಗೆ ಬೆರಿ ತಾಂಗು ಕೊರಂದು ನಮ್ಮನ್ನ ಕಾತೊಂಬತ್ತಿನಂಚಿನ ಬಾರಿ ಒಂಜಿ ಪೊರ್ಲಾರ್ಮಿದ ವ್ಯಕ್ತಿತ್ವ ಗೋಪಾಲಣ್ಣೆ ಅಂಚನೆ ನಮ್ಮೊಟ್ಟು ಉಪ್ಪುನಂಚಿನ ಕಲಾವಿದರು ಹಿರಿಯ ಕಲಾವಿದರು ಗೋಪಿನಾಥ್ ಸರ್ ದಮಲ್ತದ ತರಬೇತಿ ಒಳಗಾವಣದ ಭಿನ್ನಾಯ್ತ ಮತದಲ್ಲ ಈ ಒಂಜಿ ಪೊರ್ತು ಮಿತಾಬಿಡು ಒಳಗಾತಿನಂಚಿನ ನಮ್ಮ ಬಿನ್ನೇರಿಗೆ ಒಂಜಿ ಪುರ್ತರು ಸುರ್ಮ ಸಂದಾಯತ ಮಲ್ತೊಂದು ಅಕ್ಲಿನ ನಮ್ಮ ಇನಿತ ಲೇಸ ಗೆತ್ಕೊಂಡೊಂದು ಸುರುಕಾಯಿನ ಈ ಒಂಜಿ ಪುರ್ಲ ಲೇಸ ಸುರುಬ ಹೊಡೆದೊಂದು ನಮ್ಮ ಇನಿತ ಲೇಸದ ಬಗ್ಗೆ ಪಂಪಿನ ನಮ್ಮ ವಿಚಾರ ನಾದಸ್ವರ ಕರೋಕೆ ಪಂಪಿನ ನಮ್ಮ ಒಂಜಿ ತಂಡ ಇತ್ತ ಶುರುವಾದ ಇತ್ತತ್ ಕರಿನ 27 ಆಗಸ್ಟ್ 2024 ಶುರು ಮಲ್ತದ ಸುರುಕು ಒಂತೆ ಜನರದಾದ ಇತ್ತ ಒಂಜಿ ಮಲ್ಲ ಒಂಜಿ ತಂಡನೆ ರಚನೆ ಅವಡೊಂದಾಂಡ ಅವು ಮಾತ್ರನಲ್ಲ ಒಂಜಿ ಸಪೋರ್ಟ್ ಬೊಕ್ಕಲ್ನ ಆಶೀರ್ವಾದ ಆ ಒಂಜಿ ಪೊರ್ತುಡು ಮಾತ್ರನ ಆಶೀರ್ವಾದ ಐತೊಟ್ಟಿಗೆ ಒಂಜಿ ಪ್ರಶ್ನೆ ಕೇಂದ್ರ ಉಂಡು ಯಾನು ತುಳುಟು ಪಾತಿರೋಡ ಕನ್ನಡ ಪಾತಿರೋಡ ಕನ್ನಡ ಬೋಡ ತುಳು ಬೋಡ ಏತು ಜನಕ್ಕೆ ತುಳು ಬೋಡಿ ಜನ ಕನ್ನಡ ಬೋಡದಕ ತುಳು ತಕ್ಕಲ್ ಕೈದಿರ್ ಬಿಡುದಕ ಓಕೆ ರಡ್ಲ ಮಿಕ್ಸ್ ಮಾಡ್ಬೇಕ ದಯಾಗಿ ಬೇಜಾರು ಅನ್ಪು ನನ್ನ ಜಾತೆ ಕೆಲವರು ನಮ್ಮ ತುಳು ತಕ್ಕಲು ಒಂಚೂರು ಸ್ವರದಿಪ್ಪನು ಬಾರಿ ಕಮ್ಮಿ ಎಂಚ ಬನ್ನಗ
ಕನ್ನಡದಾಗ್ಲಿ ಬಂದ ಕನ್ನಡ ಓಡಂದೇ ಬಂದ್ಪೇರು ಬಾಯಿ ನೀಟೆ ಬಂದ್ಪೇರು ಅಕ್ಲಿಗೆ ಬೇರೆ ನಿಷ್ಠಾಂಡ ಪೂರ ರಡ್ಡು ಪಾತ್ರ ಇಜ್ಜಾಕ್ಲಿಗೆ ನಿಕ್ಲಿ ತುದುಪ್ಪರು ದಯಪನಗೆ ಎನ್ನ ಎಕ್ಸ್ಪೀರಿಯನ್ಸ್ ಎನ್ನೊಂಜಿ 17 ವರ್ಷದ ಈ ಮೈಕ್ ಪತ್ತ ಪಾತ್ರನ ಎಕ್ಸ್ಪೀರಿಯನ್ಸ್ ಡ್ಯಾಮ್ ಪನ್ಪಿರಿ ಪೋಯಿನ ಜಾಗೆಡು ನಮ್ಮ ಬೇತೆ ಗಟ್ಟದ ಉರುಡ್ಲಾವಡು ಅಕ್ಲೈಟ್ ವಿಷಯ ಮಲ್ಪೇರು ಕನ್ನಡ ಅಂಡ ಕನ್ನಡನೇ ಅಂತ ಸೊ ದಯಪನಗ ಅಕ್ಲಿಗೆ ಓತೋನು ಇರು ಕೇನೋನು ಇರು ಹಿಂಗೆ ಕನ್ನಡ ಬೋಡು ನಂಗೆ ಕನ್ನಡ ಬೇಕು ನಾನು ಕನ್ನಡದಲ್ಲಿ ಮಾತಾಡ್ತೀನಿ ಒಂದು ಅಂಡ ತುಳುತಕ್ಕಲು ಬೊಡ್ಚಿ ಹಾಕ್ಲಿಗೊಲ್ಲ ಬೇಜಾರ ಪುಣ್ಣದಾದ ನಾನು ನಮಕೊಂಜಿ ಹಿಂಜರಿಕೆ ಮಾತ್ರ ತಂದೆ ಒರಿಯಾಗ ಉಡಲ್ ಬೇನೆ ಮನ್ಪರೆ ನಮಕ್ ಮನಸ್ಸಿಜ್ಜಿ ಅವು ನಮ್ಮ ತುಳುನಾಡ್ದ ಒಂಜಿ ಪೆರ್ಮೆ ದಯಪನಗ ಹಿರಿಯಾಕ್ಲಿ ನಮಕ್ ಕೊರ್ನೆಚ್ಚಿನ ಕಟ್ಟು ದಾಂಟಾಡ ಮಗ ಒರಿಯಾಗ ಉಡಲ್ಗ ಬೇನೆ ಮನ್ಪಡ ನಿನ್ನ ಜೀವನ ಏತುಂಡು ತೂಲ ಒರಿನ ಜೀವನ ತನ್ನಾತಿಗೆ ತೊಟ್ಟಿಗೆ ಪೂಪುಣ್ ಬಂದ್ಮನೆ ಹಿರಿಯಾಕಲ್ನ ಪಾತಿರಗ ತರ ತಗ್ಗ ಒಂದು ಲೇಸಿನ ತುಂಬ ತೆಕ್ಕೊಂಡಲ್ಲ ಮಾತ್ರ ಇಲ್ಲ ಪೊರ್ಲಾರ್ಮಿಂಡು ಪಾತಿರ್ಗ ಬಂದಿರುವಂತಹ ಎಲ್ಲರನ್ನು ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸ ಈ ಒಂದು ವೇದಿಕೆಗೆ ಬರಮಾಡಿಕೊಳ್ಳೋಣ ಸುಜಾತ, ಸ್ಮಿತಾ ಹಾಗೂ ಪಲ್ಲವಿ ಅವರನ್ನ. ಅದಕ್ಕಿಂತ ಮುಂಚೆ ನಮ್ಮ ಜೊತೆ ಒಂದು ಬೆಳಕಿದೆ. ಹಿರಿಯರು ಒಂದು ಕೆಲಸ ಮಾಡೋ ಮುಂಚೆ ಒಂದು ಸುಂದರವಾದ ಬೆಳಕನ್ನು ಬೆಳಗುವಂತ ಹಿರಿಯವರ ಮಾತಿಗೆ ತಲೆಬಾಗುತ್ತಾ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಹಿರಿಯ ನಮ್ಮ ಎಲ್ಲ ಕಲಾವಿದರ ಹಾಗೂ ಅತಿಥಿ ಅಭ್ಯಾಗತರ ಮುಂದೆ ಒಂದು ಸುಂದರ ಬೆಳಕನ್ನ ಬೆಳಗೋ ಹೊತ್ತು ಅಂಚನೆ ನಿಗಲ ಮಾತ್ರ ಮೋಕೆ ಆಶೀರ್ವಾದೊಟ್ಟಿಗೆ ಹಿರಿಯಕ್ಕಲ ಪಾತ್ರೆಗೆ ತೆರೆದಾಗ ಒಂದು ನಮ್ಮ ಇನ್ನಿತ ಲೇಸದ ಮಾತ ಇನಿ ಲೇಸ್ ಉಂಡಾವಡೋದನ್ನ ಇರು ಪೂರ ಆಯ್ತು ಬೆರಿತಾಂಗ ಕುರಿಯರು ಮಾತಲ್ಲ ಒಟ್ಟು ಆರ್ಮೆಡ್ ಸೇರಿದ ಪುರ್ಲ ಬುಲ್ಪನ್ನು ಉಂಡು ಮನ್ಪುಡೋದು ಭಿನ್ನ ಆಯ್ತ ಮತ್ತು ಅರ್ಲಿನ ಬುಲ್ಪು ಎಂಚ ಕತ್ತಲಿನ ಮಾಜಾದು ಪುರ್ಲ ಬುಲ್ಪನ್ನು ತಾದಿನ ತೋಜಾದು ಕೊರ್ಪುಡು ಅಂಚಿನ ಬುಲ್ಪು ನಮ್ಮ ಉಡಲ್ ಅರ್ಲಾಡು ನಮ್ಮ ಕಲೆಟ್ ಅರ್ಲಾಡು ಪನ್ಪಿನ ಹಿರಿಯ ದೇವರನ ಆಶೀರ್ವಾದೊಟ್ಟಿಗೆ ಅರಳಿದ ಬೆಳಕು ಹೇಗೆ ಕತ್ತಲೆಯನ್ನ ದೂರ ಮಾಡಿ ನಮಗೆ ಮುಂದಕ್ಕೆ ಹೋಗ್ಲಿಕ್ಕೆ ದಾರಿಯನ್ನ ಮಾಡಿಕೊಡುತ್ತೋ ಅಂತಹ ಬೆಳಕು ಎಲ್ಲರ ಮನಸ್ಸಲ್ಲಿ ಜ್ಞಾನದ ಬೆಳಕಾಗಿ ಕಲಾವಿದರ ಬೆಳಕಾಗಿ ಕಲೆಯ ಬೆಳಕಾಗಿ ಬೆಳಗಲಿ ಅನ್ನೋ ಪ್ರೀತಿಯ ಮಾತನ್ನು ಎಲ್ಲ ಹಿರಿಯರು ಒಟ್ಟಾಗಿ ಸೇರಿ ಕೈ ಮಿಲಾಯಿಸಿ ಒಂದು ಸುಂದರವಾದ ಬೆಳಕನ್ನ ಬೆಳಗಿಸಬೇಕಾಗಿ ಹಿರಿಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಸತೋಮ ಸದ್ಗಮಯ ತಮ್ಮ ಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ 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 ಓಂ. ಬೆಳಕು ಬೆಳಗಿದ ಬೆಳಕು ಎಲ್ಲರ ಮನಸ್ಸಲ್ಲಿ ಒಂದು ಒಳ್ಳೆಯ ಬೆಳಕಾಗಿ ಬೆಳಗಲಿ, ಪ್ರೀತಿಯ ಮಾತಾಗಿ ಉಳಿಯಲಿ ಅಂತ ಹೇಳ್ತಾ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ತಮ್ಮೆಲ್ಲರ ಪ್ರೀತಿಯೊಂದಿಗೆ ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಅರಳಿದ ಬೆಳಕು ಎಲ್ಲರ ಮನಸ್ಸಲ್ಲಿ ಒಂದು ಒಳ್ಳೆಯ ಪ್ರೀತಿಯನ್ನು ಒಂದು ಒಳ್ಳೆಯ ಕಲೆಯನ್ನು ಉಂಟು ಮಾಡಲಿ ಅನ್ನೋ ದೇವರ ಮಾತುಗಳೊಂದಿಗೆ ಈ ಒಂದು ಹೊತ್ತಿನಲ್ಲಿ ಈ ಬೆಳಕಿಗೆ ತಲೆಬಾಗಿಸಿದ ನಾದಸ್ವರ ಕರೋಕೆ ಅನ್ನೋ ನಮ್ಮ ತಂಡ ಈ ಹೊಸದಾದ ಹೆಜ್ಜೆಯನ್ನು ಇಡ್ತಾ ಇದೆ. ಇಲ್ಲಿ ತುಂಬ ಕಲಾವಿದರು ತಮ್ಮ ಕಲೆಯನ್ನು ಮುಂದಕ್ಕೆ ಇಡುವಂತಹ ಒಂದು ಪ್ರಕ್ರಿಯೆ ಮಾತ್ರವಲ್ಲದೆ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮುಂದಕ್ಕೆ ಹೋಗುವಂತಹ ಕ್ರಿಯೆಗೆ ಹೆಜ್ಜೆ ಇಡುವಂಥ ಹೊತ್ತು. ವಿಶೇಷ ಅಂದರೆ ಇಲ್ಲಿ ವೇದಿಕೆ ಹತ್ತಿ ಹಾಡು ಹಾಡಲಿಕ್ಕೆ ಯಾರಿಗೆಲ್ಲ ಭಯ ಇರುತ್ತೋ ಆ ಭಯವನ್ನು ದೂರ ಮಾಡುವಂತಹ ಒಂದು ಅದ್ಭುತವಾದ ವೇದಿಕೆಯನ್ನು ಆರಾಮವಾಗಿ ಉಪಯೋಗ ಮಾಡಿಕೊಳ್ಳಿ. ಆ ವೇದಿಕೆಯಲ್ಲಿ ನಿಮ್ಮ ಹಾಡನ್ನು ಅಂಜಿಕೆ ಇಲ್ಲದೆ ಪರಮಾತ್ಮನ ನೆನೆಸಿಕೊಂಡು ಸುಂದರವಾಗಿ ಹಾಡಿ, ಯಾವುದೋ ಒಂದು ಭಯವಿಲ್ಲದೆ ಮನಸ್ಸಿನಿಂದ ಹಾಡಿ, ಹೃದಯದಿಂದ ಹಾಡಿ, ಎದುರಿರುವಂತಹ ಎಲ್ಲ ಕಲಾವಿದರಿಗೆ ಹಾಗೂ ಜನರ ಮನಸ್ಸನ್ನ ಗೆಲ್ಲಿಂದ ಹೇಳ್ತಾ ಆ ಒಂದು ಬೆಳಕಿಗೆ ಈ ಹೊತ್ತಿನಲ್ಲಿ ತಲೆಬಾಗ್ತಾ ಇದ್ದೀವಿ. ಸೊ ನೀತಿ ಎತ್ಕೊಂಡು ನಮ್ಮ ತುಳುನಾಡದ ಸಂಸ್ಕೃತಿ ಪೂಪದ ಮಾನಾದಿಗೆ ಒಂದು ಬುಡ್ಗೆ ಒಂದು ಪುರ್ಲ ಪೂ ಕೊರ್ದು ಅಕ್ಲಿಗೆ ಎತ್ಕೊಂಡೊಡಿಗೆ ಒಂದು ನಮ್ಮ ಹಿರಿಯ ಅಕ್ಕಲ್ ನಮಗೆ ಕಟ್ಟು ಕೊಡ್ತೀನಿ ಚಿನ್ನ ಕಟ್ಟು ಅಂದ್ರೆ ಬಂದಿರುವಂತಹ ಅತಿಥಿ ಅಭ್ಯರ್ಥಿಗಳಿಗೆ ಹೂವನ್ನ ನೀಡಿ ಅವರನ್ನ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸುವುದು ನಮ್ಮ ಈ ಕಾರ್ಯಕ್ರಮದ ಕರ್ತವ್ಯ. ನಮ್ಮ ಹಿರಿಯರು ನಮಗೆ ಕೊಟ್ಟಂತಹ ಒಂದು ಮಾತು. ಆ ಮಾತಿನ ಪ್ರಕಾರ ವೇದಿಕೆಯಲ್ಲಿರುವಂತಹ ನಮ್ಮ ಇವತ್ತಿನ ಮುಖ್ಯ ಅತಿಥಿಯಾಗಿರುವಂತಹ ಜಗದೀಶ್ ಅವರನ್ನ ವೇದಿಕೆಗೆ ಸ್ವಾಗತಿಸಿಕೊಂಡು ಅವರ ಒಂದು ಆಶೀರ್ವಾದದೊಂದಿಗೆ ಅವರಿಗೆ ಮೊದಲ ಹೂವನ್ನ ನೀಡ್ತಾ ಇದ್ದೇವೆ. ಈ ಹೂವನ್ನ ನೀಡಲಿಕ್ಕೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ರೇಖಾ ಅವರದ ಬಿಟ್ಟು ವೇದಿಕೆಗೆ ಬಂದು ಜಗದೀಶ್ ಅವರನ್ನ ಸ್ವಾಗತಿಸಬೇಕಾಗಿ ವಿನಿಸಿಕೊಳ್ತಾ ಇದ್ದೇನೆ. ಜಗದೀಶ್ ಅವರು ತುಂಬಾ ಜನರಿಗೆ ಗೊತ್ತಿರಬಹುದು. ಜಗದೀಶ್ ಅವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು ಮಾತ್ರವಲ್ಲದೆ ಅವರ ಬಗ್ಗೆ ಒಂದು ಸಣ್ಣ ವಿಚಾರವನ್ನು ಸ್ವಲ್ಪ ಹೊತ್ತಲ್ಲಿ ಇಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಜೊತೆ ಶೈಲಾ ಭಂಡಾರಿ ಅವರಿದ್ದಾರೆ. ಅವರು ಗೋಪಾಲ್ ಸರ್ ಅವರನ್ನ ಸ್ವಾಗತಿಸಬೇಕಾಗಿ ವಿನಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಚಪ್ಪಾಳೆ ಕೊಡಿ. ಹಾಗೇನೆ ನಮ್ಮ ಜೊತೆ ಗೋಪಿನಾಥ್ ಸರ್ ಇದ್ದಾರೆ. ಅವರನ್ನು ಕೂಡ ಸ್ವಾಗತಿಸಬೇಕಾಗಿ ವಿನಿಸಿಕೊಳ್ತಾ ಇದ್ದೇನೆ. ಸೊ ಅಂಚನ ಮಟ್ಟಿಗೆ ಬರುತ್ತೆ ನೀವು ಅರೆಲ್ಲ ಇನ್ನಿತಲ್ಲಿ ಸಿಗೆತ್ಕೊಂಡು ಅವರಿಗೆ ಸಂಧ್ಯಾಕ ಮೂಕೆದ ಒಂಜಿ ಪೂಪೊಟ್ಟಿಗೆ ಎತ್ಕೊಂಡು ಭಿನ್ನಾಯ್ತ ಮತ್ತೊಂದು ನಮ್ಮ ಗುಂಪಿನಂಚಿನ ಜಗ್ಗಣ್ಣೆ ನಿಗಲಿ ಮಾತ್ರ ಗೊತ್ತಿತ್ತಿಲಕ್ಕ ಇನ್ನೀ ಅತಿಥಿ ಗಣ್ಯರಾದ ಬತ್ತಪ್ಪೇರು ಅಂಡ KSK ನಮ್ಮ ಕುಡ್ಲದ ಸಿಂಗಿಂಗ್ದ ಒಂಜಿ ಮಲ್ಲ ಮಂಡಲ್ಪುರ ಒಟ್ಟಾಪಿನಲ್ಪ 6 ಅಕ್ಲಿನ
ಒಂದು ತೂವನ್ನಂಚಿನ ಅಧ್ಯಕ್ಷರಾದಿತ್ತಿನಾರು ಮಾತ್ರ ತಂದೆ ಸುಮಾರು ಕಜ್ಜನ್ ಮಂತಿನಾರು ಪದ ಪನ್ಪಿನಕ್ಲು ಮಾತ್ರ ನಮ್ಮ ಸಮಾಜಗೋಸ್ಕರ ಒಂದು ಜಾತ ಕಜ್ಜನ್ಲ ಮಲ್ತು ಕೊರ್ಪ ಬಂದು ತೋಜಾದು ಕೊಡ್ತಿನಾರು ನಮ್ಮ ಜಗಣ್ಣದ ಮತ್ತೆ ಆದಿಕೂರ್ಲೆ ಜಗದೀಶ್ ಅಣ್ಣಗ ಯಾರು ಮೋಕಿರ ಜಗ್ಗನಲ್ಲಿ ಪನ್ನಗ ಎನ್ನೆಲ್ಲ ಅವ್ರನ್ನ ಬಾಂಧವ್ಯ ಇತ್ತದ ಕರಿ ನೊಂಜಿ 10-12 ವರ್ಷದ ದುಮ್ಮುದ ಪನಗ ಅನೇಕ ಕಾರ್ಯಕ್ರಮಗಳು ನಮ್ಮ ಒಟ್ಟಾದ ಸೇರಿದಿನ ನಾವು ಅಂಚನೆ ಗೋಪಾಲನ ಮುಟ್ಟುಗುಳ್ಳಿರು ಸುಮಾರು ವಿಚಾರೋಡು ಅರಿನ ತೂತಿನ ಬೇತೆ ಬೇತೆ ನೆಟ್ಟು ತೋತಿ ನಾವು ಇನ್ನಿತ ದಿನ ಅರೆ ನಮ್ಮ ಮತ್ತಾರು ಮಾಡಿನಿ ಹೊಸ ಒಂಜಿ ವಿಷಯ ನೆಟ್ಟು ತಗೊಂಡಲ್ಲ ಬಾರಿ ಖುಷಿ ಆಗೋಣ ಮೂಲ ತೋನಾಗ ಗೋಪಾಲನ ಮತ್ತೆ ತಗೊಂಡು ಭಿನ್ನಾಯ್ತ ಬಂದಿಲ್ಲ ಅಂಚನೆ ಗೋಪಿನಾಥ್ ಸರ್ ಅಂಚನೆ ಭರತನೆ ನಮ್ಮ ಮೊಟ್ಟಗುಳ್ಳರು ಇನ್ನಿತ ದಿನ ಅಕಲ ಮೋಕೆ ಅಕಲ ಶಿವದ ನಮ್ಮ ಇನ್ನಿತ ಲೇಸನ್ ದುಂಬಾಯ್ತೆ ಕೊನಪನಂಚನೆ ಬರ್ತು ಖುಷಿ ಬೊಕ ಸಂತೋಷ ಲೇಸ ದುಂಬಾಯ್ತೆ ಕೊನಪನಂಚನೆ ಪಡ್ತರು ಮತ್ತೆ ಇಷ್ಟು ಮಾತ್ರೆಲ್ಲ ಮೂಕೆ ಎಳೆದುಕೊಂಡು ಮೂಡಾಗಿಟ್ಟರ್ದು ಬಡ್ಡಾಯ ಕಡಲ ಮುಟ ತೆಂಕಾಯಿ ರಾಮೇಶ್ವರದ ಬಡಕಾಯಿ ನೀಲೇಶ್ವರ ಮುಟ ಬಸರ ನಂಚಿನ ಪುರ್ಲ ಪುಲಿಕದ ಪರಶುರಾಮ ಸೃಷ್ಟಿದ ಕಡಲ ಭರಿತ ಶ್ವೇತ ನಡುತ್ತ ನಾಗ ನಡುತ್ತ ಸರ್ಪ ಚಡತ ಪಂಚವಣದ ಪಂಚವಮಿದ ಅಂಕ ನೆತ್ತಿರದ ತಂಕಶನುಂಡಾದ ಕೋಟಿ ಚಿನ್ನೇರು ಬ್ರಹ್ಮ ಬೈದ್ಗೊಂಡ ಚಿನ್ನ ಪುಣ್ಯಭೂಮಿದ ಮಾತಾ ತುಳ್ಳಪೆ ಜೋಕು ಮೋಕ್ತು ನಮಗೆ ವೀಚೆ ಪ್ರತೀಶ್ ಗೌರೀಶ್ ಅಡ್ಡಾನೀಟ ಊರೊಂದು ಸೌಮ್ಯ ಸಂದಾಯತ ಮತ್ತೊಂದು ಪುರ್ಲ ಪುಲಿಕದ ಎನಿತಲೇಸ್ ನಾದ ಸ್ವರ ಕರೋಕೆ ನಮ್ಮ ಈ ತಂಡುಗ ಈ ಒಂದು ಲೇಸಗ ನಿಖಿಲ್ ಮಾತೆರೆಲ್ಲ ತರ ತಗ್ಗಾದ ಪ್ರೀ ಬಗ್ಗಾದ ಇಡಮಂತ ಎತ್ಕೊಂಡಲ್ಲ ಲೇಸ ದುಂಬಾಯ್ತಿಗೆ ಬಜ್ಜಿ ದೀಪನಂಚನ ಪೊರ್ತು ಒಂಜಿ ಪುರ್ಲಾರ್ಮದ ಒಂಜಿ ಪ್ರಾರ್ಥನಾ ಗೀತೆಗೆ ನಮ್ಮ ಕೆಬಿ ಅಪ್ಪನಂಚನ ಪೊರ್ತು ನಿಖಿಲ ತಾಟಿದೊಟ್ಟಿಗೆ ಈ ಒಂಜಿ ಮತ್ತಾರ್ಮಿಗೆ ಎತ್ಕೊಂಡ ಸುಜಾತ ಸ್ಮಿತಾ ಅಂಚನೆ ಪಲ್ಲವಿ ಗೆಲುವಾಗಿ ಬಾ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ ಗುರುಕುಲಕ್ಕೆ ವರವಾಗಿ ಗುರಿತೋರೋ ಗುರುವಾಗಿ ಹೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ ಕ್ಷಣ ಕ್ಷಣವು ನಮಗಾಗಿ ನೆರವಾಗು ಬೆಳಗಾಗಿ ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ ಕ್ಷಣ ಕ್ಷಣವು ನಮಗಾಗಿ ನೆರವಾಗು ಬೆಳಗಾಗಿ ಕೈಯಲ್ಲಿ ನಮ್ಮಲ್ಲಿ ಗತಿ ನೀನೇ ಆದಿಯಲ್ಲಿ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ ಸುಮ್ಮಳು ಮತ್ತೊಟ್ಟಿಗೆ ಇಳಿತ ಲೆಸದ ಒಂಜಿ ಚೀಪನ್ನು ಪಟ್ಟಣಂಚಿನ ಪಡ್ತು ಆ ಚೀಪನ್ನು ನಮ್ಮ ನಿಗ್ಲ ದುಂಬ ದೀಪನಂಚಿನ ಪಡ್ತು ಆ ಚೀಪಿ ಬನ್ನಗ ದುಂಬು ನಮ್ಮ ಎಡ್ಡೆದಲ್ಲ ಕಜ್ಜ ಮನಪನಾಗ ನಮ್ಮ ಹಿರಿಯಕ್ಕೆ ನಮ್ಮ ಬಾಯಿಗೊಂದು ಸಕ್ಕರೆನೋ ಬೆಲ್ಲನು ಪಡೆದು ಬಲೆ ಖುಷಿಯಾದಪ್ಪು ಈ ಚೀಪದ ದಿನ ಮಾತ ನಿನ್ನ ಬಾಯಿ ಚೀಪೆ ಅದು ಪಡು ನಿನ್ನ ಉಡಲ್ ಚೀಪೆ ಅದು ಪಡು ಹಿರಿಯಕ್ಕಲ್ಲ ಒಂಜಿ ಪಾತೆರ ಇತ್ತನು ಅಂಚೆ ನಮಕ್ ಆ ಒಂಜಿ ಪಾತೆರಗ ಇತ್ತದ ಕಾಲೋಡು ಕೇಕ್ ಪನ್ಪಿನ ಪುಸತ್ತು ಬೈದನು ಆ ಕೇಕ್ನ ನಮ್ಮ ಐತೆ ತುಂಡು ಮಲ್ತದು ಪರಸ್ಪರ ಖುಷೀಟ್ ಪಟ್ಟೊನ್ಗ ಪನ್ಪಿನ ಪುರ್ಲಾದಿಗೆ ದೊಟ್ಟಿಗೆ ದಯವಂತದ ಆ ಮೋಕ್ಯದ ಕೇಕ್ನ ನಮ್ಮ ದುಂಬಾಯ್ತಿಗೆ ನಮ್ಮ ಅವನ ತುಂಡು ಮಲ್ತದು ಮೋಕೆಡು ಪಟ್ಟೊಂದು ಖುಷಿನ ಖುಷಿಟ್ಟು ಗಡಪಗ ಪನ್ಪಿನ ಸಂಭ್ರಮದ ಈ ಒಂಜಿ ಪೊರ್ತು ನಾದಸ್ವರ ಕರೋಕೆ ಪನ್ಪಿನ ನಮ್ಮ ತಂಡ ಈ ಒಂಜಿ ಪೊರ್ತುಕೊಂಡು ಸುಮಾರು ಜನ ಮಲ್ಪ ಬೈದಾರೆ ಮಾತಿರ ನಾತ್ ಪುರ್ತರು ಅಂತ ಬದ ಸೇರಿನಂಚಿನ ಪೊರ್ತು ಮಾತಿರ್ಲ ಇನ್ನಿದ ದಿನ ಖುಷಿಟ್ಟು ಸಂತೋಷದ ಸಮಯ ಗಡಪಗ ಬಂದ ಭಿನ್ನಾಯ್ತು ಮತ್ತೊಂದು ಅಂಚನೆ ಖುಷಿ ಸಂತೋಷ ಉಪ್ಪನಂಚಿನ ಗಳಿಗೆ ನಮ್ಮ ಲೇಸಲು ಖುಷಿಟ್ಟು ಪೋಡು ಬಂದಾಗ ತೇಲ್ತಂದು ಪೋಡಿಗೆ ನಾವು ಯಾವುದೇ ಕಾರ್ಯಕ್ರಮ ಆಗಲಿ ಎಲ್ಲೋ ಹೋಗಲಿ ಮುಖದಲ್ಲಿ ಒಂದು ಪ್ರೀತಿಯ ನಗು ಹಾಗೇನೆ ಒಂದಷ್ಟು ಮುದ್ದಾದ ಮುತ್ತಿನಂತಹ ಮಾತುಗಳಿದ್ರೆ ನಮ್ಮನ್ನ ಎಲ್ಲರೂ ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾರೆ. ಅವು ನಾವು ಇಂಚಿನ ಮಾರೆ ಮೋನ ಅಂಚದೀತಿ ಇಂಚಿನ ಸ್ವಲ್ಪ ನಮ್ಮಲ್ಲಿ ಮಾತಾಡಲಿಕ್ಕೆ ಸ್ವಲ್ಪ ದೂರ ಇರ್ತಾರೆ. ನಾವು ನಗ್ತಾ ಇದ್ರೆ ಖುಷಿಯಾಗಿದ್ರೆ ನಮ್ಮನ್ನ ಏತಂಜ ಪೊರ್ಲ ಮೋನತ ಇಂಚ ಗಲ್ಕಡುಲ್ಲಿರದ ಅಂತಹ ಮಾತುಗಳು ಅಂತಹ ಒಂದು ನಮ್ಮ ಒಂದು ಏನು
ಕ್ಯಾರೆಕ್ಟ್ರು ಅಲ್ಲೇ ಡಿಫ್ಲೆಕ್ಟ್ ಆಗ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ನಗ್ತಾ ಇರಿ, ಖುಷಿಯಾಗಿರಿ, ತಮ್ಮ ಒಂದು ಸುಂದರವಾದ ನಗುವಿನೊಂದಿಗೆ ಎಲ್ಲರ ಮನಸ್ಸನ್ನು ಗೆಲ್ಲಿ ಅಂತ ಹೇಳ್ತಾ ಈ ಒಂದು ಖುಷಿ ನಾದಸ್ವರ ಅವರ ಮೊದಲ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲರೂ ಕೂಡ ಸ್ವಾಗತಿಸಿಕೊಂಡು ಎಲ್ಲರೂ ಕೂಡ ಹಿರಿಯರೆಲ್ಲ ಮುಂದಕ್ಕೆ ಬಂದು ಹಾಗೆ ನಮ್ಮ ಅತಿಥಿ ಅಭ್ಯರ್ಥಿಗಳೊಂದಿಗೆ ಈ ಒಂದು ಸುಂದರವಾದ ಕಾರ್ಯಕ್ರಮನ ಸಂಭ್ರಮದಿಂದ ಆಚರಿಸುವಂತ ಹೊತ್ತು ದಯವಿಟ್ಟು ಎಲ್ಲರೂ ಕೂಡ ವೇದಿಕೆಗೆ ಬರಬೇಕಾಗಿ ಅನಿಸಿಕೊಳ್ತಾನೆ. ಬಲೆ ಮಾತೆಲ್ಲ ಒಟ್ಟಿಗೆ ಸೇರ್ಗ ದಯಪನಗೊಂದು ಚೀಪದ ಪುರ್ತು ಮಾತೆಲ್ಲ ಏನತ್ತ ದುಂಬಾಗ ಬಲೆ ಪಿರಾಡುಂತು ಚೊಂಚೂರು ದುಂಬಾಗ ಬಲೆ ನಾವು ಮಾತೆಲ್ಲ ಎಲ್ಲರೂ ಕೂಡ ದಯವಿಟ್ಟು ಮುಂದಕ್ಕೆ ಬರಬೇಕಾಗಿ ಅನಿಸಿಕೊಳ್ತಾನೆ. ಎಲ್ಲರೂ congratulations and congratulations Nadaswara Karaoke. The music brings human together. The Nadaswara. ಇಪ್ಪತ್ತೈದು ಆಗಸ್ಟ್ 2021 ಆರಂಭವಾದ ಈ ಒಂದು ಸುಂದರವಾದ ತಂಡ ಈ ಒಂದು ಹೆಸರಲ್ಲಿ ಅಲ್ಪ ಸ್ವಲ್ಪ ಜನ ಈಗ ತುಂಬಾ ಚೆನ್ನಾಗಿ ಸೇರಿರಬಹುದು. ಈ ಒಂದು ಕ್ಷಣ ನಾದಸ್ವರ ಮ್ಯೂಸಿಕ್ ಬ್ರಿಂಗ್ಸ್ ಹ್ಯೂಮನ್ ಟುಗೆದರ್ ಅಂದರೆ ಒಂದು ಸಂಗೀತ ಜನರನ್ನ ಒಟ್ಟಾಗಿ ಸೇರಿಸುತ್ತದೆ ಅನ್ನೋ ಒಂದು ಮಾನಸಿಕತೆಗೆ ತನ್ನ ಮೊದಲ ಕಾರ್ಯಕ್ರಮವನ್ನು ಆರಂಭಿಸಬಹುದು. ಇದರಲ್ಲಿ ತಾವು ಅಂಜಿಕೆಯಿಲ್ಲದೆ ಅಡಿತರಗಳಿಗೆ ಸುಂದರವಾಗಿ ತಮ್ಮ ಹಾಡನ್ನ ನಮ್ಮ ಮುಂದೆ ಇಡಬಹುದು. ಈ ಕ್ಷಣಕ್ಕೆ ತಮ್ಮ ಸಾಕ್ಷಿಯಾಗಿದೆ ಎಂದು ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್, ಶುಭಾಶಯಗಳು ಹಾಗೂ ಶುಭಾಶಯಗಳು ಎಲ್ಲರಿಗೂ ಕೂಡ. ಮಾತುಗಳನ್ನು ಆಲಿಸುವಂತ ಹೊತ್ತು ಕರ್ಣಕಮಲಗಳು ಅರಳಿಸಿ ಕೇಳುವಂತಹ ಮಾತುಗಳಾಗಿರಬೇಕು. ಅರಳಿಸಿ ಕೇಳುವಂತಹ ಮಾತುಗಳಾಗಿರಬೇಕು. ಮನಸ್ಸಿನೊಳಗಡೆ ಬೇರೂರಿ ಕೂತುವಂತಹ ಒಂದು ಮಾತಾಗಿರಬೇಕು. ಅಂತಹ ಮಾತುಗಳಿಗೆ ನಮ್ಮ ಕರ್ಣಕಮಲಗಳು ಅರಳಲಿ ಅಂತ ಹೇಳ್ತಾ ಮೊದಲ ಸ್ವೀಟ್ ಅಂಡ್ ಬ್ಯೂಟಿಫುಲ್ ಆದ ಮಾತುಗಳಿಗೆ ನಾವು ಕಿವಿಯಾಗುವಂತಹ ಹೊತ್ತು ದಯವಿಟ್ಟು ಚಪ್ಪಾಳೆ ಕೊಡಿ ಜೋರಾಗಿ ನಿಮ್ಮ ನೆಚ್ಚಿನ ಇವತ್ತಿನ ಅತಿಥಿ ಅಭ್ಯರ್ಥಿರಾದಂತಹ ಗೋಪಾಲಕೃಷ್ಣ ಅವರ ಮುದ್ದಾದ ಮಾತುಗಳನ್ನು ಆಲಿಸುವಂತಹ ಹೊತ್ತು. ಮಾತೆರೆಗಳ ನಮಸ್ಕಾರ. ನಮ್ಮ ಇನಿ ನಾದಸ್ವರ ಕರೋಕೆ ನೆತ್ತ ಮ್ಯೂಸಿಕಲ್ ಇವೆಂಟ್ ಫಸ್ಟ್ ಮ್ಯೂಸಿಕಲ್ ಇವೆಂಟ್ ಮ್ಯೂಸಿಕ್ ಏಪಲ ಒಂದು ಒಪ್ಪುಂಡು ಮೂಲೆ ಪ್ರಾಕ್ಟೀಸ್ ಮೂಲ ಒಂದು ಒಪ್ಪುಂಡು ಇನ್ನು ಫಸ್ಟ್ ಇವೆಂಟ್ಗೆ ಸುರುಕಾದ ಶುಭ ಕೋರುವೇನು ಬೊಕ ನಮ್ಮ MC ಎಕಡೆ ಪಂಡಿರು ತುಳುಟು ಪಾತ್ರಡ ಕನ್ನಡ ಪಾತ್ರಡ ಅಂದ್ ನೆತ್ತ ಬಗ್ಗೆ ಒಂಜಿ ಚೂರು ಸ್ಟಾರ್ಟ್ ಆಂಡ್ ಬಕ್ಕ ಎಂಕಲ ದಯಪಂಡ ತುಳುನಾಡು ವಾ ಊರು ತಕ್ಕಲು ಬತ್ತಂಡಲ್ಲ ಬದುಕುವೇರು ಪನ್ಪಿನ ದಯಪಂಡ ನಮ್ಮ ಅಕ್ಕನ ಲ್ಯಾಂಗ್ವೇಜಿಗೆ ಸೆಟ್ ಅಪ್ಪ ನಮ್ಮ ಏಪಲ ತುಳು ಲ್ಯಾಂಗ್ವೇಜ್ ಅಕ್ಲೆಗೆ ಫೋರ್ಸ್ ಮಲ್ಪುಜ ಅಂಡ್ ಅಕ್ಕುಲ್ ಕಲ್ಪುವೇರು ಬಟ್ ನಮ್ಮ ಕಲ್ಪುಜ ಇವನ್ ನಮ್ಮ ಕ್ರಿಶ್ಚಿಯನ್ ಭಾಷೆಲ್ಲ ಮೂಲ ಪಾತಿರುವ ಬೇರೆ ಭಾಷೆಲ್ಲ ಪಾತಿರುವ ಹಿಂದಿ ಇಂಗ್ಲೀಷ್ ಗೊತ್ತಿದ್ದಿಂದ ಅಂಡಲ್ಲ ಸಬ್ಜೆಕ್ಟ್ಗೆ ಪೋಪ ಅಕ್ಲೆಗೆ ಮ್ಯಾಟ್ರ್ ಪನ್ಪ ಅಂದೈತೆ ನಮ್ಮ ಪದ್ಯ ಬನ್ನಗಲ ಮಾತ ಲ್ಯಾಂಗ್ವೇಜ್ ಪದ್ಯ ಬಂದರೆ ಟ್ರೈ ಮಲ್ಪ ಅಂಡ ಆರು ಪನ್ನೆಟ್ಟೊಂಜಿ ತಾತ್ಪರ್ಯ ಉಂಡು ನಮ್ಮ ಕನ್ನಡದಕ್ಲೆಗೆ ನಮ್ಮ ತುಳು ಲ್ಯಾಂಗ್ವೇಜ್ ಸಬ್ಜೆಕ್ಟ್ ನಮ್ಮಲ್ಲ ಕಲ್ಪವಡು ಅವು ಬಾರಿ ಪೊರ್ಲದ ಲ್ಯಾಂಗ್ವೇಜ್ ಬತ್ತಿನಕ್ಕಳು ಮಾತಾಡಲ ಪನ್ಪೇರು ಎಡ್ಡೆ ಲ್ಯಾಂಗ್ವೇಜ್ ಬಂದದ್ದು ನಮ್ಮ ಕಲ್ಪವಡು ನಮ್ಮ ರಡ್ಡು ಜನ ಕನ್ನಡದಕ್ಕಲು ಇತ್ತಂಡ ಪ್ರೋಗ್ರಾಮು ಎನ್ಪಜಂತ ಪ್ರೋಗ್ರಾಮನ್ನು ಕನ್ನಡದ ಎತ್ತಂಡ ತುಳು ತಕ್ಕಲು ಬೊಕ ನಮ್ಮ ತುಳುನಾಡು ಆವಡು ಅಂತ ಪನ್ಪ ನಮ್ಮನ್ನೇ ಬಾಕಿದಕ್ಲೆ ದೆತ್ತೊಂದು ಅಕ್ಲೆ ಕಲ್ಪೈರ ರೆಡಿ ಇಜ್ಜಿಂದ ಅಂಡ ನಮ್ಮ ಕನ್ನಡಗೂ ಸೇರುವ ಕನ್ನಡ ನಮ್ಮ ರಾಜ್ಯ ಭಾಷೆ ರಾಷ್ಟ್ರ ಭಾಷೆ ಹಿಂದಿ ಅಂಚೆ ಅದು ನಮ್ಮ ಮಾತೆಕ್ಲೆ ಅಡ್ಜಸ್ಟ್ ಆದ ಉಪ್ಪುಗ ಬಟ್ ಸ್ವೀಟ್ ಲ್ಯಾಂಗ್ವೇಜ್ ನಮ್ಮ ತುಳು ಬತ್ತಿನಕ್ಲೆಗೆ ಚೂರು ಆಯ್ತ ಶಬ್ದಲೇನು ಕಲ್ಪಾಗ ನಮ್ಮ ಮಾತ ಸೇರಿದು ತುಳುಟು ಪಾತೆರಡು ಅಕ್ಲೆಗೆ ಅರ್ಥ ಆಪಣೊಂದು ಎನ್ನುವೇನು ಅಂಚೆ ಅದು ಏನು ತುಳುಟೆ ಪಾತೆರುವೆ ಸಂಗೀತದ ಸಾರ ಇನಿ ಮಾತೆರ್ಲ ಕೊರಿಯರಲ್ಲೇರು ಮೂಲು ಪಾತೆರ್ನಂಚಿನ ವೇದಿಕೆ ಹತ್ತು ಆಂಡಲ ಸಂಗೀತೋಡು ಏರಿಳಿತ ಎಂಚ ಉಂಡ ಅಂಚ ನಮ್ಮ ಜೀವನೊಡ್ಲ ಏರಿಳಿತ ಉಂಡು ಅಂಚ ಅವು ಪೂರ ನಮ್ಮ ಏರಿಳಿತಲು ಸರಿಯಾವಡು ಅಂಡ ನಮ್ಮ ಇಂಚೆ ಸಂಗೀತದ ಅಲ್ಪ ಬತ್ತ ಕುಲ್ಲುಂಡ ಮನಪೂರ್ವಕವಾದ ಪಾತೆರ ಅಂದೆ ಕೇಂಡಂದಂಡ ನಂಗೆ ಆ ಪೊರ್ತುಗು ನಮ್ಮ ಮೈಂಡ್ ವೇರಿಯೇಷನ್ ಆಪಿನ ಉಂತುದು ಒಂತೆ ಲೆವೆಲ್ಡ್ ಪೋಪುಂಡು ಅಪಗ ಈ BP ಶುಗರ್ದ ಹಾರ್ಟ್ದ ಟೆನ್ಷನ್ ಹಿಡ್ದು ಆಪಿನ ಅಂಚಿನ ಪೂರಾ ವರ್ಕೆಲ್ಲ ಕಮ್ಮಿ ಆಪುಂಡು ಅಂಚಾದ ಪ್ರತಿ ಒರಿಲ ಇಡೆಗು ಬತ್ತಿಜಿನ ನಿಕ್ಲ ಕೈತ್ತಲು ಓಲು ಸಂಗೀತದ ಸಾರ ಉಂಡು ಅಡೆಗು ಪೋದು ಒಂಚೂರು ಸಂಗೀತ ಕೇನ್ಲೆ
ಕೇಂದು ಪದ್ಯಕ್ಕೆ ನಗಿತೆ ಅಂಜಿ 10 ಸ್ಟೇಜ್ ಇಡಿಯರ್ಲ ಪಾತೆರ್ನ ಕೇಂಡ ಒಂಜಿ ಸ್ಟೇಜ್ ನಿಕ್ಲೆ ಪಾತೆರೊಲಿಗೆ ಅಂಚನೆ ನಿಕುಲು 10 ಸ್ಟೇಜಿದ ಕಾರ್ಯಕ್ರಮ ಸಂಗೀತ ಕಾರ್ಯಕ್ರಮ ತುಯರಂದಂಡ ಒಂಜಿ ಸ್ಟೇಜ್ ನಿಕ್ಲೆಗ್ಲ ಒಂಜಿ ಪದ್ಯ ಪನೊಲಿ ಇಂಚನೆ ಮಸ್ತ್ ಜನ ಪೋದು ಪಂತಿನಕಲು ಮಸ್ತ್ ಜನ ಉಲ್ಲೇರು ಅಂಚೆ ಅದು ಸಂಗೀತದ ಏತು ಪ್ರಾಯಾಂಡಲ ಮಲ್ಲೆಜ್ಜಿ ಬೊಕ್ಕ ಒಂಜಿ ನೆಟ್ಟಿ ಏರಾಂಡಲ ಏಜ್ ಕಮ್ಮಿ ಒಂದು ಬರ್ಪಿನಕಲು ಇತ್ತಂಡೆ ಎಂಕೊಂಜಿ ಪನ್ಲೆ ಏರಾಂಡಲ ಬರ್ತ್ಡೇ ಮಲ್ಪನಾಗ ಒಂಜಿ ಏರ ಜಾಸ್ತಿ ಆಂಡತ್ತಂದೆ ಕಮ್ಮಿ ಆಪುಜದೆ ಅಪ್ಪಣ್ಣ ನಮಕ್ಕಲ ಪ್ರಾಯ ಆ ಒಂದೇ ಪೋಪುಂಡದೆ ಮಾತೆರೆಗ್ಲ ಏರೆಗ್ಲ ಕಮ್ಮಿ ಆಪುಜಿ ಅಂಚಾದೆ ನಮ್ಮರ್ದು ತಿರ್ತದಕ್ಲೆಗಾವಡು ನಮ್ಮರ್ದು ಮಿತ್ತದಕ್ಲೆಗಾವಡು ಈ ನಾಲೈ ಪನ್ಪಿನ ಪಾತೆರೆ ಸ್ಫುಟವಾದ ಬರುಡುಂದಂಡ ನಮ್ಮ ಪದ್ಯ ಬನೋಡು ನಮ್ಮ ಪದ್ಯ ಬಂಡ ನಮ್ಮ ನಾಲೈ ಪಾತೆರ್ನಾಗ ಏಜಾನಾಗಲ್ಲ ಕರೆಕ್ಟಾದ ಪೊರಲ್ಡು ನಾಲೈ ಸಂಗೀತದ ಹತ್ರ ಅಂಚಾದ ಸಂಗೀತವನ್ನು ಏಪಗ್ಲ ಬಿಡೊಚ್ಚಿ ಓಲ್ಲ ಪೋದು ವೈಮನಸ ಅಂಡಡೆ ಪೋಯರ ಆಪುಜಿ ಅಂಡ ಇಲ್ಲಡನಲ್ಲ ಕುಲ್ದು ಪನ್ಲೆ ಸಂಗೀತನ ಬಿಡೊಚ್ಚಿ ಬೊಡೆದಿಯಲ್ಲು ನೆರ್ಂಡ ಅವ ಹೆಂಗೆ ಗೊತ್ತಿಜ್ಜಿ ಬೊಡೆದಿಯಲ್ಲು ನೆರ್ಂಡ ಹೆಂಗೆ ಗೊತ್ತಿಜ್ಜಿ ರಡ್ಡ ಅತ ಇಂಜವನ್ಯ ಬೊಡೆ ಅಂಚ ಬೊಡೆದಿ ಕರೆಕ್ಟ್ ಬೊಡೆದಿ ಅವಳು ರಡ್ಡು ದೆರ್ತದ ಆಂಡಾರ ಅಂಚ ಎಂಚಿನ ಪಡ ಜೀವನೋಡು ಖುಷಿ ಬೋಡು ನಂಗೆ ಸಂಗೀತ ಬೋಡು ಸಂಗೀತದ ಹತ್ರ ನೆಮ್ಮದಿನ ನಮ್ಮ ನಾಡೋಡು ಸಾರ್ವಜನಿಕರಿಗೆ ಶಾಂತಿ ಉಡುಪಡು ಬಂದು ಎಂಕಲ್ನ ಪೊಲೀಸ್ ತಕ್ಕಲ್ನ ಆಶೆ ಅಂಡ ಇಲ್ಲದ ಶಾಂತಿ ಬೋಡು ಅಂಡ ಇಲ್ಲದ ವಾತಾವರಣ ಸರಿ ಬೋಡು ಮಾತೆರ್ಲ ಸಪೋರ್ಟ್ ಬೋಡು ಅಂಡ ನಮ್ಮ ಇಂಚಿ ಬತ್ತಂಡ ನಮ್ಮ ಕೂಲಾದ ಸಂಗೀತಕ್ಕೆ ಸಂಗೀತ ಪನ್ಪಿನೇ ನಮ್ಮ ಶಾಂತಿದ ಧ್ಯೇಯ ವಾಕ್ಯ ಅದು ಪಡ ಬಂದು ಒಂಜಿ ರೆಡ್ ಪಾತ್ರ ಮುಗಿತವನಲ್ಲೇ ಅವಕಾಶ ಕೊರ್ನೆಕ್ಕೆ ಧನ್ಯವಾದ ಥ್ಯಾಂಕ್ ಯು ಸರ್ವರು ಗೋಪಾಲ ಕೃಷ್ಣ ಸರ್ ತೆವಲ್ತದೆ ನಿಕ್ಲ ಮೋಕಿದ ತಾಟಿ ಬರಡೆ ತೆವನಗ ಪಾತೆರಯನ ಕಡೆ ಪಂಡೆ ಎಂಚ ಪನೊಡುಗೆ ಅವು ನಮ್ಮ ಉಡಲಿಗೆಂದೊಡುಗೆ ನಮ್ಮ ಕಿಬಿತ ಅರುಕು ಮುಟ್ಟೊಡುಗೆ ಆ ಕೇನ್ನಗಲ ನಮಕ್ ಬೇನೆ ಅವರ ಬಲ್ಲಿ ಉಡಲಿಗೆ ಈನ ಕಂತರ್ಲ ಬಲ್ಲಿನ್ ಆತ ಪುರ್ಲುಡು ನಮ್ಮ ದೀವನ್ನಂಚಿನ ಪಾತ್ರ ಅರೇತ ಪುರ್ಲುಡು ತುಳಿತ ವಿಷಯ ಪಂಡಿರೆ ಅವನಿಗೆ ಕೇಂದ್ರೇನೆ ಖುಷಿ ಆಪಡು ಅಂಚನೆ ನಿಕ್ಲ ಕೈತಲಿಗೆ ನಮ್ಮ ಬ್ರೇಕ್ಫಾಸ್ಟ್ ಉಂಡು ದೆಮಲ್ತ ಇರುಪುರ ಬ್ರೇಕ್ಫಾಸ್ಟ್ ಗೆತ್ತೊಂಡು ರೆಗ್ಯುಲರ್ ದತ್ತ ಮರ್ಗಿಲ್ಡ್ ಐತ ವ್ಯವಸ್ಥೆ ಉಂಡು ದೆಮಲ್ತ ಗೆತ್ತೊಂಡು ತುಂಬ ಇನ್ನಾಯ್ತೆ ಮಲ್ತಂದು ನಾನು ದುಂಬದ ಪಾತ್ರೆಗೆ ಪದ್ಯತಿ ಹೊಡು ತುಂಬು ಸ್ವಲ್ಪ ಪನ್ಯ ವಿಚಾರಣ ಒಂಜಿ ತುಂಬು ಕೊನಪಯನ ಇಂಚು ಗಾತ್ರ ಯಾನೊಂಜಿ ಬ್ಯಾಂಗ್ಳೂರ್ ಒಂಜಿ ಇವೆಂಟ್ ಪೋಯ ನಮ್ಮ ತುಳು ತಕ್ಲ ಇವೆಂಟ್ಗೆ ಪೋಯಿನಿ ಕಾರ್ಯಕ್ರಮಗೆ ಆರು ದುಂಬ ಬಂದಿತ್ತೇರು ಮುಲ್ಪ ನಮ್ಮ ಮಕ್ಳು ಇಪ್ಪನ ಆಲ್ಮೋಸ್ಟ್ ಇದು ಒಂಜಿ 40% ತುಳು ಪಾತಿರ್ಲಿ ಬೊಕೊಂತೆ ಕನ್ನಡದಕ್ಲು ಉಳ್ಳೇರು ಅಕ್ಲೆಗ್ಲ ಅರ್ಥ ಅಪ್ಲೇಕಲ್ಲ ಒಂಚೂರು ಹೊರ ಕನ್ನಡಲ್ಲ ಪಾತಿರ್ಲಿ ಪಂಡ ಅವು ವಿಷಯನ ರಡ್ಡಡ್ಸಲ್ಲ ಪನೋಡು ಪನ್ನ ಅಪ್ಪಗ ಏರೆ ಒಂಜಿ MC ಐನಕ್ಲೆ ಗೊರ ಉಂದಾಪುಂಡು ಇನ್ನ ರಡ್ಡಡ್ಸಲ್ಲ ಪನೋಡು ಮಾರೆ ಮೈಂಡ್ ಹೋಗ್ಬಿಡು ಅಯ್ಯೋ ಇತ್ತಪ್ಪಣ ಯಾನಿತ್ತ ಇಚ್ಚ ಶುರು ಮಲ್ತಂಡ ಟೈಮ್ಲ ಇಜ್ಜಿ ಬೊಕ ಅಲ್ಪದ ಒಂಜಿ ನಮಕ್ ಮುಲ್ಪ ಇತ್ತಿನಂಚಿನ ಸ್ಟೇಜ್ ಮ್ಯಾನರ್ಸ್ ಅಂಚ ಇಜ್ಜಿ ನಿಕ್ಲಿಗೆ ಏನು ಇತ್ತೆ ಸುಮಾರು ಜನ ಹಂಚಿಬೋದು ಕಾರ್ಯಕ್ರಮ ಮಲ್ತಿತ್ತಿನ ಅಕ್ಲಿಗೆ ಗೊತ್ತುಪ್ಪು ಅಕ್ಲಿಗೆ ನಮ್ಮ ಕಲಾವಿದರ ಮಿತ್ತು ಒಂಜಿ ರೆಸ್ಪೆಕ್ಟ್ ಜಾಸ್ತಿ ಉಂಡು ಆಂಡ ಸ್ಟೇಜ್ ತುಪ್ಪುಜಿರಾಕಲ್ ನಮ್ಮ ಇಂಚ ಪಾತ್ರ ಒಂದು ಇತ್ತಿನಲ್ಲ ಹಾಕಲ್ ಸೀದಾ ಬತ್ತಂಡೆ ನಾವು ಹೋಗ್ಲಿಕ್ಕಿದ ಮರ ಹೊಲ ಹಂಚಾಕಲ್ನ ಸೊ ಒಂಜಿ ಒಂದು ಅಲ್ಪದಾದ ಬಂದಾಗ ಏನಕ್ಕ ತುಳುಟು ಪಾತ್ರ ಒಂದಿತ್ತೆ ಪಾತ್ರ ಕನ್ನಡಲ್ಲ ಮಲ್ತಂದು ರಡ್ಲ ಮಲ್ತದ ಅದು ನಮ್ಮ ತೀರ್ಥ ಬತ್ತಿಪ್ಪನಾಗ ಒಂಜಿ ಸರ್ ಬತ್ತಿರು ಮಲ್ಲವ ನೆಟ್ಟುಳ್ಳಿರಾರ ತುಬ್ಬ ಅಂಚಿಂಚಿ ಪೋನಗನೆ ಗೊತ್ತಾಪುಂಡು ಪಂಡ ಆರ್ನ ಕೈತಲ್ಲ ಒಂಜಿ 10 ಜನ ಪಾತಿರ್ದು ಪೋಪಿನಿ ಯಾರಿಗೆ ಸೆಕೆಂಡ್ ಬತ್ತಿರು ಅಲ್ಲ ನನಗೆ ತುಳು ಬರೋದಿಲ್ಲ ನೀವು ಮಾತಾಡಿದ್ದು ಆದರೆ ನೀವು ಮಾತಾಡಿದ್ದು ಮಾತಿನ ಹಾಗೆ ಕೇಳಲಿಲ್ಲ ನನಗೆ ಹಾಡಾಡಿದಾಗೆ ಕೇಳಿತು ಯಾನಿನ್ನೆ ಎಡ್ಡೆ ಮೇರೆಗೆ ತುಳು ಬರೋದಿನ ಒಂಜಿ ವೇಳೆ ತುರು ಬೈದನ ಮೇರೆ ನಾನು ಏತು ಬತ್ತದ ಪಾತಿರ್ದು ಬರೋದು ಅಂದು ಆಂಡ ಆರು ಪನ್ನೆಂಚಿನ ವಿಚಾರ ನಮಕೊಂಜಿ ಎಡ್ಡೆಂಚಿನ ವಿಚಾರ ದಯಪನ್ ನಮ್ಮ ತುಳು ಭಾಷೆ ಏತೊಂಜಿ ಪೊರ್ಲಾದ ಬನ್ನಾಗ ಅರಿಗೊಂಜಿ ಸಂಗೀತ ಲೆಕ್ಕಕ್ಕೆ ಏನೋಡೊಂದಾಂಡ ನನ್ನ ಏತು ಜನಕ್ಕೆ ನಮ್ಮ ಒಂಜಿ ತುಳು ಭಾಷೆ ಸ್ಫೂರ್ತಿನ ಕೊರು ಪನ್ಪಿನ ಒಂಜಿ ವಿಚಾರ ತುಳುನಾಡಡ್ತಿ ಬೊಕ್ಕ ನಮ್ಮ ಕನ್ನಡ ಪಾತೆರಡು ಓವೇ ಭಾಷೆ ಪಾತೆರಡು ಅಕಲು ತುಳು ತಕ್ಕಲಿ ನಮ್ಮ ಈ ನಾಡದಕ್ಕಲು ಓ ಭಾಷೆ ಪಾತೆರ ತುಳು ತಕ್ಕಲಿ ಆಂಡ ನಮಕ್ಕ ಒಂಜಿ ಪೆರ್ಮೆ ಎಪ್ಪಡು ಒಂಜಿ ವಿಚಾರ ಕೊಡೊಂಜಿ ನೆನಪು ದಿವನ್ವೆ ಪನ್ನೊಂದುಲ್ಲ ನಿಕ್ಲೆಗ್ ಇಡೀ ವರ್ಲ್ಡ್ ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ 10ನೇ ಪ್ಲೇಸ್ದ ಉಲ್ಲ ಪಂದಿತ್ತಂಡ ಇಡೀ ವರ್ಲ್ಡ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ 10ನೇ ಪ್ಲೇಸ್ದ ಅವಲ ಈತ ಜನಸಂಖ್ಯೆದ ಒಂದು ಲಕ್ಷಗಟ್ಟೆ ಜನಸಂಖ್ಯೆದ ನೆಟ್ ಮಲ್ತಿನ ರಿಸರ್ಚ್ ಉಲ್ಲ ಪಂದಿತ್ತಂಡ ಅವು ನಮಕ್ ಭಾಷೆ ಅಂಚಿನ ಆ ಭಾಷೆ ನಮಕ್ ಕೊರ್ತಿನಂಚಿನ ಒಂಜಿ ವ್ಯವಹಾರ ಜ್ಞಾನ ನಮ್ಮ ಮಾತಾಡಲ್ಲ ಎಂಚ ಪಾತಿರೋ ಕ್ರೀಟ್ ಮಲ್ತ ಪಾತಿರೋ ಮಾತಾಡಲ್ಲ ಅಂದೆ ಬಲೆ ಪೋಯಿ ನಮ್ಮ ಒಂಜಿ ಸಪ್ಲೈಯರ್ಲ ದನಿಂದಲೇ ದಯ ಪನ್ನಾಗ ಅವು ನಮಕ್ ನಮ್ಮ ಭಾಷೆ ಕೊರ್ತಿನಂಚಿನ ಅಪ್ಪ ಭಾಷೆ ಕೊರ್ತಿನಂಚಿನ ಮರ್ಯಾದೆಯವು ಅದೇ ನಮ್ಮ ಏನಲ್ಲಿ ಇಲ್ಲಿ ಬರ ಅಂದಲೆ ಪೂಜಾ
ಅಣ್ಣ ಹೊರ ಬಲೆ ಅಣ್ಣ ಏರೇ ಅವಡು ನಮ್ಮ ಐತೆ ಸೌಂಡ್ ದೇಪನಗಲ್ ತಿರ್ತಿತ್ತನ ಅಣ್ಣ ಹೊರ ಬಳೆ ಒಂಚೂರು ಒಂದೆತ್ತು ಬಿದ್ದೆ ಪಾಡುಗ ಅಂಚಪ್ಪಣ ನಮ್ಮ ಒಂಜಿ ಲಿಪ್ಪನ ಅಂಚಿನ ಒಂದು ದಯಪನಮ್ಮ ನಮಕ್ ಭಾಷೆಗೆ ಅಂತಿನ ಆ ಭಾಷೆಗೆ ಇತ್ತು ಈ ಪುರ್ಜಿ ಪೊರ್ತುಡು ತರತಗ್ಗ ಒಂದು ದಯಪನಗ ಏನನ್ನ ಈತು ಬುಲೆ ಪಾಯ್ತೀನಿ ಆ ಭಾಷೆ ಅದಕ್ಕೋಸ್ಕರ ಆ ಭಾಷೆಗೆ ತರತಗ್ಗ ಒಂದು ನರ್ದುಂಬದ ಪುರ್ಲ ಪಾತ್ರನಕ್ಕೆ ಏನಂಚಿನ ಪೊರ್ತು ಪುರ್ಲ ಸ್ವರಕ್ಲಿನ ಪಿದೆ ಪಾಡ್ದು ಅವಾತು ಗಜಲ್ ನೈಟ್ಸ್ ಶಾಯರಿ ನೈಟ್ಸ್ ಮಲ್ಪಿದ ಈತೋ ಜನತ ಉಡಲ್ಗೆ ನಿನ್ನಾರು ಎಂಕಲ ಕಾರ್ಯಕ್ರಮ ಕೊಡ್ತೇರು ಪಾತ್ರೆಗೆ ಅವಕಾಶ ಮಂತ್ ಕೊಡ್ತೇರು ಸೊ ಅರೆ ನೀ ಮತ್ತಾರ್ಮಿಗಳ ತಂದೆ ಮಲ್ತಾಡಿ ಕೊರ್ಲೇಶ್ವರ ಆದ ನಮ್ಮ ನಿಗಲ ಮೋಕೆದ ಏರು ಏರು ಜಗದೀಶ್ ಶೆಟ್ರು ಪಾತ್ರೆ ನಡೆದು ದುಂಬು ಈ ಕಾರ್ಯಕ್ರಮವನ್ನು ಆಯೋಜನೆ ಮಂತಿನಂಚಿನ ನಾದಸ್ವರ ಕೆರಕೆ ತಂಡ ನೇತ ಸುಜಾತ ಅವಡು ನಮ್ಮ ತಂಡಗೆ ಹೊರ ಜೋರೈನ ಕ್ಲಾಪ್ ಕೊಟ್ಟು ಭಾರಿ ಶೋಕದ ಕಾರ್ಯಕ್ರಮ ಅಂಚನೆ ಈ ಕಾರ್ಯಕ್ರಮ ಒಂಜಿ ಕಾರ್ಯಕ್ರಮ ಒಂಜಿ ಭಾರಿ ಶೋಕುಡು ವೇದಿಕೆ ಆವಡೊಂದಾಂಡ ಯಾನು ಏರು ಮೇರಿ ಏರು ಬೈದನಕುಲು ಏರು ಒಂದೇನು ಪೂರ ಒಂಜಿ ಭಾರೀ ಒಂಜಿ ಶೋಕುಡು ಜನಕಲಿಗೆ ಕೊಡ್ದು ಈ ಕಾರ್ಯಕ್ರಮದ ಸ್ವರೂಪನು ಒಂಜಿ ಕೈತ ಮೊದಲಿಗೆ ಇದು ಕೊರ್ಪಿನಂಚಿನ ಒಂಜಿ ಎಡ್ಡೆ ಒಂಜಿ ಮಾಸ್ಟರ್ ಆಫ್ ದಿ ಸೆರೆಮನಿ ಕಾರ್ಯಕ್ರಮ ನಿರ್ವಹಣೆ ಪ್ರೀತೇಶ್ ಮಂತೊಂದುಲ್ಲೆ ಏತು ಶೋಕಾರ ಆರ್ನಂಚಿನ ಜನ ಒಂಜಿ ಪಾತ್ರೆನಾರು ತಿಕ್ಕುನೇ ನಮಕೊಂಜಿ ಪುಣ್ಯ ಅರೆಗ್ಲ ಒಂಜಿ ಜೋರಾಯಿನ ಚಪ್ಪಾಳೆ. ಈ ದಿನ ನಾದಸ್ವರ ಕೆರಕೆ ತಂಡದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು ನನಗೆ ಬಹಳ ಸಂತೋಷ ಆಗಿದೆ. ಯಾಕಂತ ಹೇಳಿದರೆ ಸುಜಾತ ಬಹಳ ಸಮಯದಿಂದ ಹೇಳ್ತಾ ಇದ್ರು, ನಮ್ಮ ಬೋಳೂರಿನ ಕಾರ್ಪೊರೇಟರ್ ನಾನು, ಅವರ ಮಹಾನಗರ ಪಾಲಿಕೆಯ ಅವರ ಊರಿನ ಸೇವಕ ಸರ್ ಇಲ್ಲ ಬರೋಡು ಒಂದು ದಿವಸ ಅಂತ. ಬಹುಶಃ ಒತ್ತಡ ಅಂದರೆ ಯಾವುದೇ ಕಾರ್ಯಕ್ರಮಕ್ಕೆ ಇಲ್ಲದಿದ್ದರೂ ಕೂಡ ಒಮ್ಮೆ ಬರಬೇಕಿತ್ತು. ಆದರೆ ಈ ದಿನ ನನಗೆ ಬರುವಂಥ ಒಂದು ಭಾಗ್ಯ ಸಿಕ್ಕಿತ್ತು. ಖಂಡಿತವಾಗಿಯೂ ಈ ಕಾರ್ಯಕ್ರಮ ಇದು ಒಂದು ಉತ್ತಮ ಕಾರ್ಯಕ್ರಮ. ಒಬ್ಬ ಮಹಾನಗರ ಪಾಲಿಕೆ ಸದಸ್ಯನಾಗಿ ಜೀವನದ ಹಲವಾರು 35-40 ವರ್ಷಗಳಿಂದ ಬೇರೆ ಬೇರೆ ವಿಧಗಳಲ್ಲಿ ಸಂಗೀತ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ದೇವರು ನಮಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸಂಗೀತಕ್ಕೆ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಅಹಂಕಾರ ಇದೆಲ್ಲ ಯಾವುದೂ ಇಲ್ಲ. ಸಂಗೀತವನ್ನು ಯಾರು ಹಾಡ್ತಾರೆ, ಸಂಗೀತವನ್ನು ಯಾರು ಕೇಳ್ತಾರೆ, ಇವರು ದೇವರು ಕೊಟ್ಟಂತಹ ಇವರಿಗೆ ಒಂದು ದೊಡ್ಡ ವರ. ಜೀವನದಲ್ಲಿ ಇವರಿಗೆ ಕೊಟ್ಟಂತಹ ವರ ಯಾವುದಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಯಾರಿಗೂ ಕೂಡ ನಾವು ನೀನೇ ಯೇಸು, ನೀನು ಅಲ್ಲ, ನೀನೇ ರಾಮ ಅಂತ ಹೇಳಿದ್ರು ನಾವು ಎಲ್ಲ ಪದ್ಯ ಏನಾದರೂ ಒಂದು ದೇವರಲ್ಲಿ ಎಲ್ಲರೂ ದೇವರು, ಆತ್ಮದೇವರು ಎನ್ನುವಂತಹ ತಾತ್ಪರ್ಯದೊಂದಿಗೆ ಒಂದು ಸಂಗೀತವನ್ನು ಹಾಡುವ ಯಾರಂಥದ್ದು ಕಲಾವಿದರು. ಅಂತಹ ಕಲಾವಿದರು ನಾವಿವತ್ತು ಸೇರಿದ್ದೇವೆ. ಈ ವೇದಿಕೆಯಲ್ಲಿ ನಾನು ಪ್ರೀತೇಶ್ ಹೇಳಿದಾಗೆ ನಾನು ಎಷ್ಟು ಮಟ್ಟದಲ್ಲಿ ನಾನು ಮುಂದೆ ಹೋಗಿದ್ದೇನೆ, ಏನೆಲ್ಲ ಸಾಧಿಸಿದ್ದೇನೆ ಅಂತ ನಂಗೆ ಗೊತ್ತಿಲ್ಲ ಇನ್ನೂ ಕೂಡ. ಯಾಕಂತ ಹೇಳಿದರೆ ಇನ್ನೂ ನಾನು ದಿನನಿತ್ಯದಲ್ಲಿ ನಾವು ಕಲಿಯುವುದು ಬಹಳಷ್ಟು ಇದೆ, ಇನ್ನೂ ಕೂಡ ಕಲೀಲಿಕ್ಕೆ ಆಗಲಿಲ್ಲ, ಬಹಳಷ್ಟು ಕಲೀಲಿಕ್ಕೆ ಇದೆ. ಅಂತಹ ಒಂದು ಜೀವನ ನಮ್ಮದು. ಅವ್ರು ಹೇಳಿದಾಗ ನನಗೆ ನೆನಪಂತು, ಕಲಾವಿದರಿಗೆ ಯಾರಿಗೆ ಸಂಗೀತವನ್ನು ಹಾಡುವಂತಹ ಒಂದು ದೇವರು ವರ ಕಟ್ಟಿದ್ದಾರೆ. ದೊಡ್ಡ ಗಾಯಕನಾಗಬೇಕು ಅಂತ ಇಲ್ಲ. ಸ್ವಚ್ಛ ಮನ, ಸ್ವಚ್ಛ ಮನೆ, ಸ್ವಚ್ಛ ಪರಿಸರ, ಇದು 3 ನಮ್ಮಲ್ಲಿದ್ದರೆ ನಮ್ಮ ಜೀವನ ಸಾರ್ಥಕ. ಈ ಸ್ವಚ್ಛ ಮನ, ಸ್ವಚ್ಛ ಮನೆ, ಸ್ವಚ್ಛ ಪರಿಸರ, ಈ ಸಂಗೀತದೊಂದಿಗೆ ನಾವು ಏನು ನಮ್ಮ ಜೀವನವನ್ನು ಆತ್ಮವೇ ದೇವರು ಅಂತ ನಾವು ಕೇಳ್ಕೊಂಡು ನಾವು ಹಾಡ್ತೇವೆ, ಸಾರ್ಥಕ. ವೇದಿಕೆಯೇ ಕಲಾವಿದರು ಹಾಡೋದು, ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೋದು, ಇದೆಲ್ಲ ನಮಗೆ ಗುರಿ ಬೇಡ. ಆತ್ಮತೃಪ್ತಿಯಾಗಿ ಹಾಡೋಣ, ಆತ್ಮತೃಪ್ತಿಗಾಗಿ ಹಾಡೋಣ, ಇದೇ ನಮ್ಮದು. ಮತ್ತು ಇನ್ನೊಬ್ಬರ ಜೊತೆಗೆ ನಾನು ದೇವರ ಜೀವನದಲ್ಲಿ ಸಾಧನೆ ಮಾಡುವಂಥದ್ದು, ನಮ್ಮ ತಪ್ಪುಗಳು ಏನು, ನಾನು ಏನಾಗಬೇಕು ಅನ್ನುವಂತಹ ಒಂದು ಚಿಂತನೆ ನಮ್ಮಲ್ಲಿ ಇರಬೇಕು. ಯಾಕಂದರೆ ಇನ್ನೊಬ್ಬರು ಹೇಳಿದರೆ, ಕೆಲವರು ಈಗಾಗಲೇ ನನ್ನ ಗೆಳೆಯರು ಹೇಳಿದರು, ಯಾರೋ ಒಂದು ಕಾರ್ಯಕ್ರಮದಲ್ಲಿ ಕೆರಕ್ಕೆ ಪದ್ಯ ಗೀತೆ ಹಾಡುವಾಗ ಇನ್ನು ಪದ್ಯ ಬಾರಿ ಶೋ ಕಾಣು ಒಂದೊಂದಂತ ಚೇಂಜ್ ಮನ್ ಪ್ಲೇಸ್ ಒಂದೊಂದು ಬಣ್ಣಗ ಅವರಿಗೆ ಕೋಪವಂತದ್ದು. ಯಾಕಂದರೆ ಯಾವುದು ಬೇಡ, ಅವರವರಿಗೆ ಗೊತ್ತಾಗುತ್ತೆ. ಯಾರಿಗೆ ಎಲ್ಲರೂ ಕೇಳಬೇಕು. ನಾನು ಪದ್ಯ ಹಾಡಿದ್ದೇನೆ ಅಂತ ಹೇಳಿದ್ರೆ ಎಂಚಾಂಡು ಶೋಕಾಂಡ ಅದನ್ನು ಕೇಳೋದಲ್ಲ, ನನ್ನ ಪದ್ಯದಲ್ಲಿ ಎಲ್ಲಿ ತಪ್ಪಿದೆ ಸರ್ ಅದನ್ನು ಕೇಳುವಂಥ ಭಾಗ್ಯ ಬೇಕು ನಾವು, ಆಗ ಸಾರ್ಥಕ. ಮತ್ತು ಕೆಲವರಿದ್ದಾರೆ, ನಾನೇ ದೊಡ್ಡವ, ನಿಂದು ಎಲ್ಲವೂ ತಪ್ಪು, ಅದು ಬೇಡ ನಮಗೆ, ಅಂಥವ್ರು ಬೇಡ. ಪದ್ಯವನ್ನು ಹಾಡುವಾಗ ನಾವು ಎಲ್ಲಿ ತಪ್ಪಿದ್ದೇವೆ ಸರ್, ನಾನು ಇನ್ನು ಏನು ಮಾಡಬೇಕು, ಆಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಒಂದೊಂದು ಹೆಜ್ಜೆಯನ್ನು ನಾವು ಮುಂದೆ ಹೋಗ್ತೇವೆ. ಹಾಗೆ ಸಂಗೀತ ಕ್ಷೇತ್ರದಲ್ಲಿ ಸಣ್ಣ ಒಂದು
ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಕೂಡಲೇ ಮುಗಿಸ್ತೇನೆ. ಸಂಗೀತ ಕ್ಷೇತ್ರದಲ್ಲಿ ನಾನು ಸಣ್ಣ ಹುಡುಗನಾಗಿರುವಾಗ 7ನೇ ಕ್ಲಾಸಲ್ಲಿ 6ನೇ ಕ್ಲಾಸಲ್ಲಿ ಇರುವಾಗ ನಾನು ನನ್ನ ಮನೆಯವರ, ನಮ್ಮ ಅಣ್ಣನವರು, ನನ್ನ ಕಸಿನ್ಸ್, ನನ್ನ ಸಿಸ್ಟರ್ ಇವರೆಲ್ಲ ಆಡೋದು ಅಲ್ಲಿ. ನಾನು ನನ್ನ ತಲೆದೆಮ್ಮನ್ನು ಇಲ್ಲಿಗೆ ಇಟ್ಟು ಎದೆ ತುಂಬಿ ಹಾಡಿದೇನು ಅಂದು ನಾನು ಅಂತ ನಾನು ಪದ್ಯ ಹಾಡಿದರೆ ಅದು ಮುಗಿಯುವವರೆಗೆ ಗೊತ್ತೇ ಆಗೋದಿಲ್ಲ ನನಗೆ. ಆ ಸಮಯದಲ್ಲಿ ನನ್ನ ಕಸಿನ್ಸ್ ಇವರೆಲ್ಲ ನನ್ನ ಕೂದಲಿಗೆ ಬೇರೆ ಬೇರೆ ನಮ್ಮ ಏನೋ ಇಡಿಸುಡಿ ಕಡ್ಡಿಯೆಲ್ಲ ಇಟ್ಟದ್ದು ಗೊತ್ತಿಲ್ಲ. ಈಗ ಅವರೇ ನನಗೆ ಇವತ್ತು ಹೇಳ್ತಾರೆ, ನಾನು ಬಾಬು ಅಂತ ಕರೆಯೋದು ಮನೆಯಲ್ಲಿ. ನಿಂಗೆ ಎಂಕ್ಲಿಗೆ ನಾಚಿಗೆ ಹಾಪಣ ಮಾರೆ, ನೀನು ದಯಪಣ ನಿಕ್ಕಿ ಇಂಕ್ಲಿ ಎತ್ತು ಉಪದ್ರ ಕೊಡ್ತಾ ಮಾರೆ, ಈಗ ನೀನು ಸಂಗೀತದಲ್ಲಿ ಇಷ್ಟೊಂದು ಮಟ್ಟಿಗೆ ಹೋಗಿದೆ ಅಂತ. ಇಲ್ಲ, ನಮಗೆ ಗೊತ್ತಿಲ್ಲ ಏನು ಅಂತ, ಯಾವುದಕ್ಕೂ ಸಾಧನೆ ಬೇಕು. ಇವತ್ತು ನಾನು ಕೆನರಾ ಕಾಲೇಜಲ್ಲಿ ನಾನು ಕಾಲೇಜ್ ಪ್ರೆಸಿಡೆಂಟ್ ಆಗಿದ್ದೆ, NSS ಎಲ್ಲ ಬೇರೆ ಬೇರೆ ಇದರಲ್ಲಿದ್ದು. ಆಗ ನಮ್ಮ ಸೀನಿಯರ್ ಇವರು, ನಮ್ಮ ಮುರಳೀಧರ ಕಾಮತ್ರ ಅವರು, ಅವ್ರ ಹತ್ರ ನಾನು ಬೇಡಿದ್ದೆ, ಸರ್ ನನಗೆ ಒಂದು ಪದ್ಯ ಹಾಡಲಿಕ್ಕೆ ಕೊಡಿ ಸರ್ ಅಂತ. ನನಗೆ ತುಂಬ ಅವರು ಮುಖೇಶ್ನ ಪದ್ಯ ಹಾಡ್ತಾ ಇದ್ರು, ನಾವು ಕೇಳ್ತಾ ಇದ್ದೆವು. ವೇದಿಕೆ ಬಹಳಷ್ಟು ವೇದಿಕೆಗಳಿತ್ತು, ಬೆಲ್ಲೆಲ್ಲಿ ನಾನು ಬೇಡ್ತಾ ಇದ್ದೆ. ಒಂದು ದಿವಸಕ್ಕೆ ನಾನು ಯಾವಾಗ ಪದ್ಯ ಹಾಡಲಿಕ್ಕೆ ಸ್ಟಾರ್ಟ್ ಮಾಡೋದು, ನಾನು ಲಾ ಕಾಲೇಜಲ್ಲಿ ಫೈನಲ್ ಇಯರ್ ಇರುವಾಗ, ಕೆನರಾ ಕಾಲೇಜಲ್ಲಿ ಫೈನಲ್ ಇಯರ್ ಇರುವಾಗ, ಮತ್ತು ಲಾ ಕಾಲೇಜ್ ಇರುವಾಗ, ನಾನು ಕೆನರಾ ಕಾಲೇಜ್ ಫೈನಲ್ ಇಯರ್ ಲಾಸ್ಟ್ 1 ತಿಂಗಳಿರುವಾಗ ಒಂದು ಪದ್ಯ ಹಾಡಿದೆ, ಅದು ಇಟ್ಟಾಯಿತು. ಯಾವುದು ಆ ಸಮಯ ಎಲ್ಲ ಲಾ ಕಾಲೇಜಲ್ಲಿ ಇರುವಾಗ ಬಹುಮಾನ ಬಂತು, ಅದು ಮುಖೇಶಿಗೆ ಹೋದೆ ನಾನು. ಅಂದರೆ ಅದರ ನಂತರ ವೇದಿಕೆಯಲ್ಲಿ ತುಂಬ ಜನರ ಹತ್ರ ಕೇಳ್ತಾ ಇದ್ದೆ ನಾನು, ಸರ್ ಒಂದು ಪದ್ಯ ಕೊಡ್ತಾರೆ ಸರ್, ಮುಖೇಶದ ಪದ್ಯ ಎಷ್ಟು ಚೆನ್ನಾಗಿ, ಮುಖೇಶದ ಪದ್ಯ ಅಷ್ಟು ಸಣ್ಣ ಪ್ರಾಯ, ಮುಖೇಶ್ ಎಲ್ಲಿ ಅವರು, ನಾವು ಎಲ್ಲಿ ಅವರು, ನಮ್ದು ಈಗ ಕೂಡ ನಂದು ಪ್ರಾಯ ಐತೆ ಆಗಲ್ಲ. ನಾವು ಇರುವಾಗ ಕೂಡ ನಾನು ಮುಖೇಶ್ನ ಪದ್ಯ ಹಾಡುವಾಗ ಕೂಡ ಮುಖೇಶ್ ಅಜರಾಮರ, ಅಂದರೆ ಅವರು ಬಹಳ ಒಂದು ರೀತಿಯಲ್ಲಿ ಅವರು ಎಂತ ಹೇಳ್ಬೋದು ಸಂಗೀತದ ದಿಗ್ಗಜರು. ಆ ಸಮಯದಲ್ಲಿ ನಮ್ಮ ಇವರು ಅಮೀರ್ ಜಾನ್ ಎಲ್ಲ ಹಾಡುವಾಗ ನಮ್ಮ ನರ ರೋಮಕ್ಕೂ ಒಂದು ರೀತಿಯಲ್ಲಿ ರೋಮಾಂಚನ ಆಗೋದು. ನಾನು ಕೂಡ ಹಾಡಬೇಕು ಅಂದರೆ ನಮಗೆ ವಿ ಶುಡ್ ಹ್ಯಾವ್ ದ ಪ್ಯಾಷನ್. ನಾನು ಏನೋ ಮಾಡಬೇಕೆನ್ನುವಂಥ ಪ್ಯಾಷನ್ ಇತ್ತು. ಇವತ್ತು ನಾನು ಕಾಲೇಜಲ್ಲಿ ಹೋದೆ, ನಾನು ಪದ್ಯ ಹಾಡಿದೆ, ಎಲ್ಲ ಕೇಳ್ತಾ ಇದ್ದೆ, ಪದ್ಯ ನನಗೆ ನಾನು ನನ್ನ ಸೀನಿಯರ್ಸ್ ಈಗ ಕೊಟ್ಟಿದ್ದಾರೆ ಒಂದು ವೇದಿಕೆಯಲ್ಲಿ, ಹಿಂಗೆ ಒಂದು ಚಾನ್ಸ್ ಕೊಡ್ತಾರೆ, ಎಲ್ಲ ಫೇಮಸ್ ಇದ್ದೆ ನಾನು ಆದರೆ ಅವರು ಪದ್ಯಕ್ಕೆ ಅವಕಾಶ ಕೊಡಲಿಲ್ಲ. ನಾನು ಅವರ ಜನ ಆದರೂ ಕೂಡ ಪದ್ಯ ಹಾಡಲಿಕ್ಕೆ ಇವನು ಇನ್ನೂ ಕೂಡ ಸ್ವಲ್ಪ ಕಲೀಲಿಕ್ಕೆ ಇದೆ ಅವರ ಭಾವನೆ ಅಲ್ಲಿತ್ತ, ಅವರಿಗೆ ನನಗೆ ಕೊಡಲಿಲ್ವ ನನಗೆ ಗೊತ್ತಿಲ್ಲ. ಆದರೆ ಮುಂದಿನ ದಿವಸಗಳಲ್ಲಿ ವೇದಿಕೆಯನ್ನು ತಗೊಂಡಾಯಿತು, ಪದ್ಯವನ್ನು ಆಯಿತು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿ ಆಯಿತು. ಇನ್ನು ಮುಖೇಶದ ಪದ್ಯ ಹಾಡಿ ಗಜಲ್ ಯಾವುದು ಭಾವಗೀತೆಗಳು ಹಾಡಿ ಇನ್ನು ಜನ ನನ್ನನ್ನು ಎಷ್ಟೋ ಕಾರ್ಯಕ್ರಮಕ್ಕೆ ತೊಡೆದು. ಈಗಿನ ಕಾಲ ಹೇಗೆ, ಹಳೆಯ ಗೀತೆಗಳು ಬೇಕು, ಸುಮಧುರ ಗೀತೆಗಳು ಬೇಕು, ಆದರೆ ಈಗಿನ ಹೊಸ ಯುಗದಲ್ಲಿ ಸ್ಟಾರ್ಟಿಂಗ್ ಶುರುವಿಂದಲೇ ಆರಂಭ ಆಗ್ತದೆ ಹೀಗೆ. ಆಗ ನಮಗೆ ಒಂದು ಬೇಸರ, ನಾನೀಗ ಪದ್ಯ ಹಾಡಿದರೆ ಈ ಜನರಿಗೆ ಅವೇ ಮುಖೇಶ್ನ ಪದ್ಯ ಪಂಪೇನಂತ ನಮಗೆ ಇನ್ನರ್ ಕಾಂಪ್ಲೆಕ್ಸ್. ನಂತರ ಒಂದು ದಿವಸದಲ್ಲಿ ನಾನು ಗಜಲ್ ಹಾಡಬೇಕು ಅಂತಾಯಿತು. ಯಾಕಂದರೆ ಸಾವಿರಾರು ಗಜಲ್ನ ಕಲೆಕ್ಷನ್ ಹ್ಯಾಡ್ ಸೋ ಮೆನಿ ಕಲೆಕ್ಷನ್ಸ್. ಒಂದು ದಿವಸ ಸುರಭಿ ಹೋಟೆಲಲ್ಲಿ ಯಾರೋ ಒಬ್ಬರು ಬೆಂಗಳೂರಿನವರು ಒಂದು ದಿವಸ ಅವರು ಸ್ವಲ್ಪ ಕುಡಿದು ಟೈಟ್ ಆದರು. ಆ ದಿವಸ ಕಾರ್ಯಕ್ರಮ ಕೊಡೋ ಮೊದಲು ಅವರು 6 ಗಂಟೆಗೆ 7 ಗಂಟೆಗೆ ಗಜಲ್ ಸ್ಟಾರ್ಟ್ ಆಗಬೇಕು ಅಂತಂದರೆ ಆ ಮನುಷ್ಯ ಬರಲಿಲ್ಲ. ನನಗೆ ಫೋನ್ ಬಂತು, ಜಗದೀಶ್ ಗಜಲ್ ಹಾಡ್ತೀರಾ ಅಂತ. ಅಲ್ಲಿ ಒಂದು ವೇದಿಕೆ ಸಿಕ್ಕಿತ್ತು, ಗಜಲ್ ಆರಂಭ ಆಯಿತು. ಈಗ ಮೊನ್ನೆ 3 ದಿವಸದ ಮೊದಲು ಇಂಡಿಯನ್ ನೇವಲ್ ಅಕಾಡೆಮಿ ಏಮಲ ಪಯ್ಯನ್ನೂರು ಕಣ್ಣೂರು ಹೋಗಿ, ನಮ್ಮ ಮ್ಯಾಂಗ್ಳೂರಿಯನ್ಸ್ ಆಕ್ಸೆಂಟ್ ಎಷ್ಟು ಸರಿ ಇದೆ ಎಷ್ಟು ಸರಿ ಅಂತ ಗೊತ್ತಿಲ್ಲ, ಬಟ್ ವಿ ಶುಡ್ ಹ್ಯಾವ್, ಅಂದರೆ ನಾರ್ತ್ ಇಂಡಿಯನ್ಸ್ಗೆ ನಾವು ಪ್ರೆಸೆಂಟ್ ಮಾಡಬೇಕು ಅಂತಂದರೆ ಅವ್ರ ಆಕ್ಸೆಂಟ್ ಶುಡ್ ಬಿ ಪರ್ಫೆಕ್ಟ್. ಆದರೂ ಕೂಡ ಪ್ರಯತ್ನಗಳು ಬೇಕು. ಇದೆಲ್ಲದರ ನಡುವೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಾನು ಏನೋ ಒಂದು ಸಾಧನೆ ಮಾಡಿಕೊಂಡು ಇವತ್ತು ಜೀವನದಲ್ಲಿ ಕಷ್ಟ ನಷ್ಟ ಏರುಪೇರುಗಳು ಬಹಳಷ್ಟು ಇದ್ದಾರೆ. ಕೆಲವು ಜನ ನಾವು ಬೇಡ ಅಂದರೂ ಕೂಡ ದೇವರು ನಮ್ಮನ್ನು ವಾಪಸ್ ಕಳಿಸ್ರಿ. ಇಲ್ಲಪ್ಪ ನೀನು ಬೇಕು, ನೀನು ಹಾಡಬೇಕು, ಜನರು ಕೇಳಬೇಕು. ಜೀವನದಲ್ಲಿ ಏನೂ ಇಲ್ಲ, ನಮಗೆ ಯಾವುದು ಬೇಡ ಯಾವುದು ಬೇಕು ಇದ್ರೂ ಕೂಡ ಈ ಸಂಗೀತ ನಮಗೆ ಒಂದು ರೀತಿಯ ಒಂದು ದೇವತಾ ತೃಪ್ತಿಯನ್ನು ಕೊಡುತ್ತೆ ಎನ್ನುವಂತಹ ಮಾತುಗಳನ್ನು ಹೇಳುತ್ತಾ ಬಹಳಷ್ಟು ಮಾತಾಡಿದೆ. ಯಾಕಂತ ಹೇಳಿದರೆ ಈಗ ನಾನು 5 ನಿಮಿಷ ಮಾತಾಡಿದರೆ 3 ಜನರ ಪದ್ಯ ಪಾಪ ಅಲ್ಲಿ ಕಟ್ಟಾಗ್ತದೆ. ಖಂಡಿತವಾಗಿಯೂ ನನಗೆ ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ನಾನು ತಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಹಾಡ್ತೇನೆ. ಹಾಡಿ ಮನ ತುಂಬಿ ಹಾಡಿ, ಎದೆ ತುಂಬಿ ಹಾಡಿ, ನಮ್ಮ ಕುಟುಂಬ ಇದು ಏನಿದೆ ಇದನ್ನು ಈ ಸಂಗೀತದ ಜೊತೆಗೆ ಒಂದು ಒಳ್ಳೆಯ ಒಂದು ಅಕ್ಕ ತಮ್ಮಂದಿರು ಅಣ್ಣ ತಮ್ಮಂದಿರ ಕುಟುಂಬದ ರೀತಿಯಲ್ಲಿ ಒಂದು ಸೇವಾ ಮನೋಭಾವದಿಂದ ಇದನ್ನು ತೃಪ್ತಿಕರವಾಗಿ ತಗೊಳ್ಳಿ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ ಮಾತಿಗೆ ವಿರಾಮ ಹಾಡ್ತಿದ್ದೇನೆ. 1-2 ಲೈನ್ ಹಾಡ್ತೇನೆ. ಖಂಡಿತ ಕಾಲೇಜಿನಲ್ಲಿ ನಾನು ಪ್ರಥಮ ಬಾರಿ ಹಾಡಿದಂಥ ಗೀತೆಯನ್ನೇ ಇವತ್ತು ಮತ್ತೆ ಹಾಡ್ತೇನೆ. फिर भी मेरा
प्यासा फिर भी मेरा मन प्यासा। खेल है क्या जाने दर्द भरा ये गीत कहाँ से इन होठों पे आए दूर कहीं ले जाए। भूल गया क्या भूल के भी है मुझको याद जरा सा फिर भी मेरा मन प्यासा। बात पुरानी है एक कहानी है अब सोचूं तुम्हें याद नहीं है अब सोचूं नहीं भूले के झूले रुत आए रुत जाए देख झूठा एक दिलासा फिर भी मेरा मन प्यासा। हमको मिले बिछड़े बिजली बन कर गगन पे चमकी बीते समय की रेखा मैंने तुमको देखा मन संगिया चोली खेले आशा निराशा फिर भी मेरा मन प्यासा। मेरे नैना सावन भादो फिर भी मेरा मन प्यासा फिर भी मेरा मन फिर भी मेरा मन प्यासा। सावन का ऋतु बहुत था सावन का ऋतु बहुत था सावन का ऋतु बहुत था हवाओं में झोंके बहुत था। अरे सावन के ऋतु बहुत था हवाओं के झोंके बहुत था। अरे क्या करें बादलों ने गरजते हुए आए और मारे पर्वत को बादलों ने आए और मारे पर्वत को
और आया बारिश जैसे कि वैसे ही उनका गाना आया। तो तालियां दोस्तों जगदीश के लिए, थैंक यू। इसके साथ साथ आगे लेके जाते हुए हमारे साथ ನಮ್ಮೊಟ್ಟಿಗೂ ಭರತನ ಪ್ರಲಾರ್ಮದ ಪಾತ್ರಕ್ಕೆ ನಂಚಿನ ಬರ್ತು ದವಾಗ ತಾಟಿ ಕೊರ್ಲಿ ಚೋರಾದ ಭರತಣ್ಣೆ ಸಂಗೀತ ಪನ್ನಗ ಏನು ಇಲ್ಲ ಐ ವಾಸ್ ಲೈಕ್ 3-4 ವರ್ಷದ ಬಾಲ್ಯ ಪನ್ನಗ ಏನು ಅಜ್ಜರಂಗೆ ಕೊಂಚಿ ಪಾತ್ರ ಬಂದಿತ್ತೇರು ಅಕ್ಬರ್ ದರ್ಬಾರ್ ಸೆಟ್ ಮನ್ಪನಗ ತಾನ್ಸೇನ್ ಅಂದೊಂಜಿ ಹುಡುಗಿ ಬತ್ತೆಗೆ ದರ್ಬಾರ್ಗೆ 7 ವರ್ಷದ ಹುಡುಗಿ ಆಯ್ ದೀಪಕ್ ರಾಗ್ ಪನ್ನಗ ಅಲ್ಲಿದ್ದ ದೀಪಗಳೆಲ್ಲ ಪ್ರಜ್ವಲಿತ ಆಯ್ತಂತೆ. ಆಗ ಅಕ್ಬರ್ ಸೈಲೆಂಟ್, ಪಿನ್ ಡ್ರಾಪ್ ಸೈಲೆನ್ಸು, ಎಲ್ಲರೂ ಸ್ಟಂಡ್ ಏನಾಯ್ತಿದ್ದು ಅಂತ. ನೆಕ್ಸ್ಟ್ ಅವರು ಮೇಘರಾಗ ಆಡಿದ್ರಂತೆ, ಮಳೆ ಬಂತಂತೆ ಜೋರು. ಆಗ ತಾನ್ಸೇಂದು ಗುರುಗಳು ಅಕ್ಬರಿಗೆ ಹೇಳ್ತಾರಂತೆ, ಸಂಗೀತದಲ್ಲಿ ಓಂ ಬರೀ ನಮ್ಮದೊಂದು ಓಮಲ್ಲಿ ಇಡೀ ಯೂನಿವರ್ಸ್ ಗಡಗಡ ಆಗುತ್ತೆ, ಅದೇ ನಾವು ಸಂಗೀತ ಆಡಲಿಕ್ಕೆ ನಿಂತರೆ ನಮ್ಮ 7 ರಾಗಗಳು ಒಂದಾದರೆ ಇಡೀ ಬ್ರಹ್ಮಾಂಡನೇ ಕಂಪನ ಬರ್ತದೆ, ನಮ್ಮ ಮನಸ್ಸಲ್ಲಿದ್ದದ್ದು ಎಂಥ ಸಮಸ್ಯೆ ಇದ್ದರೂ ಅದಕ್ಕೆ ಪರಿಹಾರ ಸಂಗೀತದಲ್ಲಿದೆ ಅಂತ ಹೇಳ್ತಾ 2 ಮಾತು ಮುಗಿಸ್ತೀನಿ. ಥ್ಯಾಂಕ್ ಯು. ಅದ್ಭುತವಾದ ಮಾತುಗಳು, ಥ್ಯಾಂಕ್ ಯು ಭರತಣ್ಣ. ನಿಜವಾಗಿ ನಾನು ಪಾತಿರದ ಪನ್ನಗ ನಮಕ್ ನಮ್ಮ ಸುಮಾರು ಒಂಜಿ ಯೋಚನೆ ಮನ್ಪ ನಮಕ್ ನಮ್ಮ ಜೀವನಡೆ ಮಂಡೆ ಬೆಚ್ಚ ಸಾರ ಒಪ್ಪುಂಡು, ನಮಕ್ ಜೀವನಡೆ ಒಂದು ಜಾತ್ ಯೋಜನೆ ಒಪ್ಪುಂಡು, ನಮ್ಮ ಬೇಲೆ ಕೈ ಎತ್ತುಜಿ ಕೋಡಿ ಎತ್ತುಜಿ ಬಂದ ಅನಗ 2 ಪುರ ಕಾರ್ ಉಂಡು ಅಕ್ಲಿಗೆ ಯಾನ್ ಪನ್ಪಿನವು. ಇನ್ನು ಯಾನ್ ಪರ್ಸನಲಿ ಮಲ್ಪನ ವಿಚಾರ ಒಂಜಿ ಕಾರ್ಗೆ ತೊನ್ಲೆ ಆ ಕಾರ್ಡ್ ಒಂಜಿ 5 ಕಿಲೋಮೀಟ್ರ್ ಒರಿಯೇ ಡ್ರೈವ್ ಪೋಲೆ ನಿಕಲಿಗೆ ಇಷ್ಟ ಅಪ್ಪನಂಚಿನ ಒಂದು ಜಾತ ಪದಕ್ಲಿನ ಪ್ಲೇ ಲಿಸ್ಟ್ ಸೆಟ್ ಮನ್ಪುಲೆ ಆಯ್ತು ಆತಕ್ಕೆ ಪ್ರಿಯ ಒಂದು ಪುಣ್ಣು ನಿಖಲ್ ಆಯ್ತು ಆತಕ್ಕೆ ಪದ ಪನಪುಲೆ. ಐ ವಿಲ್ ಪ್ರಾಮಿಸ್ ಯು ನಿಖಲ್ ಪೋಯಿನಂಚಿನ ರೋಡ್ದ ನಿಖಲ್ ಮದತ ಬಿಡುವರು ಆಂಡ ಪಂತಿನಂಚಿನ ಪದತ್ತ ಒಂಜಿ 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 ನಿಖಲಿಗೆ ಉಡಲುಂಡತೆ ಅದೇ ಕಾಮ್ನೆಸ್ ಆಪುಂಡು ಅಂಚಿನ ಯೂಟರ್ನ್ ಹಾಕೋದು ಬರ್ಪರು. ಏನೋ ಇನಿಷಿಯಲ್ ಡೇಸ್ಡ್ ಏನೋ ಒಂಜಿ 10-12 years ಬ್ಯಾಕ್ ಏನ ಒಂಜಿ ಬೈಕ್ ಇತ್ತನು FZS. ಸೊ ಸುಮಾರು ಜನ ಕಿತ್ತೆಲ್ಲ ಕ್ರೇಜ್ ಉಂಟು ಬೈಕ್ ರೈಡ್ ಪೋಪಿನ ಪೂರ ಎಂಕಪ್ಪಗ ಭಾರಿ ಒಂಜಿತ್ತನು ಈ ಇವೆಂಟ್ಸ್ ಅಟೆನ್ಷನ್ಸ್ ಪೂರ ಆನಗ ನಮ್ಮದಾದ ಅನ್ಕೊಂಡು ಬೈಕ್ ಬತ್ತನು ಸಾರ್ಥ ಪೋಪಿನಿ ಮೊಬೈಲ್ ಪೂರ ಸ್ವಿಚ್ ಆಫ್ ಏನೆಲ್ಲ ಸುದ್ದಿ ಇಜ್ಜಿ ಮೊಬೈಲ್ ಒಂಜಿ ಏರು ಬಂತು ಇಕ್ಕಾಗ ಒಂಜಿ ಅಪ್ಪಗ ನಿಕ್ಲಿಗೆ ಗೊತ್ತ ಒಂದು ಎಲ್ಲಿಯ ಒಂಜಿ ಸಾಂಗ್ಸ್ ಸೇವ್ ಮನ್ಪರೆ ಒಂದು ಬರುವಂತನು ಡಿವೈಸ್ ಬರುವಂತನು ಐಟು ಸಾಂಗ್ಸ್ ಮೆಮೊರಿ ಕಾರ್ಡ್ ಪಾಡ್ನು ಕೇನೊಂದು ಪೋಬಿನಿ ಅಂಜನೆ ಬಿರ ಬರ್ಪಿನಿ ಏರ್ನ ರಗಲಜ್ಜಿ ಟೆನ್ಷನ್ ಎಜ್ಜಿ ಮೊಬೈಲ್ದ ಮಂಡೆ ಬೆಚ್ಚ ಎಜ್ಜಿ. ಸೊ ಇತ್ತೆ ಆ ಮಂಡೆ ಬೆಚ್ಚ ಇತ್ತಂಡಲ್ಲ ನಮಕ್ ಒಂಜಿ ಸಂಗೀತ ಪನ್ಪಿನ ಉಂಡು ಅವೇನಕ್ಕೇನು ಲೆಪ್ಪಂದ ನಿಕಡೆ ಭಿನ್ನಾಯ್ತ ಮತ್ತೊಂದು ಲೇಸಿಗೆ ಬತ್ತಿಂಚಿ ನಮ್ಮ ಮಾತಿರ್ಲ ನಮ್ಮ ಮೋಕೆದ ಅತಿಥಿ ಅಭ್ಯರ್ಥಿ ನಿಖಲ್ನ ತಾಟಿದ ಒರು ತೊಟ್ಟಿಗೆ ಅಕ್ಲಿಗೆ ಒಂಜಿ ಮೋಕೆದ ನೆಂಪದ ಕಂಪುನ ಅಕ್ಲ ಮಟ್ಟೆಲ್ಗೆ ಪಾಡು ನಚ್ಚಿ ನಮ್ಮ ಕರ್ತವ್ಯ ದಯಪನ್ನಗ ಇನಿತ್ತ ಲೇಸ್ ಅಕ್ಲ ನೆಂಪುಡು ಒರಿಯೋಡು ನಾಂಡ ನಮ್ಮ ಪಾತೆರ್ನಂಚಿನ ಪಾತೆರ ಪದ ಅಂಚಿನ ಪದ ಉಪ್ಪು ಆಂಡ ಒಂಜಿ ನೆಂಪುನ ನೆನಪಾವಡು ನಾಂಡ ಇಲ್ಲಡೆ ಒಂದು ಪೋನಾಗ ಎದುರು ತಿಕ್ಕನಾಗ ನಮ್ಮ ಕೊರುಪಿನಂಚಿನ ಆ ನೆಂಪುದ ಕಂಪು ಅಕ್ಲಿಗೆ ನೆಂಪು ಅನ್ಪವಣಿಗೆ ಅಂಚಿನ ನೆಂಪು ಕಂಪುನ ಅಕ್ಲ ಮಟ್ಟೆಲ್ಗೆ ಪಾಡ್ನ ಅಂಚಿನ ಬರ್ತೊಂಜಿ ಪೊರ್ಲ ಶಾಲನ್ನು ಪೊದಿತದ ಅಕ್ಲಿಗೆ ಆ ನೆಂಪದ ಕಂಪುನ ಕೊರಡುದು ನಮ್ಮ ಇನಿತ ನಾದಸ್ವರ ಕರೋಕೆ ದ ಮಾತ ತಂಡದ ಕ್ಲಡ ಭಿನ್ನಾಯ್ತೆ ಮತ್ತೊಂದಲ್ಲ ಸುರುಕಾದ ನಮ್ಮೊಟ್ಟು ಗುಪ್ಪನಂಚಿನ ಗೋಪಾಲ ಕೃಷ್ಣ ಸರ್ ಉಳ್ಳೇರು ಅರೆಗೆ ಆ ಒಂಜಿ ನೆಂಪದ ಕಂಪುನು ಎತ್ತ ಹೊಡೊಂದು ನಮ್ಮ ಅಂಚನೆ ನಮ್ಮ ಈತ ನಮ್ಮ ಮೋಕೆದ ಲೇಸರು ಬಾರಿ ಪುರ್ಲಾರುಂಡ ಪಾತಿರಂಚಿನ ನಮ್ಮ ನಿಕ್ಲ ಮೋಕೆದ ಜಗದೀಶನ್ನೇ ಬಾರಿ ಪುರ್ಲಾರುಂಡ ಪದ ಪನ್ನಿಂಚಿನ ಜಗದೀಶನ್ನೇ ಅರಿಗ್ಲ ಒಂದು ಶಾಲ್ ಪದ ನಿಂಪುದು ಅರಿನ ಎತ್ಕೊಂಡು ಬಂದು ಭಿನ್ನಾಯ್ತು ಮತ್ತೊಂದಲ್ಲ. ಚಿಕ್ಕದಾದರೂ ಚೊಕ್ಕವಾಗಿ ಮಾತಾಡು, ಚಿಕ್ಕದಾದರೂ ಚೊಕ್ಕವಾಗಿ ಮಾತಾಡು. ಆ ಮಾತಾಡಿದಂಥ ಮಾತು ಇಡೀ ಜೀವನದಲ್ಲಿ ಹಾಗೆಯೇ ಉಳ್ಕೊಳ್ಬೇಕು ಅಂತಹ ಮಾತುಗಳನ್ನು ಮಾತನಾಡುವಂಥ ಹಿರಿಯರ ಮಾತನ್ನು ಬಹಳ ಸ್ಫುರದೃಪ್ತಿಯಾಗಿ ನಮ್ಮ ಮುಂದೆ ಇಟ್ಟಂತಹ ಆ ಪದಗಳನ್ನ ಮುಂದಿಟ್ಟ ಭರತನನ್ನ ಈ ಒಂದು ಹೊತ್ತಿಗೆ ನೆಂಪಿನ ಕಂಪಿನ ಪ್ರೀತಿಯ ಒಂದು ಶಾಲನ್ನು ಹೊಲಿಸಿ ಕಾರ್ಯಕ್ರಮ ಸ್ವಾಗತಿಸಬೇಕು. ಹಾಗೆ ಅವರಿಗೆ ನೆಂಪಿನ ಕಂಪಾದ ಇವತ್ತಿನ ಆ ಚೂತಕವನ್ನು ಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಪುರ್ಲ ಕಿಬಿ ಅಪಿನಂಚಿನ ದುಂಬು ಒಂಜಿ ಪುರ್ಲ ಎತ್ಕೊನಟಿಗೆದ ಪುರ್ಲ ನೃತ್ಯನ ತೂಪುನಂಚಿನ ಪುರ್ತು ಆ ಎತ್ಕೊನಟಿಗೆದ ಬಾರಿ ಒಂಜಿ ಪುರ್ಲಾರ್ಮಿದ ನೃತ್ಯನ ಮನ್ಪರೆ ನಮ್ಮೊಟ್ಟಿಗೆ ಒಂಜಿ ಬಾಲ್ಯ ತಯಾರಾದುಂಡು ಆ ಬಾಲ್ಯಗೆ ನಿಖಲ ಅತ್ತಾಟಿದ ಒಂಜಿ ಬಿರಿ ತಾಂಗ ಕೊರ್ಲೆ ತೆಮಲ್ದ ತಾಟಿ ಬಾಡು ಚೋರಾದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವಾದ ನೃತ್ಯವನ್ನು ಮಾಡಲಿಕ್ಕೆ ನಮ್ಮ ಒಂದು ಪುಟ್ಟ ಮಗು ತಯಾರಾಗಿದೆ. ಆ ಮಗುವಿಗೆ ನಿಮ್ಮ ಚಪ್ಪಾಳಿಯಿಂದ ಹಿಡಿದ ವೇದಿಕೆಯನ್ನು ಆ ಮಗುವಿಗೆ ಬಿಟ್ಟುಕೊಡ್ತಾ ಇದ್ದೇನೆ. ಪ್ರಣವಾಲಯ ಪಾಹಿ ಪರಿಪಾಲಯ ಪರಮೇಶಿ ಕಮಲಾಲಯ ಶ್ರೀದೇವಿ ಕುರಿಪಿಂಚವೇ ಕರುಣಾಂಬುರಾಸಿ ಧೀಂ ತಾರ ಧೀಂ ಧೀಂ ತಾರ ಚತುಲತೋ ಪ್ರಾಣమే నాట్యం చేసే గతులతో నామశతం మూల నతులతో నా పైన నీ చూపు ఆపేలా నా ఆలోచనే నిరంతరం నీకు నివాళివ్వాలని నాలో ఆవేదనే నువ్వు ఆదరించేలా నివేదనవ్వాలని దేహమునే కోవెలగా నిన్ను కొలువుంచా జీవముతో భావముతో సేవలు చేసా ప్రతి ఋతువు ప్రతి కృతువు నీవని ఎంచా సతతము నీ స్మరణే ధీం ధీం చతులతో ప్రాణమే నాట్యం చేసే గతులతో నామశతం మూల నతులతో నా పైన నీ చూపు ఆపేలా गा तो हम भी सकते थे जगदीश सर के जैसे. अरे गा तो हम भी सकते थे जगदीश सर के जैसे पास कोई आवाज़ हो तो. अरे गा तो हम भी सकते थे जगदीश सर के जैसे पास कोई आवाज़ हो तो. नाच तो हम भी सकते थे. अरे नाच तो हम भी सकते थे सुहानी के जैसे. नाच तो हम भी सकते थे सुहानी के जैसे पैरों में घुंघरू हो तो. अरे कौन कहता है ताजमहल को शाहजहां ने बनाया. अरे कौन कहता है ताजमहल को शाहजहां ने बनाया. अरे बना तो हम भी सकते थे पास कोई मुमताज़ हो तो. अरे आप लोगों के मेहरबानी से मिल तो सकती है कि मुमताज़. आप लोगों के मेहरबानी से मिल तो सकती है कि मुमताज़. पर क्या करे ताजमहल बनाने के लिए मेस्त्री नहीं मिलता. ಥ್ಯಾಂಕ್ ಯು ಸೋ ಮಚ್ ಸುವಂಚನೆ ಸುಹಾನಿ ನಮ್ಮೊಟ್ಟಿಗೆ ಎರರೇನು ತಾಟಿಕೊರ್ಲೆ ಚೋರಾದ ಎಂದರೆ ಒಂಜಿ ಮೋಕೆದ ಇನಾಮು ಕೊರ್ಪಿಂಚಿ ಪೊರ್ತು ಆ ಮೋಕೆದ ಇನಾಮು ನರೆಗೆ ಸಂದಾಯಿತ ಮಾಡ್ಬೋದು ಭಿನ್ನಾಯಿತ ಬಂದ. ಲೇಡೀಸ್ ಅಂಡ್ ಕ್ಯಾನ್ ವಿ ಹ್ಯಾವ್ ರೌಂಡ್ ಆಫ್ ಅಪ್ಲಾಸ್ ಪ್ಲೀಸ್ ಟು ನಮ್ಮ ನಾದ ಸ್ವರ ತಂಡದ ಕಲಾವಿದರದ ಪದದ ಈ ಮೋಕೆದ ಇನಾಮು ನರೆಗೆ ಸಂದಾಯಿತ ಮಾಡ್ಬೋದು ಭಿನ್ನಾಯಿತ ಮಾಡ್ಬೋದು. ಥ್ಯಾಂಕ್ ಯು ಸೋ ಮಚ್. ಅಂದ ಒಂಜಿ ವಿಷಯ ದ ಎನರ್ಜಿ ಆ ಮೂಮೆಂಟ್ ಆ್ಯಂಡ್ ದಟ್ ಎನರ್ಜಿ ನಮ್ಮ ಒಂಜಿ ಐ ಕಾಂಟ್ಯಾಕ್ಟ್ ಬಾಲದೀಪ್ ನಾವು ರಿಯಲಿ ಆಪ್ಷನ್ ತಮಿಳ್ ತಾಟಿಕೊರ್ಲೆ ಚೋರ ಅದು ಸ್ಟ್ಯಾಂಡಿಂಗ್ ಒನ್. ಥ್ಯಾಂಕ್ ಯು ಸೋ ಮಚ್. ನನ್ನ ಈ ಬಾಲ್ಯ ಮಲ್ಲ ಒಂಜಿ ಆಸೆ ಹೆಂಗೆ ಇವಾಗಂತ ಕಾರ್ಯಕ್ರಮ ತಿಕ್ಕೊಂಡು ಇರೋಲ್ಲ ಬೆಸ್ಟ್ ಪರ್ಫಾರ್ಮ್ ಮಲ್ತಂಡ ಒಂಜಿ ಜೋಕುಲ ಇರೋ ಪರ್ಫಾರ್ಮ್ ಏನಲ್ಪ ಒಂಜಿ ಈ ಪಾತ್ರೆನ ಪನ್ಪೆ ಆ ಬಾಲ್ಯ ಪೆರ್ಮೆದ ಬಾಲ್ಯದ ಉದಿತ್ ಬರೋಡು ಮಬಲ್ಲ ಬಾಲ್ಯ ಅದು ಒಲಾಡಲು ಒಂಜಿ ಗೆಸ್ಟ್ ಸ್ಪೀಚ್ ಕೊರ್ನಾಗ ಈ ಒಂಜಿ ಮತ್ತಾರ ಮೇದ ನೆಂಪುನು
ದಿವೋಡು ದಯಪನ್ನಾಗ ಈ ಮತ್ತಾರ್ಮೆ ಅರೆಗೊಂಜಿ ಕೊರ್ತಿನ ಅವಕಾಶನ ನನ್ನ ದುಂಬಲ ನೆನಪ ದಿವೋಡು ಪಂಪಿನ ಪೊರ್ಲ ಪಾತ್ರಕ್ಕೆ ಸುಹಾನಿ ಕಂಗ್ರಾಚುಲೇಷನ್ಸ್ ಬಿಟ್ಟ ಆ್ಯಂಡ್ ಆಲ್ ದ ಬೆಸ್ಟ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಅಂಚನೆ ಲೇಸನ್ ದುಂಬು ಕಾನ್ಫರೆನ್ಸ್ನ ಬರ್ತಾವೆ ಯಾತ್ ಪದಗಾರ್ಯರ ನಮ್ಮ ದುಂಬು ಒಂಜಿ ಪೊರ್ಲ ಪದಕ್ಲೆಂದು ಬರೀ ರೆಡಿ ಆದುಲ್ಲೇರು ಅಕ್ಲ ಮಾತ್ರ ನಮ್ಮ ಪದನಕ್ಕೆ ಏನಕ ಸೊ ಇಲ್ಲಿರುವಂತಹ ಎಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಕಾರ್ಯಕ್ರಮದ ಮುಂದುವರಿಕೆಗೆ ಹೆಚ್ಚು ಹೇಳುವಂಥದ್ದು ನಾನ್ ಸ್ಟಾಪ್ ಹಾಡುಗಳಿಗೆ ಈ ವೇದಿಕೆ ಈಗ ಸಜ್ಜಾಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯ ಕಣ್ಣ ಕಮ್ಮಡುಗಳು ಹಾಗೆಯೇ ತೆರೆದಿರಲಿ, ಹಾಗೆಯೇ ಮೃದುವಾದ ಸ್ವರಗಳೊಂದಿಗೆ ಮಿತವಾದ ಅದ್ಭುತವಾದ ಹಾಡುಗಳು ಕೇಳುವಂತಹದ್ದು. ದಯವಿಟ್ಟು ಚಪ್ಪಾಳೆ ಇರಲಿ ಎಲ್ರಿಗೆ ಅಂತ ಹೇಳ್ತಾ, ಮೊದಲ ಹಾಡುಗಳು ಎಲ್ಲಿಂದ ಆರಂಭ ಎಲ್ಲಿಗೆ ಅಂತ್ಯ ಅಂತ ಗೊತ್ತಿಲ್ಲ, ಎಲ್ಲಿಂದ ಆರಂಭ ಎಲ್ಲಿಂದ ಅಂತ್ಯ ಅಂತ ಗೊತ್ತಿಲ್ಲ, ಆದರೆ ಹಾಡಿಗೆ ಆರಂಭವಿರಲಿ ಅಂತ್ಯ ಬಾರದೇ ಇರಲಿ ಅಂತ ಹೇಳ್ತಾ ಸೊ ಕಾರ್ಯಕ್ರಮದ ಮುಂದುವರಿಕೆಗೆ ಸ್ವಲ್ಪ ವಿರಾಮವನ್ನು ಪಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಈಗೊಂದು ನಮ್ಮಲ್ಲಿ ಒಂದು ಲಿಸ್ಟ್ ಇದೆ. ಆ ಲಿಸ್ಟನ್ನು ನಾನು ಓದಬೇಕಾ ಅಲ್ಲ ನೀವೇ ತಿಳ್ಕೊತೀರಾ? ಬೆಟರ್ ತಿಳ್ಕೊಳ್ಳೋದೇ ಒಳ್ಳೆಯದು. ಸ್ವಲ್ಪ ನಾವು ಇದ್ದೀವಿ ಜನ, ಹಾಗಾಗಿ ನಮ್ಮಲ್ಲಿ ತಿಳ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ಎಸ್ ಹಾಗೆಯೇ ಮೊದಲ ಹಾಡಿಗೆ ಹೆಚ್ಚು ಹೇಳ್ತಾ ಇದ್ದೇನೆ. ಸೊ ಹಾಡಕ್ಕೆ ವೇದಿಕೆಗೆ ಬರಮಾಡಿಕೊಳ್ಳೋಣ ರೇಖಾ ಮ್ಯಾಮ್ ಹಾಗೂ ಸುಧೀರ್ ಸರ್ ಅವರನ್ನು. ಸುಮಧುರವಾದ ಹಾಡು ಬರಲಿಕ್ಕಿದೆ, ಹಾಡು ಬಹಳ ಸುಂದರವಾಗಿದೆ. ಸೊ ದಯವಿಟ್ಟು ಚಪ್ಪಾಳೆ ಬರೋ ಜೊತೆಗೆ ಸುಧೀರ್ ಸರ್ ಹಾಗೂ ರೇಖಾ. गवाह है चांद तारे, गवाह है, गवाह है चांद तारे, गवाह है तेरे मेरे मिलन के, अपने दीवानेपन के नजारे गवाह है। गवाह चांद तारे, गवाह गवाह चांद तारे, गवाह तेरे मेरे मिलन के, अपने दीवानपन के नजारे गवाह गवाह है चांद तारे, गवाह है। तुमको रखूंगा दिल में बसा के, मेरी धड़कन तुम हो, देखूंगा तुमको शाम और शहर में, मेरे दर्पण तुम हो तुमको रखूंगा दिल में बसा के, मेरी धड़कन तुम हो, देखूंगा तुमको शाम और शहर में, मेरे दर्पण तुम हो, जी ना सकूंगा मैं होके जुदा। गवाह है दामिनी दामिनी दामिनी, ओ मेरे दामिनी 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 दामिनी, ओ मेरे दामिनी।
गवाह है चांद तारे गवाह है, गवाह है चांद तारे गवाह है, तेरे मेरे मिलन के अपने दीवानेपन के नज़ारे गवाह है। गवाह है चांद तारे गवाह है, गवाह है चांद तारे गवाह है, दामिनी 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 ओ मेरे दामिनी, दामिनी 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 ओ मेरे दामिनी। दामिनी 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 मैं तेरी दामिनी, दामिनी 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 मैं तेरी दामिनी। थैंक यू। थैंक यू। ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ಕೆಂಪು ತಾವರೆ ಆ ನೀರಿಗಾದರೆ ಈ ಹೊನ್ನ ತಾವರೆ ನನ್ನಾಸೆಯಾದರೆ ಮಿಂಚೆಂಬ ಬಲ್ಲಿಗೆ ಮೇಘದ ಹಾಸರೆ, ಈ ಹೆಣ್ಣ ಬಾಳಿಗೆ ನಿನ್ನ ತೋಳಿನ ಸರೆ. ಯುಗಗಳು ಜಾರಿ ಉರುಳಿದರೇನೋ ನಾನೇ ನೀನು ನೀನೆ ನಾನು, ಆದ ಮೇಲೆ ಬೇರೆ ಏನಿದೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ರವಿಯನ್ನು ಕಾಣದೆ ಹಗಲೆಂದು ಆಗದು, ನಿನ್ನನ್ನು ನೋಡದೆ ಈ ಪ್ರಾಣ ನಿಲ್ಲದು. ಕಡಲನ್ನು ಸೇರದೆ ನದಿಯಲ್ಲಿ ಕಾಣುವೆ, ಈ ನಿನ್ನ ಸೇರದೆ ನಾ ಹೇಗೆ ಬಾಳುವೆ. ವಿರಹದ ನೋವ ಮರೆಯಲಿ ಜೀವ,
ಸೇರಿದಂತೆ ಪ್ರೇಮದಿಂದ ನಿನ್ನ ಸೇರುವೆ ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ ಕಣ್ಣಲ್ಲಿ ತುಂಬಿರುವೆ ಮನದಲ್ಲಿ ಮನೆ ಮಾಡಿ ಹಾಡುವೆ ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ಥ್ಯಾಂಕ್ ಯು. ಹೇಳಲಿಕ್ಕೆ ವೇದಿಕೆಗೆ ಬರಮಾಡಿಕೊಳ್ಳೋಣ ಬಹಳ ಅದ್ಭುತವಾದ ವ್ಯಕ್ತಿತ್ವ ನಮ್ಮ ಸಂಗೀತ ಲೋಕದಲ್ಲೇ ಇಡೀ ಕರುನಾಡು ನಮ್ಮ ತುಳುನಾಡು ಬಹಳ ವಿಶೇಷವಾಗಿ ಹುಬ್ಬೇರಿಸುವಂತಹ ಬೆಳೆದಂತಹ ಒಬ್ಬ ಅದ್ಭುತವಾದ ಹಾಡುಗಾರನ ವೇದಿಕೆಗೆ ಕರೆಯುವಂತ ಹೊತ್ತು ದಯವಿಟ್ಟು ಚಪ್ಪಾಳೆ ಬರಲಿ ಜೋರಾಗಿ ಮುರಳೀಧರ್ ಕಾಮತ್ ಹಾಗೂ ಸಂಧ್ಯಾ. ಸೊ ಲೇಡೀಸ್ ಅಂಡ್ ಜೆಂಟಲ್ಮೆನ್, ಕ್ಯಾನ್ ವಿ ಹ್ಯಾವ್ ಅ ರೌಂಡ್ ಆಫ್ ಅಪ್ಲಾಸ್ ಪ್ಲೀಸ್ ಟು ಮುರಳೀಧರ್ ಕಾಮತ್ ಹಾಗೂ ಸಂಧ್ಯಾ ಮ್ಯಾಮ್ ಅವ್ರನ್ನ. ಸೊ ಒಂದು ವಿಶೇಷ ಅಂದರೆ ಮುರಳೀಧರ್ ಕಾಮತ್ ಅವರು ಅವರಿಗೆ ನನ್ನ ನೆನಪಿರ್ಲಿಕ್ಕಿಲ್ಲ ಮಾತ್ರ, ಆದರೆ ಎಷ್ಟೋ ವರ್ಷ ತುಂಬು ಅರ್ನೊಟ್ಟು ಗೇಲೆ ಮಲ್ದೆ ನೆರಡೆಲ್ಲ ತಿಂತೆ ಸರ್ ನನ್ನ ವಿಜ್ಜಿ ದೆಬನಗ ಒಂಜಿ ಎನ್ನಲ್ಲಿ ಎಕ್ಕಡೊಂಜಿ 15 ವರ್ಷ ಆದಪ್ಪು ಅಪ್ಪಗ ಇನಿಷಿಯಲ್ ಡೇ ಆ್ಯಂಕರಿಂಗ್ ನಮ್ಮ ಹೊಸ ಟೈಮ್ ಏನಪ್ಪಗ ವೇದಿಕೆ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೆ. ಹಾಗೆಯೇ ಬೇರೆ ಸಂಗೀತ ಕಾರ್ಯಕ್ರಮನ ಒಂದು ಸಲನೂ ಹೋಸ್ಟ್ ಮಾಡಿರಲಿಲ್ಲ. ನಾವು ಓಪನ್ ಸ್ಟೇಜ್ ಹೋಸ್ಟ್ ಮಾಡಿ ನಮಗೆ ಅಭ್ಯಾಸ ಇರುತ್ತೆ. ಸೊ ಮದುವೆ ಕಾರ್ಯಕ್ರಮ ಅಭ್ಯಾಸ ಇರಲಿಲ್ಲ. ಸರ್ ಒಂದು ಕಾರ್ಯಕ್ರಮಕ್ಕೆ ಬೇರೆಯವರ ಥ್ರೂವಿಂದ ನನಗೆ ಸಿಕ್ತು ಆ ಸಮಯದಲ್ಲಿ. ಆ ಸಮಯ ನಮ್ಗೆ ಗೊತ್ತಲ್ಲ, ನಾವು ನಮ್ಗೆ ಏನಂದರೆ ಜೋಶ್ ಇರಬೇಕು, ಎನರ್ಜಿ ಇರಬೇಕು, ಕ್ರೌಡನ್ನು ಪುಲ್ ಮಾಡ್ತಿರ್ಬೇಕು. ಕ್ರೌಡನ್ನು ಪುಲ್ ಮಾಡ್ತಾ ಇದ್ದೆ. ಕ್ರೌಡ್ ಸರ್ ಬಂದು ಹೇಳಿದರು, ಜಾಸ್ತಿ ಕೇನೊಚ್ಚಿ ಅಕ್ಲೆ ಕೊರ್ಪೀರ್ ಅವರೇ ಕೊಡ್ತಾರೆ, ನೀವು ಜಾಸ್ತಿ ಕೇಳಬೇಡಿ, ಅದು ಸರಿಯಾಗೋದಿಲ್ಲ ಅಂತ ಹೇಳ. ಆಮೇಲೆ ಅಲ್ಲಿಂದ ಕಲ್ತಿದ್ದು ನಾನು ಹೆಚ್ಚಾಗಿ ಕೇಳೋದಿಲ್ಲ, ಆದರೆ ತಾನಾಗೆ ಜನ ಕೊಡ್ತಾರೆ, ಎಲ್ಲ ದೇವರ ಹಿರಿಯರ ಆಶೀರ್ವಾದ. ಥ್ಯಾಂಕ್ ಯು ಸೋ ಮಚ್ ಹೇಳ್ದ. ಸೊ ಮತ್ತೆ ಕಾರ್ಯಕ್ರಮ ಮುಂದುವರಿಸಿದೆ. ಈ ಒಂದು ಹಾಡು ಬಹಳ ಅದ್ಭುತವಾದ ಹಾಡು, ನನ್ನ ಮನಸ್ಸಿಗೆ ತುಂಬ ಹಿಡಿಸಿದಂಥ ಹಾಡು, ಓ ಮಲೆನಾಡಿನ ಮೈಸೂರು. ಹೇಗೂ ಈ ವೇದಿಕೆಯಲ್ಲಿ ದೇವರ ದಯೆಯಿಂದ ಇಲ್ಲಿ ಬರೋರೆಲ್ಲರೂ ನನ್ನ ಒಂದು ಸಣ್ಣ ನೆನಪನ್ನು ಮಾಡ್ತಾ ಇರ್ತಾರೆ, ಅದು ನನ್ನ ಭಾಗ್ಯ. ಅದಕ್ಕೆ ನಾನು ದೇವರಿಗೂ ತಮಗೆಲ್ಲರಿಗೂ ಕೃತಜ್ಞನಾಗಿದ್ದೇನೆ. ಥ್ಯಾಂಕ್ ಯು. ಇದರೊಂದಿಗೆ ಚೈತ್ರದ ಪೇಮಾಂಚಲಿಂದ ಆಯ್ದಂಥ ಗೀತೆ ಹೋ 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 ಮಲೆನಾಡಿನ ಮೈಸಿರಿಯೇ ಆರ ವಿಚಾರಿಸೋ ಹೂಗರಿಯೇ ನನ್ನ ಯಾಣೆಗೆ ನೀಡಿರೆ ಸಾಕ್ಷಿಗೆ ನೀಡುವೆ ನನ್ನೆನ ಮೆಚ್ಚಿನ ಚೆಲುವೆಗೆ. ಓ ಮಲೆನಾಡಿನ ಮೈಸಿರಿಯೇ ಆರ ವಿಚಾರಿಸೋ ಗರಿಯೇ ನನ್ನ ಯಾಣೆಗೆ ನೀಡಿರೆ ಸಾಕ್ಷಿಗೆ ನೀಡುವೆ ನನ್ನೆನ ಮೆಚ್ಚಿನ ಚೆಲುವಗೆ. ಓ ಮಲೆನಾಡಿನ ಮೈಸಿರಿಯೇ ಆರ ವಿಚಾರಿಸೋ ಗರಿಯೇ. ಪನ್ನೀರಿನ ಮನಸ್ಸಲ್ಲಿ ಬರೆದಿಡು ಅಂತ
ಉತ್ತರ ಗಂಗೆ ನೀನು ನನ್ನ ಪ್ರೇಮಕ್ಕೆ ಮಂದದ ಹೂವು ನಾನು ನಿನ್ನ ದೇಹಕ್ಕೆ ಮರೆಯಬೇಡವೇ ಓ ಮಲೆನಾಡಿನ ಮೈಸಿರಿಯೇ ಆರವಿ ಜಾರಿಸೋ ಹೂಗರಿಯೇ ದೇವರ ಗುಡಿಯಂತೆ ವೇದದ ನುಡಿಯಂತೆ ನಾದದ ಅಲೆಯಂತೆ ಪ್ರೇಮವು ಮೇಘದ ಧ್ವನಿಯಂತೆ ವರ್ಷದ ಶರದಂತೆ ಧರಣಿಯ ಹಸಿರಂತೆ ಪ್ರೇಮವು ಈ ದೇವರಾಣಿಗೆ ಕೈ ಕೊಡು ಈ ಜ್ಯೋತಿಯ ಕಣ್ಣಲ್ಲಿ ನೆನಪಿಡು ಆತ್ಮಕ್ಕೆ ಸಾವು ಇಲ್ಲ ಎಂದು ತೋರಿಸು ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು ಮರೆಯಬೇಡವೋ ಓ ಮಲೆನಾಡಿನ ಮೈಸಿರಿಯೇ ಆರವಿ ಜಾರಿಸೋ ಹೂಗರಿಯೇ ನನ್ನ ಯಾಣೆಗೆ ನೀಡಿರೆ ಸಾಕ್ಷಿಗೆ ನೀಡುವೆ ನನ್ನೆನ ಮೆಚ್ಚಿನ ಚೆಲುವೆಗೆ ಓ ಮಲೆನಾಡಿನ ಮೈಸಿರಿಯೇ ಆರವಿ ಜಾರಿಸೋ ಹೂಗರಿಯೇ ನನ್ನ ಯಾಣಿಗೆ ನೀಡಿರೆ ಸಾಕ್ಷಿಗೆ ನೀಡುವೆ ನನ್ನೆನ ಮೆಚ್ಚಿದ ಚೆಲುವಗೆ ಓ ಮಲೆನಾಡಿನ ಮೈಸಿರಿಯೇ ಆರವಿ ಜಾರಿಸೋ ಹೂಗರಿಯೇ ಥ್ಯಾಂಕ್ ಯು ಥ್ಯಾಂಕ್ ಯು ಒಂದೇ ಒಂದು ಆಸೆಯು ತೋಳಲಿ ಬಳಸಲು ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು ನಿನ್ನ ಮುದ್ದಾಡಲು ಒಂದೇ ಒಂದು ಆಸೆಯು ತೋಳಲಿ ಬಳಸಲು ಒಂದೇ ಒಂದು ಬಯಕೆಯು ನಿನ್ನ ಮುತ್ತಾಡಲು ನಿನ್ನ ಮುತ್ತಾಡಲು ಕೈ ಬಳಿ ಘಲ್ ಎನ್ನಲು ಎದೆಯು ಜಿಲ್ಲೆಂದಿದೆ ತನು ಹೂವಾಗಿ ಮನವು ಹಾಯಾಗಿ ಸನಿಹಗೆ ವಾಲಿದೆ ಕೈ ಬಳಿ ಘಲ್ ಎನ್ನಲು ಎದೆಯು ಜಿಲ್ಲೆಂದಿದೆ ತನುವು ಹೂವಾಗಿ ಮನವು ಹಾಯಾಗಿ ಸನಿಹಗೆ ವಾಲಿದೆ ನೀ ಬರಲು ಈ ಜೀವ ಸೋಲುತ್ತಿದೆ ಬಳಸೋರೆ ನೀ ಬರಲು ಈ ಜೀವ ಸೋಲುತ್ತಿದೆ ಒಂದೇ ಒಂದು ಆಸೆಯು ತೋಳಲಿ ಬಳಸಲು ಒಂದೇ ಒಂದು ಬಯಕೆಯು ನಿನ್ನ ಮುತ್ತಾಡಲು
ಸವಿ ಮಾತಿಗೆ ಗೆಳೆಯನೇ ಸೋತೇನು ಎಂದು ನಿನ್ನಲ್ಲಿ ಬೆರೆತು ಒಂದಾಗಿ ಇರಲು ನಾ ಬಂದೆನು ಪ್ರೀತಿಯ ಸವಿ ಮಾತಿಗೆ ಗೆಳೆಯನೇ ಸೋತೇನು ಎಂದು ನಿನ್ನಲ್ಲಿ ಬೆರೆತು ಒಂದಾಗಿ ಇರಲು ನಾ ಬಂದೆನು ಇನ್ನೆಂದು ನಾನಿನಗೆ ಎಂದೆಂದು ನೀ ನನಗೆ ಇನ್ನೆಂದು ನಾನಿನಗೆ ಎಂದೆಂದು ನೀ ನನಗೆ ಒಂದೇ ಒಂದು ಆಸೆಯು ತೋಳಲಿ ಬಳಸಲು ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು ನಿನ್ನ ಮುದ್ದಾಡಲು ಒಂದೇ ಒಂದು ಆಸೆಯು ತೋಳಲಿ ಬಳಸಲು ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು ನಿನ್ನ ಮುದ್ದಾಡಲು ನಿನ್ನ ಮುದ್ದಾಡಲು ಥ್ಯಾಂಕ್ ಯು छुपा लो हम अकेले होना चाहे दूर तुमसे होना चाहे पास आओ गले से लगा लो हमको हमी से चुरा लो दिल में कहीं तुम छुपा लो बिखरा दो शर्मा के अपना आंचल लहरा दो तो बिखरा दे दिन में रात न हो जाए हम आंचल तो लहरा दे पर बरसात न हो जाए होने दो बरसात
छुपा लो हम अकेले खो न जाए दूर तुमसे हो न जाए पास आओ गले से लगा लो हमको हमी से छुरा लो दिल में कहीं तुम छुपा लो मरते हैं हम मर जाएंगे ये सब कहते हैं हम कर जाएंगे चुटकी भर सिंदूर से तुम अब ये मांग जरा भर दो कल क्या हो किसने देखा सब कुछ आज अभी कर दो हो ना हो सब राजी दिल राजी रब राजी पास आओ गले से लगा लो हमको हमी से चुरा लो दिल में कहीं तुम छुपा लो हमको हमी से छुरा लो दिल में कहीं तुम छुपा लो हम अकेले हो न जाए दूर तुमसे हो न जाए पास आओ गले से लगा लो पास आओ गले से लगा लो ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ ತೊಂದು ನಿನ್ನನ್ನು ಮರೆತು ಬದುಕಿರಲಾರೆ ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ ಸಾಗರ ಹುಣ್ಣಿಮೆ ಕಂಡು ಉಕ್ಕುವ ರೀತಿ ನಿನ್ನನ್ನು ಕಂಡ ದಿನವೇ ಹೊಮ್ಮಿತು ಪ್ರೀತಿ ನೀ ಕಡಲಾದರೆ ನಾನು
ನಿನ್ನನ್ನು ಮರೆತು ಬದುಕಿರಲಾರೆ. ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಹೂವಾದರೆ ನಾನು ಪರಿಮಳವಾಗಿ ಸೇರುವೆ ನಿನ್ನೊಡಲನ್ನು ಬಲುಹಿತವಾಗಿ. ಓಹೋ ನೀನು ಗೆಲ್ಲಾದರೆ ನಾನಗಿಲಾಗುವೆ. ತೇಲುವ ನಿನ್ನ ನೋಡಿ ನೋಡಿ ಹಾಡುವೆ, ಕುಣಿಯುವೆ, ನಲಿಯುವೆ. ಎಂದೆಂದೂ ನಿನ್ನನ್ನು ಮರೆತು ಇರಲಾರೆ. ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಆ, ಓ, ಆ, ಸಾವಿರ ಜನ್ಮವೇ ಬರಲಿ ಬೇಡುವುದೊಂದೇ. ನನ್ನ ಬಳಾಗಿರು ನೀನು ಎನ್ನುವುದೊಂದೇ. ಓಹೋ ನೀನುದಾದರೆ ಸ್ವರ್ಗವು ನೀನೇ. ನಾನಿನ್ನ ಜೋಡಿಯಾಗಿ ಎಂದು ಬಾಳುವೆ ಬಾಳುವೆ ಬಾಳುವೆ. ಎಂದೆಂದಿಗೂ ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ. ಎಂದೆಂದೂ ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನಾ ತಾಳಲಾರೆ. ಆಹಾ ಥ್ಯಾಂಕ್ ಯು. ತಂ ನಂ ನನ್ನಿ ಮನಸ್ಸು ಮಿಡಿಯುತ್ತಿದೆ. ಸೋತಿದೆ ಕೈಯಲ್ಲಿ ಕುಡಿವೈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೆ ತಂ ನಂ ಎಂದಿದೆ. ಗಲ್ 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 ತಾಳಕ್ಕೆ ತಂ ನಂ ಎಂದಿದೆ. ನನ್ನಿ ಮನಸ್ಸು ಹಿಡಿಯುತ್ತಿದೆ. ಸೋತಿದೆ ಕೈಯಲ್ಲಿ ಕುಣಿವೈ ಹೊನ್ನ ಬಳೆಯ ತಾಳಕ್ಕೆ ನನ್ನೆದೆಯ ವೀಣೆ ತಂದಂತೆ ತಾನೆ ತಂ ಎಂದಿದೆ. ಗಲ್ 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 ತಾಳಕ್ಕೆ ತಂ ಎಂದಿದೆ.
ಕಾಸುವೆ ಕೈ ಹಿಡಿದು ನಡೆಸುವೆ ಮೆಲ್ಲಗೆ ನಲ್ಲನೆ ನಡೆಸುವ ಎಂದು ಹೀಗೆ ಇರುವ ಆಸೆ ನನ್ನೀ ಮನಸ್ಸಿಗೆ ನನ್ನೀ ಮನಸ್ಸು ಮಿಡಿಯುತ್ತಿದೆ ಸೋತಿದೆ ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೆ ತನ್ನಂ ತನ್ನಂ ಎಂದಿದೆ ಗಲ್ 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 ತಾಳಕ್ಕೆ ತನ್ನಂ ತನ್ನಂ ಎಂದಿದೆ ಗಲ್ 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 ತಾಳಗೆ ತನ್ನಂ ತನ್ನಂ ಎಂದಿದೆ ಥ್ಯಾಂಕ್ ಯು वादा कर ले साजना वादा कर ले साजना तेरे बिना मेरा रहूं मेरे बिना तू न रहे होके जुदा होंगे जुदा वादा कर ले साजना तेरे बिना मेरा रहूं मेरे बिना तू न रहे होके जुदा वादा कर ले जाने जा तेरे बिना मैं न रहूं मेरे बिना तू न रहे होके जुदा से मुझे तेरा प्यार मिला अपनी तो है बस यही दुआ हर जन्म यूं मिल के रहेंगे हर जन्म यूं मिल के रहेंगे सुंदर सा हो अपना जहां प्यार अपना रहे सदा जवां हम सुख दुख मिलके सहेंगे
ನಾದಸ್ವರ ಕರೋಕೆ ಪನ್ಪಿನ ಒಂಜಿ ಕ್ಲಬ್ ಶುರುವಾನ ನಮ್ಮ ಈ ಒಂಜಿ ಕರೋಕೆ ಒಂಜಿ ಯೂನಿಟ್ ಸ್ಟಾರ್ಟ್ ಆನಾಗ ನಮ್ಮ ತಂಡ ಶುರುವಾನಾಗ ಅವ 27 ಆಗಸ್ಟ್ 2024 ಅಪಗ ಒಂಜಿ 10 ಜನ ನಮ್ಮ ಸುಜಾತಕ್ಕನ ಬೆರಿತಾಂಗ ಕೊರ್ದುಂತೇರ ಅಕ್ಲ ತಂಡದೊಟ್ಟಿಗೆ ಬೆರಿತಾಂಗ ಕೊರ್ದಿದೆ ಐಟ್ ಸುರೇಶ್ ಅಣ್ಣೆಲ್ಲ ಓರಿ ದಯಮಂತ ಸುರೇಶ್ ಅಣ್ಣ ಮಿತ್ತಾರ್ಮೆ ಬಡೊಂದು ಭಿನ್ನಾಯ್ತೆ ಮಲ್ತಂದಲ್ಲ ದಯಪನಗ ಪುತ್ತೂರು ಪನ್ಪಿನ ಒಂದು ಊರುಡ್ದು ಬತ್ತದ ನಮಕ್ ಈ ಒಂಜಿ ಮತ್ತಾರ ಅಲ್ಪ ಹವ್ಯಾಸಿ ಪದಕಾರ ಇತ್ತಿನಾರು ನಮ್ಮ ಈ ಊರಿಗೆ ಬರ್ಪೇರು ನಮ್ಮ ಒಂಜಿ ಆತ ಬೆರಿತಾಂಗ ಕೊರ್ದು ಸೂದಕ್ಕ ಅಂಚಿನಕ್ಲ ತಂಡದೊಟ್ಟಿಗೆ ಒಟ್ಟಾರ ಮಿಡ ಸೇರಿದು ಮನ್ಪುಲೆ ಯಾನ್ಲ ಉಲ್ಲೆ ಪನ್ಪಿನ ಒಂಜಿ ಬೆರಿತಾಂಗ ಕೊಡ್ತಿನಾರು ದೆಮ್ಮಲ್ತ ಮಿತ್ತಾರ್ಮೆಗೆ ಪುಗ ಸುರೇಶ್ ಅಣ್ಣೆ ಇವತ್ತು ಈ ವೇದಿಕೆ ಹಾಗೂ ನಮ್ಮೆಲ್ಲರ ನಿಮ್ಮ ಇಡೀ ನೀವು ಆ ಒಂದು ಸಮಯದಲ್ಲಿ ಒಂದು ಜೋಶ್ ಕೊಟ್ಟು ಹುಮ್ಮಸ್ಸು ಕೊಟ್ಟು ತುಂಬಿದಂಥ ತಂಡ ಈಗ ಇಷ್ಟು ದೊಡ್ಡ ತಂಡವಾಗಿ ಒಂದು ಬೆಳೆದು ನಿಂತಿದೆ. ಯಾವ ರೀತಿಯ ಒಂದು ಖುಷಿ ಆಗ್ತಾ ಇದೆ? ತುಂಬ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ಈ ಮೊದಲು ನಾನು ಇದರಲ್ಲಿ ಈ ವೇದಿಕೆಯಲ್ಲೇ ತುಂಬ ಸಲ ಬಂದು ಹಾಡಿದ್ದೇನೆ. ಈಗ ಆ ಟೈಮಲ್ಲಿ ಇದು 4 ಬಿಟ್ಸ್ ಆಗಿತ್ತು. ಈಗ ಸುಜಾತಕ್ಕನವರೇ ಒಂದು ಟೀಮ್ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ತುಂಬ ಸಂತೋಷದ ವಿಷಯ. ನಾದಸ್ವರ ಅಂತ ಒಂದು ಟೀಮ್ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಮುಂದಕ್ಕೆ ಈ ನಾದಸ್ವರ ಉಜ್ವಲ ಆಗಿ ಬೆಳೆಯಲಿ ಅಂತ ನಾನು ಈ ಮೂಲಕ ಹಾರೈಸ್ತೇನೆ ಅವರಿಗೆ. ಅದೇ ರೀತಿ ಇವತ್ತು ಬಂದಂಥ ಎಲ್ಲ ಗಾಯಕರಿಗೂ ಸಹ ಶುಭ ಕೋರುತ್ತಾ ಮುಂದೆಗೆ ಆಲ್ ದಿ ಬೆಸ್ಟ್ ಅಂತ ಸಹ ಕೂಡ ಎಲ್ರಿಗೂ ಸಹ ಹೇಳಲಿಕ್ಕೆ ನಾನು ಈ ಮೂಲಕ ಇಷ್ಟಪಡ್ತಾ ಇದ್ದೇನೆ. ಧನ್ಯವಾದಗಳು. ನಮ್ಮ ಸುರೇಶ್ ಅವರ ಸಮುದ್ರ ಕಟ್ಟಿದ ಮಧುರವಾದ ಧ್ವನಿಯ ಹಾಡು ಬರ್ತಾ ಇದೆ. ಆ ಹಾಡಿಗೆ ನೀವೆಲ್ಲ ಕಿವಿಯಾಗಲಿಕ್ಕಿದ್ದೀರಿ. ನಿಮ್ಮ ಕರ್ಣಕಮಲಗಳಿಂದ ಕೇಳುವಂಥ ಹಾಡಿಗೆ ನಿಮ್ಮ ಕೈ ಕಮ್ಮಳಗಳು ಚಪ್ಪಾಳೆಯಿಂದ ಹೊಡಿಲಿಂದ ಹೇಳ್ತಾ ನಿಮ್ಮ ಮುಂದೆ ಸುರೇಶ್ ರಾವ್. ಆರಾಧಿಸುವೆ ಮದನಾರಿ ಆದರಿಸು ನೀ ದಯ ತೋರಿ ಆರಾಧಿಸುವೆ ಮದನಾರಿ ಅಂತರಂಗದಲ್ಲಿ ನೆಲೆಸಿರುವೆ ಅಂತರಂಗದಲ್ಲಿ ನೆಲೆಸಿರುವೆ ಆಂತರ್ಯ ತಿಳಿಯದೆ ಹೇಗಿರುವೆ ಆಂತರ್ಯ ತಿಳಿಯದೆ ಹೇಗಿರುವೆ ಸಂತತ ನಿನ್ನ ಸಹವಾಸ ನೀಡಿ ಸಂತತ ನಿನ್ನ ಸಹವಾಸ ನೀಡಿ ಸಂತೋಷದಿಂದ ನಲಿಸೆಂದು ಕೋರುವೆ ಆರಾಧಿಸುವೆ ಮದನಾರಿ. ಮೈದೂರಿ ಮುಂದೆ ಸಹಕರಿಸು ಆಮರನೊರವಣೆ ಪರಿಹರಿಸು ಮೈದೂರಿ ಮುಂದೆ ಸಹಕರಿಸು ಆಮರನೊರವಣೆ ಪರಿಹರಿಸು ಪ್ರೇಮಾಮೃತವನು ನೀನುಣಿಸು ಪ್ರೇಮಾಮೃತವನು ನೀನುಣಿಸು ತನ್ಮಯಗೊಳಿಸು ಮೈ ಮರೆಸು ತನ್ಮಯಗೊಳಿಸು ಮೈ ಮರೆಸು
ಆರಾಧಿಸುವೆ ಮದನಾರಿ ಸನಿದಪ ಆರಾಧಿಸುವೆ ಮದನಿ ಸತ್ಸಮ ಪದ ನಿನಿ ಸನಿ ದಮಪ ಆರಾಧಿಸುವೆ ಗರಿ ಸ ಗರಿ ಸ ನಿ ದ ನಿ ನಿ ರಿ ರಿ ಸ ಸ ನಿ ನಿ ರಿ ಗ ಪ ದ ನಿ ಸ ಜಣ್ಣು ತಕ್ಕ ದರಿ ತಕ್ಕ ದಿಮಿ ತಕ್ಕ ದರಿ ತಕ್ಕ ತಂಗಿಡ್ ತಂಗಿಡ್ತ ತಕ್ಕಿಟ ದಿಕ್ಕಿಟ ದಿಮಿ ತಕ್ಕ ಜಣ್ಣುತ ತಕ್ಕಿಟ ದಿಕ್ಕಿಟ ಜಣ್ಣು ತಂಗಿಡ್ ತಂಗಿಡ್ತ ತೆರಿಗಿಡ್ದು ತಕರಿ ತೆರಿಗಿಡ್ದು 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 ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ತದಿಗಿನ ತುಂ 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 ಆರಾಧಿಸುವೆ ಮದನಾರಿ. ಥ್ಯಾಂಕ್ಸ್ ಎಲ್ರಿಗೂ ಸರ್. ನಿಜವಾಗ್ಲೂ ಸಹ ನಿನ್ನೆ ಕಾಲ್ ಮಾಡಿ ಹೇಳಿದರು ಸುಜಾತಕ್ಕನವರು, ನೀವು ಯಾವುದಕ್ಕಾದ್ರೂ ತೊಂದರೆ ಇಲ್ಲ, ವೆಲ್ ವಿಶರ್ಸ್ ಆಗಿ ನಮ್ಮದಕ್ಕೆ ಬರಬೇಕಂತ ಒಂದು ಇದು ಮಾಡಿದರು. ಅದಕ್ಕೋಸ್ಕರ ಇವತ್ತು ನಾನು ಯಾವುದು ರೆಡಿ ಆಗಿದೆ ಬಂದಿದ್ದೇನೆ. ಇವ್ರು ಬಂದು ಕೂಡಲೇ ಒಂದು ಹಾಡು ಆಡಲೇಬೇಕಂತ ಹೇಳಿದ್ದಕ್ಕೆ ಹಾಡಿದ್ದೇನೆ. ತುಂಬ ಧನ್ಯವಾದಗಳು ಸುಜಾತಕ್ಕ ನಿಮಗೆ. ಸೊ ನಿಮ್ಮ ಆ ಹಾಡನ್ನು ನೆನಪಿಸಿದ್ದಕ್ಕೆ ದಯವಿಟ್ಟು ಚಪ್ಪಾಳಿ ಕೊಡಿ ಜೋರಾಗಿ. ಆ ಒಂದು ಸುಂದರವಾದ ಹಾಡನ್ನ ಮುಂದೆ ಇದ್ದಂಥ ಅವರಿಗೆ ಧನ್ಯವಾದ ಹೇಳ್ತಾ ಮುಂದಿನ ಹಾಡಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ ಸುಭಾಷ್ಕಿನಿ ಹಾಗೂ ಪುಷ್ಪಾಂಜಲಿ ಅವರು. ದಯವಿಟ್ಟು ಚಪ್ಪಾಳಿ ಬರೋಜಿ ಸುಭಾಷ್ಕಿನಿ ಹಾಗೂ ಪುಷ್ಪಾಂಜಲಿ ಅವರು. मेरी दुनिया है तुझ में कहीं, तेरे बिन मैं क्या कुछ भी नहीं. मेरी जान में मेरी जान है ओ साथी मेरे. मेरी दुनिया है तुझ में कहीं, तेरे बिन मैं क्या कुछ भी नहीं. मेरी जान में मेरी जान है साथी मेरे. मेरी दुनिया है तुझ में कहीं, तेरे बिन मैं क्या कुछ भी नहीं. पलकों में तेरे रूप का सपना सजा दिया. पहली नजर में ही तुझे अपना बना लिया.
मेरी दुनिया है तुझ में कहीं तेरे बिन में क्या कुछ भी नहीं ತಂದ ಹುಣ್ಣಿಮೆ ರಾತ್ರಿ ಗಾಳಿ ತಂದ ತನ್ನನೆ ರಾತ್ರಿ ಆಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆ ನುಗ್ಗಂದಿತು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆ ನುಗ್ಗಂದಿತು ಮುಟ್ಟದೆ ಕೈಯೆಳೆಯದೆ ದೂರ ನಿಲ್ಲುವೆಯ ನನ್ನ ನೆಮ್ಮದಿ ಹಾಳು ಮಾಡದೆ ಹೊರಗೆ ಹೋಗುವೆಯ ಬಾಗಿ ಬ್ರಹ್ಮಚಾರಿ ನೀನು ಬಲ್ಲೆಯಲ್ಲ ಎನ್ನೆ ನಿನ್ನ ಆರೋಗ್ಯ ಸರಿಯಾಗಿಲ್ಲ ಪ್ರೀತಿ ಎಂದರೆ ಗೊತ್ತೇ ಇಲ್ಲ ನನಗೆ ಪ್ರೀತಿಯೇ ಬೇಕಾಗಿಲ್ಲ ಬೇಡವೆಂದರೂ ನಾ ಬಿಡುವುದೇ ಇಲ್ಲ ಅಯ್ಯೋ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತನ್ನನೆ ರಾತ್ರಿ ಆಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆ ನುಗ್ಗಂದಿತು ನನ್ನನ್ನು ಕಿತ್ತು ಈ ನನ್ನ ನಲ್ಲನ ಕೂಗೆಂದಿತು
ಅತ್ತೆ ಕಂಡರೆ ಮಾವ ಒಂದರೆ ಮಾನ ಹೋಗುವುದು. ಅಪ್ಪನು ರೇಗಿ ಗದರಿಸಿದಾಗ ಏನು ಹೇಳುವುದು. ಏಕೆ ಹೆದರುವೆ ಕದವ ಹಾಕುವೆ ಏನು ಕೇಳಿಸದು. ಸದ್ದು ಮಾಡದೆ ದೀಪ ಆರಿಸು ಏನು ಕಾಣಿಸದು. ಅಯ್ಯೋ ನಿನ್ನ ಎಣ್ಣೆ ಎಂದವರಿಗೆ ಬುದ್ಧಿ ಇಲ್ಲ. ಏನು ಹೇಳು ನಿನ್ನ ಬಿಟ್ಟು ಬಾಳೋದಿಲ್ಲ. ಕೋಪ ಬಂದರೆ ಸುಮ್ಮನಿರಲ್ಲ. ಆಗಲ್ಲ ನೀನು ಚೆನ್ನಲ್ಲ. ಏನು ಮಾಡಲಿ ಆ ದೇವರೇ ಬಲ್ಲ. ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಣ್ಣನೆ ರಾತ್ರಿ ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನುಗ್ಗಿತು ಈ ನನ್ನ ನಲ್ಲನ ಕೂಗೆಂದಿತು. ಈ ನನ್ನ ಮಂಚವು ಏನೆಂದಿತು ನಿನ್ನನ್ನು ಆಚೆಗೆ ನುಗ್ಗೆಂದಿತು. ಥ್ಯಾಂಕ್ ಯು. ಕಾಣುವಂತಹ ಸಮುದ್ರ ಹಾಡನ್ನು ಹಾಡಿದಂತಹ ಎಂಬರಿಬ್ಬರಿಗೂ ಕೂಡ ಧನ್ಯವಾದ ಹೇಳ್ತಾ ಮುಂದಿನ ಹಾಡನ್ನು ಹಾಡುವ ಮುಂಚೆ ನಾವು ಹಾಡುವಂತಹ ಹಾಡನ್ನು ನಮ್ಮ ಕಿವಿಯಂಚಿಗೆ ಬೀಳಿಸುವಂತಹ ಒಂದು ಅದ್ಭುತವಾದ ಕಾರ್ಯವನ್ನು ಮಾಡುವಂತಹ ನಮ್ಮ ಇವತ್ತಿನ ಸೌಂಡ್ ಆಪರೇಟರ್ ಮಾತ್ರವಲ್ಲದೆ ಸೌಂಡ್ ಇಂಜಿನಿಯರ್ಸ್ ಲೇಡೀಸ್ ಎಂಜಿನಿಯರ್ ದಯವಿಟ್ಟು ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಳೋಣ. ನಾಗರಾಜ್ ದಯವಿಟ್ಟು ವೇದಿಕೆ ಬರಬೇಕಾಗಿ ವಿನಿಸಿಕೊಳ್ತಾ ಇದೆ. ನಾಗರಾಜ್ ಅವರ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ವಿನಿಸಿಕೊಳ್ತಾ ಇದ್ದೇನೆ. ನಮ್ಮ ಪ್ರತಿಯೊಂದು ಹಾಡುಗಳನ್ನು ಅಷ್ಟೇ ಒಂದು ಅದ್ಭುತವಾಗಿ ನಮ್ಮ ಕಿವಿಯಂಚಿಗೆ ಹಾಕಿಸುವಲ್ಲಿ ಸಕ್ಷಮರಾದಂತಹ ಈ ವ್ಯಕ್ತಿತ್ವನಿಗೆ ನಾವು ಗೌರವಿಸಬೇಕು. ಯಾಕಂದರೆ ಪ್ರತಿಯೊಂದು ಸಲ ಕೂಡ ನಾವು ಹಾಡು ಹಾಡ್ತೇವೆ. ಇನ್ನು ನನಗೆ ಈಗ ಅಂದರೆ ತುಂಬ ಕಾರ್ಯಕ್ರಮಗಳಿಗೆ ಈ ಸಿಂಗಿಂಗ್ ಇವೆಂಟ್ಗಳಿಗೆ ಹೋಗಿರ್ತೀನಿ. ಅಲ್ಲಿ ಒಂದು ಹೊಸ ಹೊಸ ಹಾಡುಗಾರರು ತುಂಬ ಜನ ಬರ್ತಾರೆ. ಅವ್ರಿಗೆ ಏನಂದರೆ ಅವ್ರಿಗೆ ಕಂಫರ್ಟೇಬಲ್ ಆಗದಿದ್ದರೆ ಅಂದರೆ ಹಾಡಲಿಕ್ಕೆ ಕಂಫರ್ಟೇಬಲ್ ಆಗದ್ರೆ ಮೈಕಲ್ಲಿದೆ ಫಸ್ಟ್ ಅವರ ಲುಕ್ ಹೀಗೆ ಹೋಗೋ ಸೌಂಡ್ ಅವನಿಗೆ ಫ್ಯಾಕ್ಟ್ ಇದು. ಅಂದರೆ ಒಮ್ಮೆ ಎಲ್ಲ ಆಯಿತು ಹಾಡೆಲ್ಲ ಆಯಿತು ಆ ದಿವಸ ಏನೋ ಸ್ವರ ಆ ಕಡೆ ಈ ಕಡೆ ಆಗಿರುತ್ತೆ ಅಥವಾ ಶಬ್ದ ಅವರಿಗೆ ಕಂಫರ್ಟಬಲ್ ಆಗಿರೋದಿಲ್ಲ ಇನ್ನೇನೋ ಆಗಿರುತ್ತೆ. ಕೆಳಗಿಳಿದೋಗ ಸಾಹಿತ್ಯ ಮಾರ ಸೌಂಡ್ದ ಕರ್ಮದೆ ಆಯ್ತಾ ಸೌಂಡ್ ಪದ್ಯ ಪೊರ್ಲು ಪಂಡ್ರೆಲ್ಲ ಹೆಚ್ಚು ಮಾರ ಅಂದರೆ ಇದು ಫ್ಯಾಕ್ಟಲ್ಲಿ ತಗೊಳ್ತೇವೆ. ಸೊ ತುಂಬ ಒಂದು ಗೊಂದಲಗಳ ನಡುವೆ ಕೂಡ ಅವ್ರು ನಮಗೋಸ್ಕರ ಕೆಲಸ ಮಾಡ್ತಾರೆ. ನಾವು ಗೌರವ ಕೊಡುವುದು ನಮಗೆ ಕರ್ತವ್ಯವಾಗಿರುತ್ತೆ. ಅಂಥ ಒಬ್ಬ ಅದ್ಭುತವಾದ ಒಂದು ಕೆಲಸಕ್ಕೆ ನಮಗೆ ಎಷ್ಟು ಅದ್ಭುತವಾಗಿ ಇವತ್ತಿನ ಶಬ್ದಗಳು ನಮ್ಮ ಕಿವಿಯಂಚಿಗೆ ಬೀಳುವಲ್ಲಿ ಸಕ್ಷಮಗಳಿಗೆ ಕಾರಣ ಇಂತಹ ಒಂದು ಅದ್ಭುತ ಕಾರ್ಯಪ್ರವೃತ್ತರಾದಂಥ ವ್ಯಕ್ತಿತ್ವಗಳು. ದಯವಿಟ್ಟು ಚಪ್ಪಾಳಿ ಬರಲಿ ಜೋರಾಗಿ. ನಾಗರಾಜ್ ಅವರ ವೇದಿಕೆಗೆ ಬಂದು ಈ ಒಂದು ನೆನಪಿನ ಕಾಣಿಕೆಯನ್ನು ಪಡ್ಕೊಳ್ಬೇಕಾಗಿ ವಿನಿಸಿಕೊಳ್ತಾರೆ. ನಾಗರಾಜ್ ಅವರೇ ಧನ್ಯವಾದಗಳು. ಆ್ಯಂಡ್ ಪ್ಲೀಸ್ ಈ ಒಂದು ನೆನಪಿನ ಅಂಕಣ ನಿಮಗೋಸ್ಕರ, ಈ ಹೂವು ನಿಮಗೋಸ್ಕರ, ನಿಮ್ಮ ಕಾರ್ಯಕ್ಕೋಸ್ಕರ, ನೀವು ಮಾಡಿದಂಥ ಕಾರ್ಯ ವೈಖರಿಗೋಸ್ಕರ ಅಂತ ಹೇಳ್ತಾ ಯಾವತ್ತೂ ನಮ್ಮನ್ನು ಮರೆಯದಿರಿ, ನೆನಪಲ್ಲಿಟ್ಕೊಳ್ಳಿ. ನಾವು ಕರೆಯುವಾಗ ನಮ್ಮ ಕರೆಯೋಲೆಗೆ ಹಾ ಎಂದು ಓಡೋಡಿ ಬನ್ನಿ ಅಂತ ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್ ನಾಗರಾಜ್ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ನಾಗರಾಜ್ ಅವರು ಸುಮಾರು ಸ್ಟೇಜ್ ಇಂಕ ತಿಕ್ಕಿದೇರು ಅಡ್ ಇಂಚೋಗ ಒಂಜಿ ಐನಾಜಿ ತಿಂಗಳು ತಿಕ್ಕಿದ್ದೀಜೇರು ಒಂಚೂರು ಬಿಸಿ ಬಿಸಿ ಆರ್ಲೆತ್ತೇರು ನಮ್ಮಲ್ಲ ಆಯ್ತಾ ತಿಕ್ಕಿಜ ಒಂಚೂರು ಬಿದಾಡು ಅವ್ರು ಬತ್ತಿಕೊಳ್ಳು ಈ ತಿಕ್ಕಂದಿ ಸಮಯ ಅಂಡಿ ಫಸ್ಟ್ ಲುಕ್ ಅದು ಹೈಯೆಸ್ಟ್ ಸೌಂಡ್ ಅವರ ಹತ್ರ ನಡೆಯುತ್ತೆ. ನಾಗಜನ ಥ್ಯಾಂಕ್ ಯು ಸೋ ಮಚ್ ಅದು ನಾಟಕದಲ್ಲಿ ದಿಕ್ಕಿನದು. ಆ್ಯಂಡ್ ಥ್ಯಾಂಕ್ ಯು. ಸೊ ಎಲ್ರಿಗೂ ಧನ್ಯವಾದ ಹೇಳ್ತಾ ಮುಂದಿನ ಹಾಡುಗಾರನ ವೇದಿಕೆಗೆ ಬರುವಂಥ ಹೊತ್ತು ಒಂದು ವಿಚಾರ, ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕು ಅಂತಾದ ಕಾರಣ ಸಮ್ಟೈಮ್ಸ್ ನಾವು ನಡೆದು ಬಂದ ದಾರಿಯನ್ನು ಮರಿಬಾರ್ದಂತೆ. ಹೌದಾ? ಮರೆಪರೆ ಬಲ್ಲಿಗೆ ನಾವು ಬತ್ತಿನ ಸಾದಿನ ಒಂಜಿ ಸಮಯ ಇತ್ತು ತುಳುವರ್ಪಣದ ಮಾತ್ರೆಗ್ಲ ಒಂದು ಸಮಯ ಇತ್ತು. ಒಂದು 14 ವರ್ಷ ಆಗಿರ್ಬೋದು ಅಂತ ಅನ್ಕೋತೀನಿ. ಮತ್ತೆ ದಿನೇಶ್ ಅಂಕಲ್ 14 ವರ್ಷ ಆಯ್ಜ ಆ ಸಮಯ ಕಡೆತದ ನಿಕ್ಲದು ಮೂಪುನಂಚಿನ ಈ ಪ್ರತೀಶ್ ಕರಿದು ಪೋಪುನಂಚಿನ ಕಾಲ ಇತ್ತನು ಒಂಜಿ ಹುಷಾರಿಜ್ಜಂದೆ ಆಸ್ಪತ್ರೆ ಜೆತ್ತಿತ್ತಿನ ಪೊರ್ತು ಆ ಪೊರ್ತರು ನಮ್ಮ ಫ್ಯಾಮಿಲಿ ಎತ್ತು ಬತ್ತಿನ ಗೊತ್ತುಜ್ಜಿ ಆಂಡ ಎನ್ನ ದೋಸ್ತಿನ ಫ್ಯಾಮಿಲಿ ಬೊಕ್ಕ ಅರ್ನ ಪೊಪ್ಪ ದಿನೇಶ್ ಅಂಕಲ್ ಈತ ಯಂಗೂಲ್ಲಿருந்து ನಿಕ್ಕಲು ಒಂದು ಪೋಚಿ ಯಾರು ಮಸ್ತ್ ಯಂಗೆ ಇಜಿಂಡಲ್ಲ ಮನಸ್ಸಿರದಿಲ್ಲ ಯಂಗಾರು ಅರ್ನ ಜೀವಡ್ದಿಲ್ಲ ಯಂಗ್ ಅಂಡ ಮನಸ್ಸಿರರಿಗೆ ಮಸ್ತ್ ಪ್ರಾಯ ಆತಂಡು ಅರಿಗೆ ಎನ್ನಾತು ಮಲ್ಲ ಒಂಜಿ ಮಗೆ ಉಳ್ಳೇರಿಗೆ ಅದೇ ದಿನೇಶ್ ಅಂಕಲ್. ಸೊ ವಿಷಯ ಅಂದು ಆಯ್ತು ಅವರೇ ಮೇರ್ನ ಪಲ್ಯ ಲೆಕ್ಕ ತೋಜಿ ಮೇರೆ ಮೆಗ್ಗೆ ಲೆಕ್ಕ ತೋಜನು ದಿನೇಶ್ ಅಂಕಲ್ ಎತ್ತು ಸೌಮ್ಯ ಸ್ವಭಾವ ಬಂದಾಗ ಏನಲ್ಲ ಒಂಜಿ ಮೋಕಿದ ಮಗೆ ಲೆಕ್ಕ ಒಂಜಿ ಪಾತಿರ್ಪೋಯರು. ಸೊ ಖುಷಿ ಬಂದಾಗ ಏನು ತೊಂದರೆ ಸಮಯ ಒಂಜಿ ಆಸ್ಪತ್ರೆ ಡುಪ್ಪನಾಗ ಅಕ್ಕಲ ಫ್ಯಾಮಿಲಿ ಸ್ಪೆಷಲಿ ಯಾರು ನಮ್ಮ ಮಗೆ ಬೊಕ್ಕ
ಪ್ರತಿದಿನ ಬರ್ತದೆ ಏನಂತದ್ದು ಪೋಂದಿತ್ತೇರು ಎಂಕ ಬೋರ್ಡು ಬುಡ್ಚೇನೆ ಅಂತ ಮಾತಲ ವಿಚಾರನ ಗಮನಗದೀನಾರು. ಸೊ ಇತ್ತೆ ಮುಟ್ಟಲ ಯಾನು ಮದತಜ್ಜಿ ಯಾನರ್ನ ಇಲ್ಲ ಪೊಗ್ವೆ ಓದು ಬರ್ಪೆ ಆರಾಮಾಡು ಕುಲ್ದು ಬರ್ಪೆ ಎನ್ನ ಇಲ್ಲ ಲೆಕ್ಕನೆ ಯಾನು ಇತ್ತೆಲ್ಲ ಉಲ್ಲೆ. ಸೊ ಮದತಜ್ಜಿ ದಿನೇಶ್ ಅಂಕಲ್ನ. ಸೊ ಯಾನು ಇತ್ತೆ ನಿಕ್ಲೆದ್ರು ದಿನೇಶ್ ಅನ್ನೇ ಲೆಪ್ಪಿದೆ ಪನ್ನಾಗ ಅಣೆಜಿನ ಅಂಕಲ್ದು ಲೆಪ್ಪು ನೇಪಲ. ಆ್ಯಂಡ್ ಲವ್ ಯು ಅಂಕಲ್, ಥ್ಯಾಂಕ್ ಯು. ಸೊ ಕೊಡೆಗಾತ್ರ ಅರೆಗೆ ಕೇಂದ್ರ ನಾಚಿಗೆ ಹ್ಯಾಪಿನಿ ಫೋನ್ ಮಾಡ್ತದೆ ಬಲೆ ಒಂಜಿ ಮಲ್ಪೋನ ಬಂದ ಅರ್ಕೇನ ಏರು ಅರೆಗೊಂಚೂರು ಹಿಂಜರಿಕೆ ನಮ್ಮ ಗಟ್ಟಿಗೆ ನಿಜ ಆಡಕ್ಕೇನು ಈಕೇನು ಬಂದು ಆಯ ಫೋನ್ ಮಲ್ತದ್ದು ಪನ್ರೆ ಅಂಡ್ ಏ ಗೌರಿ ಬಾಯ್ ಒಂಜೊಂಚು ಉಂಡು ಪಪ್ಪನ ಮನ್ಪರ ಅಂತ ಅರೆಗಿದಾನೆ ಪನ್ರೆ ಎನ್ನ ಫಸ್ಟ್ ಕ್ವೆಶನ್ ಅವು ಅರೆಗೆ ಅಪ್ಪ ಬರ್ದಿನಿ ಅರೆಗಿದಾನಿಕೆ ಅರೆಗೆ ಫೋನ್ ಅನ್ಬರ ಅಬ್ಜಿಗಾನೆ ಯಾನು ಬುಡ್ಚಿ ಅನ್ಬೆ ನಂದು. ಓಕೆ ಅಂಕಲ್ ಇರ್ ಎನಿ ಟೈಮ್ ಫೋನ್ ಅನ್ಬ್ಲಾನ್ ಇಜ್ಜಿ ಪನ್ಪುಜಿ ಬಿಕಾಸ್ ಯು ಆರ್ ಅ ಫ್ಯಾಮಿಲಿ ಮೆಂಬರ್. ಓಕೆ ನಮ್ಮ ಬೇತೆ ಒಲ ಓದಿದ ಬತ್ನಾಕ್ಲ ಅದಪ್ಪು ಇನ್ನಿತ ದಿನ ಆರು ನಮಕ್ ಬಿರಿತಾಂಗ ಕುರ್ದು ಅನ್ಸುತ್ತೇರಿ ಎಂಕ್ ಆ ಟೈಮ್ ಮಾಡು ಅಂಡ ನಮಗೆ ಓಲಾ ಮಿತ್ತು ಹೋಗ್ಬೇಕು ಮದಪರ ಬಲ್ಲೆವು ಮದತದಿನ ಇಜ್ಜಿ ಅರ್ನ ಮಿಸಸ್ ಸುಜಾತ ಆಂಟಿ ಎಂಕೊಂಜಿ ಏತೊಂಜಿ ಆಸೆ ಮನ್ಪೇರು ಯಾ ನಿತ್ತೆಲಾತೆ ಅರ್ನಡೆ ಪೋಂಡ ಆರು ಮಲ್ತಿನ ಕಜಿಪು ತಿಂದು ಬರ್ಪ ಇಲ್ಲ. ಸೊ ಆತೊಂಜಿ ಖುಷಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಅಕ್ಲಿಗೆ ಮಾತ್ರ ಅಕ್ಲ ಹೋಲ್ ಫ್ಯಾಮಿಲಿ ಆ್ಯಂಡ್ ಅವೊಂಜಿ ಅಕ್ಕಲ್ನ ಒಂಜಿ ಫುಲ್ ಒಟ್ಟಾರನೆ ಅವು ಎನ್ನ ಫ್ಯಾಮಿಲಿ ಲೆಕ್ಕನೆ ಮಾತೆಲ್ಲ ಆತೊಂಜಿ ಗಮ್ಮತ್ ಆಪುಂಡು ಎಂಕ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್. ಸೊ ಯಾನಿಕ್ಲ ಮೋಕೆದ ಗೌರೀಶ್ ಪೂಜಾರಿ. ಸೊ ಒಂತೆ ಪುರ್ತು ನಿಕ್ಲೊಟ್ಟು ಗುಲ್ಲ ಇಡ್ಬೇಕ ಮುಂಪುರದ ಅಗಿತ್ತು ಪೋಪೆ ಆತ್ನೆಟ ನಿಕ್ಲ ನೊಟ್ಟು ಗುಲ್ಪುರ ನೆನದು. ಸೊ ಮುಂದಿನ ಹಾಡುಗಾರನ ವೇದಿಕೆಗೆ ಬರಮಾಡಿಕೊಳ್ಳುವಂತ ಹೊತ್ತು ಮದತ್ತು ಪೋಯಿನತ್ತು ನಿಖಲ ಸ್ವರಕ್ಕೆ ಎಂಕ್ ಹೊರ ಪೋಡಿಗೆ ನನ್ನ ಬೆಳಗೆದ್ದು ಯಾರ ಮುಖವ ಅಂದಾನೋ ಅದೃಷ್ಟಾನೋ ನಿನ್ನೆ ಕಂಡ ಕನಸು ಇಂದು ಬಣ್ಣ ನಿನ್ನ ಮೇಲೆ ಕವನ ಈಗ ತಾನೇ ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಕಚ್ಚಗುಳಿ ತಳಲಾರೆ ಇನ್ನೊಮ್ಮೆ ಕನಸಲ್ಲಿ ಬಳಿ ಬಂದು ಮುದ್ದಾಡಿ. ಓಕೆ ಡನ್, ಥ್ಯಾಂಕ್ ಯು. ರೆಡಿ? ಎಲ್ಲರೂ ಹಾಡುಗಾರರೇ, ಎಲ್ಲರೂ ಹಾಡುವವರೇ. ಇನ್ನು ಅವನು ಚೆನ್ನಾಗಿ ಆಡ್ತಾನೆ, ಇವನು ಚೆನ್ನಾಗಿ ಆಡ್ತಾನೆ, ಅವಳು ಚೆನ್ನಾಗಿ ಆಡ್ತಾಳೆ, ಅವನು ಎಲ್ಲೆಲ್ಲ ಅವರ ಪ್ರಯತ್ನದ ಮೇರೆಗೆ ಅವರು ಉನ್ನತೀಕರಣಗೊಂಡು ಹೋಗ್ತಾರೆ. ಕೆಲವರು ಹಾಗೇನೆ ಬಾಕಿ ಉಳಿತಾರೆ, ಇನ್ನು ಕೆಲವರು ಆರಂಭಿಕರಾಗಿರ್ತಾರೆ. ಯಾರು ಬಾಕಿ ಉಳಿತಾರೆ ಅವರವರ ತಪ್ಪುಗಳನ್ನು ಸರಿತಿದ್ದುಕೊಳ್ಳದೆ ಬಾಕಿ ಉಳಿತಾರೆ. ಯಾರು ಉನ್ನತೀಕರಣಗೊಂಡು ಹೆಸರುವಾಸಿಯಾಗ್ತಾರೆ ಅವರವರ ತಪ್ಪುಗಳನ್ನು ತಿದ್ದಿಕೊಂಡು ಹೋಗ್ತಾರೆ. ಯಾರು ಆರಂಭಿಕರಾಗಿ ಹೆಜ್ಜೆ ಇಡ್ತಾ ಇದ್ದಾರೆ, ಈ ಎರಡರಲ್ಲಿ ಯಾರನ್ನ ಆಯ್ಕೆ ಮಾಡ್ತೀರಾ ಅವರು ಜೀವನದಲ್ಲಿ ಗೆಲ್ತಾರೆ. ಒಂದು ವಿಚಾರ, ಈಗ ನಾನು ದೊಡ್ಡವನಲ್ಲ, ನಿಮ್ಮಷ್ಟು ಹಿರಿಯನೂ ಅಲ್ಲ, ಹಾಗಂತ ಕಿರಿಯನೂ ಅಲ್ಲ. ಓಕೆ, ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟೂ ಜನರನ್ನು ಕೂಡ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ನೋಡುವಂಥ ಆಸೆ ನನಗಿದೆ. ಯಾಕಂದರೆ ಮುರಳಿ ಸರನ್ನು ಅಂತೂ ನೋಡಿದ್ದೀನಿ ನಾನು. ಯಾಕಂದರೆ ಅವರು ಮುಂಚೆ ಒಂದು ಕನ್ನಡಕ ಹಾಕ್ಕೊಂಡು ಒಂದು ಗಂಭೀರವಾಗಿ ನಡೀತಾ ಇದ್ದರೆ ಎಂತೆಂಥ ಹಾಡುಗವರು ಅವ್ರ ಜೊತೆ ಹಾಡಿದ್ದಾರೆ ಅಂದರೆ ನೀವು ನಂಬಲ್ಲ. ಅಂತಹ ದೊಡ್ಡ ದೊಡ್ಡ ಕಲಾವಿದರು ಅವ್ರ ಜೊತೆ ಸೇರಿದರು. ಸೊ ನನ್ನ ಆಸೆ ಏನಂದರೆ, ನೀವು ಕೂಡ ಮುಂದಿನ ದಿನಗಳಲ್ಲಿ ನೀವು ಹಾಡುವಂಥ ಹಾಡು ಯಾವುದೇ ಹಾಡಿರಲಿ, ಒಂದು 4-5 ಹಾಡು ಹಾಡ್ತೀರಾ, ಆ 4-5 ಹಾಡುಗಳು ಹೇಗಿರಬೇಕು ಅಂದರೆ ಮೂಲ ಹಾಡುಗಾರ ಹಾಡಿದಂಥ ಹಾಡಿಗೆ ಹೊಡೆಯುವಂತಿರಬೇಕು. ನೀವು ಹಾಡೋ ಹಾಡಿರಬೇಕು ಅಂದರೆ ಅವರನ್ನೇ ಕಾಪಿ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ನಿಮ್ಮತನದಿಂದ ಹಾಡಿ. ಜನರಿಗೆ ಒರಿಜಿನಲ್ ಬೇಕಾಗಿಲ್ಲ. ಒರಿಜಿನಲ್ ಅವರು ಕೇಳ್ತಾರೆ, ಕ್ಯಾಸೆಟ್ ಇಟ್ಟಾದರೂ ಕೇಳ್ತಾರೆ, ಅಥವಾ ಯೂಟ್ಯೂಬ್ ಆನ್ ಮಾಡಿ ಆದರೂ ಕೇಳ್ತಾರೆ. ಆದರೆ ನಿಮ್ಮ ಸೊಗಡಿನಿಂದ ಕೇಳೋದಿದೆಯಲ್ಲ, ಅದು ಬೇಕು. ಈಗ ಬೆಳಗ್ಗೆದ್ದು ಯಾರೇ ಹಾಡು ನಾನು ಹಾಡಿದೆ, ಯಾರು ಬೇಕಾದರೂ ಹಾಡ್ಬೋದು, ಒರಿಜಿನಲ್ ಹಾಡುಗಳನ್ನು ಕಂಡು ಹಾಡಿಸ್ಬೋದು. ಆದರೆ ನನ್ನಂತೆ ನಿಮ್ಮನ್ನು ಹಾಡಿಸುವಂಥ ಒಬ್ಬ ವ್ಯಕ್ತಿ ಇದ್ದರೆ, ನಿಮ್ಮಲ್ಲೂ ಕೂಡ ಆ ಹಾಡುಗಾರ ಜಾಗೃತ ಆದರೆ ಆ ಒಂದು ವಿಶೇಷತೆಯೇ ಬೇರೆ, ಹೌದಾ? ಓಕೆ, ಸೊ ನಮ್ಮ ಹಾಡು ತಯಾರಾಗಿದೆ. ಮುಂದಿನ ಹಾಡಿಗೆ ಇರಲಾರೆ ಚೆಲುವೆ ಎಂದಿಗೂ ನಾನಿನ್ನಗಲಿ, ಮುಡಿದಾರೆ ಬಾರಿ ನನ್ನಲ್ಲಿ ಬಲವನ್ನು ಚೆಲ್ಲಿ.
ನಿನಗೆ ತಾನೇ ಇರಲಾರೆ ಒಲವೇ ಎಂದಿಗೂ ನಾನು ನಿನ್ನಾಗಲಿ ಕುಣಿದಾಡುವ ಆಸೆ ನಿನ್ನಲ್ಲಿ ನನ್ನನ್ನು ಚೆಲ್ಲಿ ಜೀವದಾಣೆ ಜನ್ಮದಾಣೆ ನನ್ನ ಪ್ರೀತಿ ನಿನಗೆ ತಾನೇ ಇರಲಾರೆ ಚೆಲುವೆ ಎಂದಿಗೂ ನಾನಿನ್ನಾಗಲಿ ನನಗೊಲಿದ ಕ್ಷಣದಿಂದ ಈ ಭೂಮಿಗೆ ಹಸಿರು ವರವಾಯಿತು ನಿನ್ನೊಡನಿರುವ ಸುಖಗಳಿಗೆ ಮುಗಿಲಿಗೂ ಬಣ್ಣ ಬಂದಾಯಿತು ನೀನನಗಲಿದ ಕ್ಷಣದಿಂದ ನನ್ನ ಸಿರಿಗೂ ಜೀವ ಬಂದಾಯ್ತು ನಿನ್ನೊಡನಿರುವ ಪ್ರತಿ ಕ್ಷಣವೂ ಸ್ವರ್ಗವೇ ನನ್ನ ವಶವಾಯ್ತು ಜೀವದಾಣೆ ಜನ್ಮದಾಣೆ ನನ್ನ ನೀತಿ ನಿನಗೆ ತಾನೇ ಇರಲಾರೆ ಚೆಲುವೆ ಎಂದಿಗೂ ನಾನಿನ್ನಾಗಲಿ ಇರಲಾರೆ ಒಲವೇ ಎಂದಿಗೂ ನಾನು ನಿನ್ನಾಗಲಿ ನಿನ್ನನ್ನು ಕಂಡ ದಿನದಿಂದ ಈ ಲೋಕವೇ ನನಗೆ ಕಿರಿದಾಯ್ತು ನಿನ್ನನ್ನು ಪಡೆದ ಕ್ಷಣದಿಂದ ನಿತ್ಯವೂ ಹುಣ್ಣಿಮೆ ನನಗಾಯ್ತು ಇಬ್ಬರು ನಿನ್ನೊಡನಿರಲೆಂದು ನಿರ್ಮಲ ಪ್ರೀತಿಯ ಸೌಂದರ್ಯ ಇಬ್ಬರು ಹೀಗೆ ಬೆರಿಬೇಕು ಸುಂದರ ಕವಿತೆಯು ಬರಿಬೇಕು ಇರಲಾರೆ ಒಲವೇ ಎಂದಿಗೂ ನಾನಿನ್ನಾಗಲಿ ಹುಡುಕಾಡೆ ಬಾರಿ ನನ್ನ ಮೇಲೆ ಒಲವನ್ನು ಚೆಲ್ಲಿ ಜೀವದಾಣೆ ಜನ್ಮದಾಣೆ ನನ್ನ ಪ್ರೀತಿ ನಿನಗೆ ತಾನೇ ಇರಲಾರೆ ಚೆಲುವೆ ಎಂದಿಗೂ ನಾನಿನ್ನಾಗಲಿ ಇರಲಾರೆ ಒಲವೇ ಎಂದಿಗೂ ನಾನಿನ್ನಾಗಲಿ ಥ್ಯಾಂಕ್ ಯು आज शाम होने आई मौसम नीली अंगड़ाई आज शाम होने आई मौसम नीली अंगड़ाई तो किस बात की है लड़ाई तू चल मैं आई तू चल मैं आई आज शाम होने आई मौसम नीली अंगड़ाई तो किस बात की है लड़ाई तू चल मैं आई तू चल
बजा क्या है देखो जरा तुम घड़ी, गुजर जाए ना प्रेम की ये घड़ी। बजा क्या है देखो जरा तुम घड़ी, गुजर जाए ना प्रेम की ये घड़ी। आती हूँ थोड़ा सा धीरज धरो, लगा दूंगी मैं प्रेम की फुलझड़ी। उतनी दूर है तो जितनी करीब है, तेरे मेरे प्यार का किस्सा अजीब है। तेरी अब तो जान पे बनाई, ये प्यार की गहराई, अब तो जान पे बनाई। ये प्यार की गहराई, तो किस बात की है लड़ाई। तू चल मैं आई, माय गॉड, चल मैं आई। कम सुनिया। बहुत हो चुकी है तेरी दिल लगी, चले आओ अब शाम ढलने लगी। बहुत हो चुकी है तेरी दिल लगी, चली आओ अब शाम ढलने लगी। मेरे दिल में कितनी उमंगे भरी, तुम्हें मैं बताती हूँ आखिर। मेरा जादू चल गया, तेरा चेहरा खिल गया। पीछे पीछे मैं चली, आगे आगे तू चला। तेरी कर दो सबको तुम गुड बाय, मैंने प्यार किया मैं आई, तो सबको तुम गुड बाय। मैंने प्यार किया मैं आई। किस बात की है लड़ाई। तू चल मैं आई, तू चल मैं आई। Make it fast. तू चल मैं आई। Oh, come on. Thank you. जाती हूँ मैं, जल्दी है क्या धड़के जिया, वो क्यों बला, जाती हूँ मैं, जल्दी है क्या धड़के जिया, वो क्यों बला, खुद से ही डरने लगी हूँ, मैं प्यार करने लगी हूँ। खुद से जो इतना डरोगी, तुम प्यार कैसे करोगी। जाती हूँ मैं, जल्दी है क्या धड़के जिया, वो क्यों बला, खुद से ही डरने लगी
खुद से जो इतना डरोगी तुम प्यार कैसे करोगी? जाती हूँ मैं, जल्दी है क्या धड़के जिया, वो क्यों भला? जब मैं देखूं तुझे, जाना तेरी जिस्म का, तेरी ओर खींचे मुझे, ख्वाबों न खुद पे रहे, जब जब मैं देखूं तुझे। कदम रख जाने दे ये तो तूने सोचा, क्या मेरी चाहत पे तुमको नहीं भरोसा? तुम पर मुझको यकीन है, मुझको यकीन नहीं। जाती हूँ मैं, जल्दी है क्या धड़के जिया, वो क्यों भला? खुद से ही डरने लगी हूँ, मैं प्यार करने लगी हूँ। खुद से जो इतना डरोगी तुम प्यार कैसे करोगी? जाती हूँ मैं, जल्दी है क्या धड़के जिया, वो क्यों भला? लेके तेरी लब की लाली जीवन को रंगीन करेंगे, आँखों में तुझको भरेंगे, कल तक तभी जी सकेंगे। हो लेके तेरी लब की लाली जीवन को रंगीन करेंगे, आँखों में तुझको भरेंगे, कल तक तभी जी सकेंगे। खुद को संभाले रखिए, मुझको संभालने दीजिए, होश में अपने खो दो, इतना प्यार न दीजिए। प्यार में दीवानापन होश का काम नहीं। जाती हूँ मैं, जल्दी है क्या धड़के जिया, वो क्यों भला? खुद से ही डरने लगी हूँ, मैं प्यार करने लगी हूँ। खुद से जो इतना डरोगी तुम प्यार कैसे करोगी? जाती हूँ मैं, जल्दी है क्या धड़के जिया, वो क्यों भला? जाती हूँ मैं, ना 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 ना, ना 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 ना। ಆಕಾಶದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು? ಆಕಾಶದೀಪವು ನೀನು,
ಕಂಡಂತೆ ಕುಡಿಯಿತು ಮನವು ಹೂವಾಗಿ ಹರಳಿತು ತನುವು ಕಂಡಂತೆ ಕುಣಿಯಿತು ಮನವು ಹೂವಾಗಿ ಹರಳಿತು ತನುವು ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿವೆನು ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು ನಿನ್ನ ಕಂಡಾಗ ಸಂತೋಷವೇನು ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ ಹೃದಯವು ಧರಿಸಿದೆ ಜೀವ ಸೋಲುತ್ತಿದೆ ಸಂಗಾತಿಯಾದರೆ ನೀನು ನಾಳಿವೆನು ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು ಆ ನೋಟದಲ್ಲಿ ಹಿತವೇನು ಮರೆಯಾದಾಗ ನೋವೇನು ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು ನಿನ್ನ ಕಂಡಾಗ ಸಂತೋಷವೇನು. ಥ್ಯಾಂಕ್ ಯು. ನಿನ್ನ ದನಿಗಾಗಿ ನಿನ್ನ ಕರೆಗಾಗಿ ನಿನ್ನ ಸಲುವಾಗಿ ಕಾಯುವೆ ತೀರ ಬಳಿ ಬಂದು ನೀನು ನನಗೊಂದು ಸೋಜಿಗದಂತೆ ಕಾಣುವೆ ಒಂಟಿರುವಾಗ ಕುಂತು ನೆಪ ತೋರಿ ಬಂದ ಕನಸೆಲ್ಲ ನಿನ್ನದು ನಾನೇ ಅನುರಾಗಿ ನೀನೆ ನನಗಾಗಿ ಎನ್ನುವ ಭಾವನೆ ನನ್ನದು ಕಣ್ಣಿನಲ್ಲಿ ಹೊಮ್ಮಿದೆ ಕೋಮಲ ಕೋರಿಕೆ ಮುತ್ತಿನ ಅಂಕಿತ ಬೇಕಿಲ್ಲ ಒಪ್ಪಂದಕ್ಕೆ ನಿನ್ನ ದನಿಗಾಗಿ ನಿನ್ನ ಕರೆಗಾಗಿ ನಿನ್ನ ಸಲುವಾಗಿ ಕಾಯುವೆ ತೀರ ಬಳಿ ಬಂದ ನೀನು ನನಗೊಂದು ಸೋಜಿಗದಂತೆ ಕಾಣುವೆ ಹೆದರುತ್ತಾ ಹರಣಿವೆ ನಾನಾ ಹಂಬಲ ನಿನ್ನನು ತಲುಪಲು ಮನಸ್ಸಲ್ಲಿ ಸವಿ ಕನಸಿನ ಸಾಲೆ ನಿಂತಿದೆ ಅಂಗಡಿ ತೆರೆಯಲು ಎಲ್ಲಿ ಹೋದರೂ ಗಮನ ಇಲ್ಲಿದೆ ಸನಿಹವೇ ನೀಬೇಕೆನ್ನುವ ಹಠವೂ ಹೆಚ್ಚಾಗಿದೆ ಈಗ ಚಂದ್ರನ ಒಪ್ಪಿಗೆ ಬೇಕೇನು ಸಲ್ಲಪಗೆ ನೆನಪಿನ ಬೀದಿಯ ಎಲ್ಲ ಗೋಡೆ
ಸಲಿಗೆಯ ತಕರಾರಿನ ಸಣ್ಣ ಕೋಪಕ್ಕೂ ಬೇರೆಯೇ ಸುಖವಿದೆ. ಇನ್ನೂ ಇಂಪಾಗಿದೆ ಕರೆವ ನಿನ್ನ ಸ್ವರ. ಹೃದಯದಲ್ಲಿ ಎಂದೆಂದಿಗೂ ಇರಲಿ ಹಸ್ತಾಕ್ಷರ. ಬೇರೆ ಮೂಡಲಿ ಮತ್ತರ ಈ ಭೂಮಿ ಆಕಾಶಕ್ಕೆ. ನಿನ್ನ ದನಿಗಾಗಿ ನಿನ್ನ ಕರೆಗಾಗಿ ನಿನ್ನ ಸಲುವಾಗಿ ಕಾಯುವೆ. ತೀರ ಬಳಿ ಬಂದ ನೀನು ನನಗೊಂದು ಸೋಜಿಗದಂತೆ ಕಾಣುವೆ. ಥ್ಯಾಂಕ್ ಯು. कागज़ा ये मन मेरा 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 लिख लिया नाम इस पे तेरा तेरा तेरा. कोरा कागज़ा ये मन मेरा लिख लिया नाम इसे तेरा. पूरा आनंद था जीवन मेरा, बस गया प्यार से तेरा. देखा करता टूट न जाए सपने मैं डरता. इस दिन सपनों में देखा करता नैना नजर रे मतवारे ये इशारे काली दर्पणता मन मेरा रच गया रूप इसमें तेरा. कोरा कागज़ था ये मन मेरा, लिख लिया नाम इस पे तेरा.
पहले तेरे मेरे नैनों के मिलने से पहले बागों में फूलों के खिलने से पहले तेरे मेरे नैनों के मिलने से पहले कहाँ दिए बातें मुलाकातें ऐसी रातें टूटा तारा था ये मन मेरा बन गया चाँद होके तेरा पूरा कागज ये मन मेरा लिख लिया ना इस पे तेरा थैंक यू। तुमसे मिलके ऐसा लगा, तुमसे मिलके अरमां हुए पूरे दिल के। तुमसे मिलके ऐसा लगा, तुमसे मिलके अरमां हुए पूरे दिल के। है मेरी जाने वफा, तेरी मेरी मेरी तेरी एक जान है। साथ तेरे रहेंगे सदा, तुमसे न होंगे जुदा। तुमसे मिलके ऐसा लगा, तुमसे मिलके अरमां हुए पूरे दिल के। मेरे सनम तेरी कसम, जोड़ेंगे अब ना ये जिंदगी गुजरेगी अब हमदम तुम्हारे हिसाब। अपना ये वादा रहा, तुमसे न होंगे जुदा। तुमसे मिलके ऐसा लगा, तुमसे मिलके अरमां हुए पूरे दिल के। हे मेरे जाने वफा, तेरी मेरी मेरी तेरी एक जान है।
तुमसे मिलके तुमसे मिलके ऐसा लगा तुमसे मिलके अल्लाह हुए पूरे दिल के है मेरी जाने वफा तेरी मेरी मेरी तेरी एक जान है साथ तेरे रहेंगे सदा अब हम न होंगे जुदा ला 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 थैंक यू थैंक यू प्रियतमा ओ मेरी प्रियतमा प्रियतमा ओ मेरी प्रियतमा मैंने प्रिया जब सब भूल गया मैंने प्रिया जब सब भूल गया तेरी पलकों में अब है तो दोनों जहां तेरी पलकों में है अब मेरे तो दोनों जहां प्रियतमा ओ मेरी प्रियतमा अब तो कहीं तेरे बिन चैन नहीं आए बिछड़ने का अब न सहा जाए अब तो कहीं तेरे बिन चैन नहीं आए बिछड़ने का अब न सहा जाए अधूरों में मैं तेरे अधूरों से छुरी बन दूं प्यासे तेरे मन को यौवन का सावन दूं तेरे बिना जीना नहीं तू है जहाँ मैं हूँ वहीं जो पे तकूं जहां साजना मेरे साजना प्रियतमा ओ मेरी प्रियतमा
मन की है। बेचैन रूहों में यादों का मंजर है। मैं हूँ बनी तेरे लिए, मैं हूँ बना तेरे लिए। तन झूम रहा बस बिना मेरे प्रियतमा, ओ मेरी प्रियतमा। मैंने पिया जब से तब भूल गई तब से तेरी पलकों में अब मेरे दोनों जहां। प्रियतमा, ओ मेरी प्रियतमा। Thank you. चाहे तुम कुछ ना कहो, मैंने सुन लिया कि साथी प्यार का मुझे चुन लिया, चुन लिया। मैंने सुन लिया। ಸರಿ ಎಲ್ಲ ಆ್ಯಪ್ पहला नशा पहला नया प्यार है नया इंतजार कर लो क्या अपना ये दिले बेकरार मेरे ये दिले बेकरार तू ही बता। पहला नशा पहला कहो यारो क्या करूं क्या नहीं। पहला नशा पहला नया प्यार है नया इंतजार करो मैं क्या अपना ये ले बेकरार मेरे दिले बेकरार तू ही बता। पहला नशा पहला
ಹೌದಾ उसने बात की कुछ ऐसी ढंग से सपने ले गया वो हजारों रंग की रह जाऊं जिसमें हार के और चूमे वो मुझे प्यार से पहला नशा पहला खुमार नया प्यार है नया इंतजार कर लो मैं क्या अपना ये दिले बेकरार मेरे दिले क्या मौसम आया है क्या मौसम आया है पूरब से मस्तानी पुरवाई चली खुशबू से महके फूलों की गीत गाए नदिया लहरों में सरगम है घटा दोनों में चर्चा क्या मौसम आया है क्या मौसम आया पूरब से मस्तानी पुरवाई चली खुशबू से महकी है फूलों की गली गीत
मेरे रंग में रंगने वाली परी हो या हो परियों की रानी या हो मेरी प्रेम कहानी। मेरे सवालों का जवाब दो ना। मेरे रंग में रंगने वाली परी हो या हो परियों की रानी या हो मेरी प्रेम कहानी। मेरे सवालों का जवाब दो। किस्से प्यार की बहुत सुनी है, किस्से प्यार के बहुत सुनी है, मंजिल तक चले हुए कम लोग हैं। प्यार करो इकरार नहीं, प्यार करो इकरार नहीं, प्यार में हो जो है मज़ा, प्यार में है हो जो मज़ा किसी और में नहीं। न क्यों ये चांद सितारे तकते हैं मुकुड़ों को तुम्हारे। बोलो न क्यों ये चांद सितारे तकते हैं मुकुड़ों को तुम्हारे। चुके बदन को हवा क्यों महकी, रात है क्यों महकी महकी। मेरे सवालों का जवाब दो ना। झगड़े होते हैं, प्यार में झगड़े होते रहते हैं, फिर भी प्यार करना नहीं छोड़ना। क्यों ये प्यार ऐसा हमें बुलाता है, क्योंकि हम प्यार के हैं, प्यार हम के लिए है, प्यार हम के लिए है। क्यों तुम शर्माई हुई सी, लगती हो कुछ घबराई हुई सी। क्यों तुम शर्माई हुई सी, लगती हो कुछ घबराई हुई सी। दिल का हुआ सा आंचल क्यों है, ए मेरे दिल में हलचल क्यों है। सवालों अब दो ना। कहते हैं प्यार करने वालों का कोई अंतिम नहीं होगा, कहते हैं प्यार करने वालों का कोई अंतिम नहीं होगा। अरे मेरे मानो यार, प्यार ही एक झोंका है, इसमें खिलता गुलाब सबको पसंद होगा। तरफ भी नाम सी उलझन, जैसे मिले हो दुल्हा दुल्हन।
दोनों तरफ भी नाम से उलझन जैसे मिले हो दुल्हा दुल्हन दोनों की ऐसी हालत क्यों है आखिर इतनी मोहब्बत क्यों है मेरे सवालों का जवाब दो ना मेरे रंग में रहने वाली परी हो यारो परवानी रानी या वो मेरी प्रेम कहानी मेरे सवालों का जवाब दो ना मैं फूल मांगा था मैं मुझे गुलदस्ता ही मिल गया अरे मैं मांगा था फूल और मुझे मिल गया गुलदस्ता अरे मैं मांगा था फूल और मुझे गुलदस्ता ही मिल गया अरे मैं आपसे थोड़ी सी प्यार मांगा था अरे मैं आपसे थोड़ी सी प्यार मांगा था और आपने मुझे तालियों के साथ साथ पूरा भरकर दे दिया ಥ್ಯಾಂಕ್ ಯು ಸೊ ಮುಂದೆ ಸೊ ಅಮಿತ್ ಕಲಾ ಮೇಡಮ್ನ ಬದಲಾಗಿ ಈಗ ಶೈಲಾ ಮ್ಯಾಮ್ ನನ್ನ ಜೊತೆ ಇದ್ದಾರೆ ದಯವಿಟ್ಟು ಚಪ್ಪಾಳೆ ಕೊಡಿ ಚೂರಾಗಿ ಇಬ್ಬರಿಗೆ ಅಂತ ಹೇಳ್ತಾ ನಿಮ್ಮ ಮುಂದೆ ಈ ಒಂದು ಹಾಡು ನೋಡ್ತಾ ಇಲ್ಲ ಕಣೆ ಮುಟ್ಕೊಂಡು ಕೇಳ್ತಾ ಇದ್ದೀನಿ ಹಾಡು ಅಂದ್ರೆ ಹಾಡ್ತೀನಿ ಹಾಡ್ತೀಯ ನೋಡ್ತೀಯ ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ ಗಗನದಲ್ಲಿ ಗುಡುಗುಡಿನ ಮಳೆ ಮಳೆ ದನನ ಆ ಜನನ ದಿನ ಧರಣಿಯಲ್ಲಿ ಹಸುವಿನ ಜನನ ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದಿನ ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದಿನ ಮಲೆನಾಡಿನ ಹೊಸತನ ಸವಿದಿನ
ಎಲೆಯಲ್ಲಿ ಚಿಗುರುವ ಎಲೆ ಮರ ಮಾಳಿಗೆಯಲ್ಲಿ ನಲಿಸುವ ರಾಗ ಎಲೆಗಳೇ. ಎಲೆ ಚಿಗುರಿನ ಎಲೆ ಮರ ಮಾಳಿಗೆಯಲ್ಲಿ ಕಲಿಸುವ ರಾಗ ಗಿಳಿಗಳಿಗೆ ನೆರಳಾಗಿ ನೆರಳಿಗೆ ಅಲೆಯುವ ಎಲೆ. ದಿನ ಚಿಗುರಿ ಉದುರಿ ಚಿಗುರಿ ಮುದುರಿ ಚಿಗುರುವ ಎಲೆಯೂ ಎಲೆ ಜೀವನ. ಚಿಗುರಿ ಮುದುರಿ ಚಿಗುರಿ ಮುದುರಿ ಚಿಗುರುವ ಎಲವು ಹನಿಯ ಜೀವನ. ಗಗನದಲ್ಲಿ ಮಳೆಯ ದಿನ ಹುಡುಗಿನ ತನನ. ಆ ತನನ ದಿನ ಢಳನಿಯಲಿ ಹಸುವಿನ ಢಳನ. ಮಲೆನಾಡಿನ ಮಲೆಹಾಡಿನ ಸುಮಾತಿನ ಹೊಸತನ ಸವಿದಿನ. ಸವಡಿನ. ಯಾನ ರಮೇಶ್ ಕಲಾಶ್ರೀ ಬಂದು ವೃತ್ತಿ ನಿರತ ಛಾಯಾಗ್ರಾಹಕ ಹವ್ಯಾಸಿ ಗಾಯಕ. ಎಲ್ಲರಿಗೂ ಧನ್ಯವಾದ. ಹಲೋ ಗಾಯಕ ಸ್ಟುಡಿಯೋ ಯಾನ ರಮೇಶ್ ಕಲಾಶ್. ಅಂಡರ್ಸ್ಟ್ಯಾಂಡ್? ಥ್ಯಾಂಕ್ ಯು. ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ. ನಾನೇ ನನ್ನ ನುಡಿಯಲ್ಲಿ ನಲ್ಲಿ ತಿಳಿಸೆಯ. ನಾ ನಿನ್ನ ಬಿಡೆನು ಎಂದಿಗೂ. ನೀ ನನ್ನ ಜೀವ ಎಂದಿಗೂ. ಓ ಅರಗಿನಿ ಸವಿ ಮಾತೊಂದ ನುಡಿವೆಯ. ನಾನೇ ನಾನು ನುಡಿಯಲಿ ನಲ್ಲ ತಿಳಿಸೆಯ. ನಾ ನಿನ್ನ ಬಿಡೆನು ಎಂದಿಗೂ. ನೀ ನನ್ನ ಜೀವ ಎಂದಿಗೂ. ಹಾಲು ಜೇನು ಕಲಿತಂತೆ ಮನಸ್ಸು ಮನಸ್ಸು ಕಲಿತಾಯ್ತು. ಬದುಕಲ್ಲಿ ಹರುಷ ತುಂಬಿತು. ನದಿಗಳೆರಡು ಬೆರೆತಂತೆ ಹೃದಯವೆರಡು ಬೆರೆತಾಯ್ತು. ನೀ ಬಂದು ಬಾಳು ಬೆಳಗಿತು. ನಾವೆಂದೆಂದು ಹೀಗೊಂದಾಗಿ ಇರುವ ಆಸೆ ತಂದಿತು. ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ. ನಾನೇ ನನ್ನ ನುಡಿಯಲಿ ನಲ್ಲಿ ತಿಳಿಸೆಯ. ನಾ ನಿನ್ನ ಬಿಡೆನು ಎಂದಿಗೂ. ನೀ ನನ್ನ ಜೀವ ಎಂದಿಗೂ.
ಬಾರದಂತೆ ಜ್ಯೋತಿಯನು ಕಾವಲಿರಿಸಿ ಕಂಗಳನು ಬಾಳನ್ನೇ ದಾರೆ ಎರೆಯುವ ನಾವೆಂದೆಂದೂ ಹೀಗೊಂದಾಗಿ ಆನಂದ ಹೊಂದುವ. ಓ ಅರಗಿಣಿಸವಿ ಮಾತಂದ ನುಡಿವೆಯ ನಾನೇನನ್ನು ನುಡಿಯಲಿ ನಲ್ಲ ತಿಳಿಸೆಯ ನಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ. सजद में आहू तुम पे ही आके रुकता हूँ, क्या ये सबको होता है? हमको क्या लेना है सबसे, तुमसे ही सब बातें अब से बन गए हो तुम मेरी दुआ. सजदे में यूं ही झुकता हूँ, तुम पे ही आके रुकता हूँ, क्या ये सबको होता है? हमको क्या लेना है सबसे, तुमसे ही सब बातें अब से बन गए हो तुम मेरी दुआ. खुदा जाने ये मैं फिदा हूँ, खुदा जाने मैं मिट गया, खुदा जाने मैं क्यों हुआ है कि बन गए हो तुम मेरे खुदा. तू कहे तो तेरे कदम के मैं निशान पे चलूं रुकूं इशारे पे. तू कहे तो ख्वाब का बना के मैं बहार सा मिला करूं सिराने पे. हाँ तुमसे दिल की बातें सीखी, तुमसे ही ये राहें सीखी, तुम पे मर तो मैं तो जी गया. खुदा जाने ये मैं फिदा हूँ, खुदा जाने मैं मिट गया, खुदा जाने मैं क्यों हुआ है कि बन गए हो तुम मेरे खुदा. दिल कहे तो आज तो छुपा लो तुम पनाहों में, ये डर है तुमको खो दूंगा. दिल कहे समझ जरा खुशी को ना नजर लगा, ये डर है तुमको खो दूंगा. हो करती हूँ सवादे तुमसे, बांधे दिल के धागे तुमसे, तुम्हें न जाने क्या हुआ. खुदा जाने के मैं फिदा हूँ, खुदा जाने मैं मिट गया, खुदा जाने मैं
सजदे में यूं ही झुकता हूँ, तुम पे ही आके रुकता हूँ, क्या ये सबको होता है? हमको क्या लेना है सबसे, तुमसे ही सब बातें अब से, बन गए हो तुम मेरी दुआ। खुदा जाने के मैं फिदा हूँ, खुदा जाने मैं मिट गया, खुदा जाने में क्यों हुआ है कि बन गए हो तुम मेरे खुदा। थैंक यू। ಗುಬ್ಬಚ್ಚಿ ಗೂಡಿನಲ್ಲಿ ಕತ್ತು ಮುಚ್ಚಿ ಆಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ, ಇಂಥ ನೂರು ಆಸೆ ಯಾರು ತಂದೋರು ಈ ಪ್ರೀತಿಲೇ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ, ಎಂತ ನೂರು ಆಸೆ ಯಾರೋ ತಂದೋರು ಈ ಪ್ರೀತಿಲೇ. ಗುಬ್ಬಚ್ಚಿ ಗೂಡಿನಲ್ಲಿ ಕತ್ತು ಮುಚ್ಚಿ ಬಂಗಾರಿಯೇ ನಿಂಗೆ ಬಂಗಾರದ ಕೊಡುಗೆ ನೀಡಿದ ಕ್ಷಣ ಸಾರ್ಥಕ ಜೀವನ. ನೀ ಕೊಟ್ಟ ಕಾಣಿಕೆ ಹಂಗೆ ಬಚ್ಚಿತ್ತು ನನ್ನೊಳಗೆ, ರೆಪ್ಪೆಯ ಮುಚ್ಚದೆ ಕಾವಲು ಕಾಯುವೆ. ನೀನೆ ಒಂದು ಪ್ರೇಮ ಬಿಂದು ನನಗೆ ಎಂದೆಂದಿಗೂ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ, ಇಂಥ ನೂರು ಆಸೆ ಯಾರೋ ತಂದೋರು ಈ ಪ್ರೀತಿಲೇ. ಗುಬ್ಬಚ್ಚಿ ಗೂಡಿನಲ್ಲಿ ಕತ್ತು ಮುಚ್ಚಿ ರೇಖೆಯ ಮೇಲೆ ಉಂಟಂತೆ ನಿನ್ನ ಹೆಸರು, ಎಲ್ಲರೂ ಅಂದರು ಒಂದೇ ನಾವಿಬ್ಬರು. ನೂರಾರು ಸಾವಿರ ಒಲೆ ನಿನಗಾಗಿ ಗೀಚಿದರು ಹೇಳಲು ಆಗದು ಪ್ರೀತಿಯೇ ಅಂತದು. ನಿನ್ನ ಸೇರಿ ಬಾಳದಾರಿ ನಡೆವೆ ಎಂದೆಂದಿಗೂ. ಬಚ್ಚಿಗೂಡಿನಲ್ಲಿ ಕತ್ತು ಮುಚ್ಚಿ ಆಡೋಣ ನಾವು
ನಾವು ಅಲ್ಲಿ ಕುಚ್ಚಿ ಕುಚ್ಚಿ ತನೂರು ಆಸೆ ಯಾರು ತಂದರು ಈ ಪ್ರೀತಿಲೇ ಗುಬ್ಬಚ್ಚಿ ಕೂಡಿನಲ್ಲಿ ಕತ್ತು ಕುಚ್ಚಿ ಆಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ ಎಂತ ನೂರು ಆಸೆ ಯಾರೋ ತನ್ನೋರು ಈ ಪ್ರೀತಿಲೇ ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ. ಥ್ಯಾಂಕ್ ಯು. ಪ್ರೀತಿಯ ಮಾತಿಗೆ ಏತಕ್ಕೆ ನಾಚಿಕೆ ಮೊದಲನೆಯ ಶುಭರಾತ್ರಿಯ ಮಧುರ ಮಿಲನಕ್ಕೆ ನೋಟದ ಬಾಣವು ಸೋಗಿದೆ ನನ್ನಿದೆ ಹೇಳಲಾರದೆ ತಾಳಲಾರದೆ ಮತ್ತಲಿ ಕೇಳಿದೆ ಪ್ರೀತಿಯ ಮಾತಿಗೆ ಏತಕ್ಕೆ ನಾಚಿಕೆ ನನ್ನ ಚೆಲುವೆ ಯಾರು ಇಲ್ಲವೇ ಒಂದೇ ಒಂದೇ ಮಾತು ಅಲ್ಲಿ ಬಂದರೆ ಬಂತು ತೊಂದರೆ ಎಲ್ಲ ನನಗೆ ಗೊತ್ತು ಏನ್ ಗೊತ್ತಿರೋದು ಮಾತು ಅಂತೀರಾ ಆಮೇಲೆ ಮುತ್ತು ಅಂತೀರಾ ಮುತ್ತಲ್ಲೇ ಬೇರೆ ಈ ಚಳಿಗಾಲಿಗೆ ಮೈ ಬಿಸಿಯಿದೆ ಪ್ರೇಯಸಿ ಹಾಲಿದೆ ಹಣ್ಣಿದೆ ಎಲ್ಲವೂ ನಿನ್ನದೇ ಕೈಯ ಸೊಗದೆ ಮೈಯ ಮುಟ್ಟದೆ ನನ್ನ ಕಾಡದೆ ಪ್ರೇಮದ ಕಾಣಿಕೆ ಕೊಡುವೆ ಬಸನಿಹಕ್ಕೆ ಮಾತಲ್ಲಿ ಏಕೆ ಕೊಲ್ಲುವೆ ನಿನಗೆ ಬೇಕು ಚೆಲುವೆ ಯಾಕೋ ಭಯ ಜೊತೆಲಿ ನಾನಿರುವೆ ಅದಕ್ಕೆ ಭಯ ಇದೆಲ್ಲ ನಾಟಕ ನಂಗೊತ್ತು ಬಾರೆ ಹೊಸ ಬಾಳಿಗೆ ಮೈ ಚುಮ್ಮಿಂದಿದೆ ದೀಪವು ಕಾಗಿದೆ ಬಗಿಲು ಕಾಗಿದೆ ದೂರ ದೂರಕ್ಕೆ ಹೋಗುವೇಕೆ ಸಮಯ ಕಳೆದಿದೆ ಕಂಗಳ ಬೆಳಕಿದೆ ಆಸೆಯು ತುಂಬಿದೆ ದೀಪವೇ ತಟ್ಟೆ ಕೋಪವೇ ತಟ್ಟೆ ನೀನು ಬಳಿರೆ ಲ ಲ ಲ ಲ ಲ ಲ
दुनिया बुला दूंगा तेरी चाहत में, मैं दुनिया बुला दूंगा तेरी चाहत में। ओ दुश्मन जमाना मुझे ना बुलाना, मैं खुद को मिटा दूंगा तेरी चाहत में। मैं दुनिया बुला दूंगी तेरी चाहत में, मैं दुनिया बुला दूंगी तेरी चाहत में। तेरा साथ झूठा ये वादा जो टूटा, मैं खुद को मिटा दूंगी तेरी चाहत में। मैं दुनिया बुला दूंगा तेरी चाहत में। मेरी सांसें तेरी खुशबू, मेरे दिल में तेरी धड़कन, मेरी महफिल तेरी बातें, मेरी आंखें तेरा दर्पण। बिन तेरे कुछ भी नहीं हूँ, बिन तेरे कुछ भी नहीं मैं हर गम उठा लूंगी तेरी चाहत में। तेरा साथ झूठा ये वादा जो टूटा, मैं खुद को मिटा दूंगी तेरी चाहत में। मैं दुनिया बुला दूंगा तेरी चाहत में। लग जा तू, मैं हूँ तेरा दीवाना। मुझे दूर से मिलने से रोकेगा क्या जमाना। छोड़ूंगा ना साथ तेरा, छोड़ूंगा ना साथ तेरा, मैं सब कुछ लुटा दूंगा तेरी चाहत में। ओ दुश्मन जमाना मुझे ना बुलाना, मैं खुद को मिटा दूंगा तेरी चाहत में। मैं दुनिया बुला दूंगी तेरी चाहत में। तेरा साथ झूठा ये वादा जो टूटा, मैं खुद को मिटा दूंगी तेरी चाहत में। मैं दुनिया बुला दूंगा तेरी चाहत में। तेरी चाहत में, हाँ तेरी चाहत में। थैंक यू।
ಇಷ್ಟ ಕಣೆ ಭೂಮಿ ತಾಯಣೆ ನೀ ಇಷ್ಟ ಕಣೆ ಯಾಕೋ ಏನು ನಾನು ನಿನ್ನ ಬೆಚ್ಚಿದೆ ಯಾಕೋ ಏನು ನಾನು ನಿನ್ನ ಬೆಚ್ಚಿದೆ ಹೇ ಚೂಟಿ ಏನಾಡಿ ಅಯ್ಯೋ ಮಂಕಣ್ಣ ನೀ ನನ್ನವನೇ ಅಯ್ಯೋ ಮಂಕಣ್ಣ ನೀ ನನ್ನವನೇ ಹಳ್ಳಿ ಮುಖ ಎಂದೆ ಬೆನ್ನ ಹತ್ತಿದೆ ಹಳ್ಳಿ ಮುಖ ಎಂದೆ ಬೆನ್ನ ಹತ್ತಿದೆ ನೀ ಚೂಟಿ ನೀ ನಾಟಿ ಪೇಟೆ ಹೆಣ್ಣ ಬಣ್ಣ ಕಂಡೆ ಕೊಂಚ ರಂಗಾಗಿ ನಾ ದೂರ ನಿಂತೆ ತುಂಟಿ ನೀನು ಅಂಟಿಕೊಂಡೆ ಪ್ರೀತಿ ನಂಟಾಗಿ ಸಲ್ಲಾಪ ತಂದೆ ಕುಂಕುಮಕ್ಕೂ ನನ್ನ ಸೋಕಿ ಮೋಹ ಮಿಂಚಾಗಿ ಮೈಯೆಲ್ಲ ಬೆಂಕಿ ಮೂಡಿ ಮಾಡಿ ಕಾಡಿ ಬೀಡಿ ಹೊಂದಿ ಸ್ನೇಹ ಹಣ್ಣಾಗಿ ಕೂಡಿ ಭೂಮಿ ತಾಯಣೆ ನೀ ಇಷ್ಟ ಕಣೆ ಅಯ್ಯೋ ಮಂಕಣ್ಣ ನೀ ನನ್ನವನೇ ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ ಹಳ್ಳಿ ಮುಖ ಎಂದೆ ಬೆನ್ನ ಹತ್ತಿದೆ ಕಣ್ಣ ನೋಟ ಆಸೆ ಕಂತೆ ನಿನ್ನ ಸಹವಾಸ ಜೇನಿನಂತೆ ನನ್ನ ನೀನು ನಿನ್ನ ನಾನು ನಂಬಿ ಬೆರೆಯೋಣ ಹೂದುಂಬಿಯಂತೆ ನಿನ್ನೆ ನಾಳೆ ಎಲ್ಲ ಮೀರಿ ರಂಗು ರಂಗಾಗಿ ಬೆರೆಯೋಣ ಸೇರಿ ಎಲ್ಲಿ ನೀನು ಅಲ್ಲಿ ನಾನು ಎಂದು ಒಂದಾಗಿ ಸಾಗೋಣ ದಾರಿ ಭೂಮಿ ತಾಯಣೆ ನೀ ಇಷ್ಟ ಕಣೆ ಅಯ್ಯೋ ಮಂಕಣ್ಣ ನೀ ನನ್ನವನೇ ಯಾಕೋ ಏನು ನಾನು ನಿನ್ನ ಬೆಚ್ಚಿದೆ ಹಳ್ಳಿ ಮುಖ ಎಂದೇ ನನ್ನ ಹತ್ತಿದೆ ಹೇ ಚೂಟಿ ಭೂಮಿ ತಾಯಣೆ ನೀ ಇಷ್ಟ ಕಣೆ ಅಯ್ಯೋ ಮಂಕಣ್ಣ ನೀ ನನ್ನವನೇ ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ ಹಳ್ಳಿ ಮುಖ ಎಂದೇ ಬೆನ್ನ ಹತ್ತಿದೆ ಹೇ ಚೂಟಿ ಇವತ್ತಿನ ಈ ನಮ್ಮ ನಾದಸ್ವರದ ಮೊದಲನೇ ಈವೆಂಟನ್ನು ಒಳ್ಳೆ ಚಾತುರ್ಯತೆಯಿಂದ ಫ್ಲೂಯೆಂಟಾಗಿ ನಡೆಸಿ ನಿರೂಪಣೆ ಮಾಡಿಕೊಟ್ಟ ನಮ್ಮ
ಗೌರೀಶ್ ಅವರನ್ನು ನಾನು ನಿಮ್ಮೆಲ್ಲರ ಪರವಾಗಿ ವೇದಿಕೆಗೆ ಕರಿತೇನೆ. ಅವರಿಗೊಂದು ಪುಟ್ಟ ಸನ್ಮಾನ ಅಲ್ಲ, ಇದಕ್ಕಿಂತ ದೊಡ್ಡ ಸನ್ಮಾನ ಅವರು ಎಲ್ಲೆಲ್ಲೋ ತಗೊಂಡಿರ್ಬೋದು, ಬಟ್ ನಮ್ಮ ಪ್ರೀತಿಯ ಕಾಣಿಕೆಯಾಗಿ ಒಂದು ಹೂನು ಗುಚ್ಛವನ್ನು ಹಾಗೂ ಶಾಲು ಹಾಗೂ ಸ್ಮರಣಿಕೆ ಇದನ್ನು ನೀಡಿ ಗೌರವಿಸಬೇಕಂತೇಳಿ ಸುಜಾತ ಮ್ಯಾಮ್ ಇದ್ದರೆ ಇಲ್ಲಿ ಬರಬೇಕು, ಊಟ ಮಾಡ್ತೇವೆ, ತೊಂದರೆ ಇಲ್ಲ. ಕಿಶೋರ್ ಸರ್ ಐಸ್ ಕ್ರೀಮ್ ಸೈಡ್ ಇಡಿ, ನೀವು ಶೀರಾ ಸೈಡ್ ಇಡಿ, ನೀವು ಬರಲೇಬೇಕು. ನೀವು ಯಾಕೆಂದರೆ ನೀವು ತುಂಬ ಹಿಂಜರಿತಾ ಇದ್ದೀರಾ, ನಾವು ಹೇಳ್ತೇನೆ. ಮತ್ತು ಗೋಪಿನಾಥ್ ಸರ್ ಬನ್ನಿ, ಮೇಲೆ ಬನ್ನಿ. ಗೋಪಿನಾಥ್ ಸರ್ ಮೇಲೆ ಬನ್ನಿ, ದಿನ್ನು ನೀವು ಮೇಲೆ ಬನ್ನಿ, ಯಾಕೆಂದರೆ ನೀವು ಹೇಳಿ ಕರ್ಕೊಂಡು ತಂದದ್ದು ಅವರನ್ನು. ಶಾಲ್ ಹಾಕಲಿಕ್ಕೆ ನಾನು ಕಿಶೋರ್ ಕೆ ಕೆ ಅವರನ್ನು ಕೇಳ್ಕೊಳ್ತೇನೆ. ಚಪ್ಪಾಳೆ ತಟ್ಟಬೇಕು ದಯವಿಟ್ಟು, ಎಷ್ಟು ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ ನಮ್ಮ ಆತ್ಮೀಯರಾದ ಗೌರೀಶ್ ಅವರು. ಹಾಗೂ ದಿನೇಶ್ ಅವರು ಹೂಗುಚ್ಛವನ್ನು ನೀಡಬೇಕಂತೇಳಿ ಕೇಳಿಕೊಳ್ತೇನೆ. ಹಾಗೂ ಸ್ಮರಣಿಕೆಯನ್ನು ಗೋಪಾಲ್ ಸರ್ ಹಾಗೂ ಗೋಪಿನಾಥ್ ಸರ್ ನೀಡಬೇಕು. ಹಾಗೂ ಇನ್ನೊಂದು ಸ್ಮರಣಿಕೆಯನ್ನು ರವೀಂದ್ರ ಸರ್ ನೀಡಬೇಕು. ಹಾಗೂ ನಮ್ಮ ಪುಟ್ಟ ಪ್ರೀತಿಯ ಕಾಣಿಕೆಯನ್ನು ಗೌರೀಶ್ ಅವರಿಗೆ ನಾವು ನೀಡ್ತಾ ಇದ್ದೇವೆ. ತುಂಬ ಆಭಾರಿಯಾಗಿದ್ದೇವೆ ಸರ್ ನಿಮ್ಮ ಮೇಲೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮೊದಲನೇ ಭಾಗವನ್ನು ಅಚ್ಚುಕಟ್ಟಾಗಿ ಪೂರ್ಣವಾಗಿ ಮಾಡಿಕೊಟ್ಟಿದ್ದೀರಿ. जाने मन पलक तेरी नजर, यहाँ है दिल तेरा देखता है किधर. जाने मन पलक तेरी नजर, यहाँ है दिल तेरा देखता है किधर. मिला दे दिल से दिल, प्यार से प्यार कर, उधर तो रात है सवेरा इधर. जाने मन पलक तेरी नजर, यहाँ है दिल तेरा देखता है किधर. जाने मन
जन्म को नूरारू जन्म को नूरू जन्म को नूरारू जन्म को ಒಲವಾದರೆ ಒಲಿದೊಲಿದು ಬಾರಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ ಪ್ರಣಯಾನುಭಾವ ಕವಿತೆ ಆತ್ಮಾನುಸಂಧಾನ ನೆನಪೆಂದರೆ ಮಳೆ ಬೆಲ್ಲ ಛಾಯೆ ನನ್ನೆದೆಯ ಬಾಂಧಳದೆಯ ನನ್ನೆದೆಯ ಬಾಂಧಳದೆ ಚಿತ್ತಾರ ಬರೆದವಳೆ ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ ನನ್ನೊಳಗೆ ಹಾಡಾಗಿ ಹರಿದವಳೆ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ ಸಂಪಿಗೆ ಸವಿಭಾವಲಹರಿ ಹರಿಯೇ ಪನ್ನೀರ ಜೀವನದೇ ಬಾಮಲ್ಲಿಗೆ ಮಮಕಾರ ಮಾಯೆ ಲೋಕದ ಸುಖವೆಲ್ಲ ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ ಇರುವಂತನವರು ಕಹಿ ಇನ್ನಿರಲಿ ನನಗಾಗಿ ಕಾಯುವೆನು ಕೊನೆವರೆಗೂ ಕಣ್ಣಾಗಿ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರಲೆ ನನ್ನ ಆತ್ಮ ನನ್ನ ಪ್ರಾಣ ನೀ